वेदांताचार्यवर्यो मे सन्निधत्तां सदा हृदि ज्ञानानंदमयं देवं निर्मलस्फटिकाकृतिं आधारं सर्वविद्यानां हयग्रीवं व्यासं वसिष्ठमत्तारं शक्तेपौत्रमकल्मषं पराशरात्मजं वंदे शुकतातंतपोनिधिं व्यासाय विष्णुरूपाय व्यासरूपाय विष्णवे नमो वै ब्रह्मनिधे वासिष्ठाय नमो नमः। सम्यग्न्यायकलापेन महता भारतेन च उपब्रह्मितवेदाय नमो व्यासाय विष्णवे मुनिं स्निग्धाम्बुदाभासं वेदाभासमकल्मषं वेदव्यासं सरस्वत्याभासं व्यासं नमाम्यहं। नमोऽस्तुते व्यासविशालबुद्धे पुल्लारविन्दायतपत्रनेत्र येन त्वया भारततैलपूर्णः प्रज्वालितो ज्ञानमयप्रदीपः जडान्तबधिरोन्मत्तन्तमोभूतं जगद्भवेत् यदि ज्ञानहुताशेन त्वया नोज्ज्वलितं भवेत्। धर्मार्थकाममोक्षार्थैः समासव्यासकीर्तनैः त्वया भारतसूर्येण नृणां विनिहतन्तमः प्रपन्नपारिजाताय वेदतोत्रैकपाणये ज्ञानमुद्राय कृष्णाय गीतामृतदुहे नमः। कृष्णं कपलवत्राक्षं पुण्यश्रवणकीर्तनं वासुदेवं जगद्योनिं नमामि नारायणं हरिं कृष्णाय यादवेन्द्राय ज्ञानमुद्राय योगिने नाथाय रुक्मिणीशाय नमो वेदान्तवेदिने। सारथ्यमर्जुनस्याजौ कुर्वन् गीतामृतं ददौ लोकत्रयोपकाराय तस्मै कृष्णात्मने नमः। करकमलनिदर्शिनात्ममुद्रः परिकलितोन्नतपरिचूडः इतरकरगृहीतवेत्रतोत्रः मम हृदि सन्निधिमातनोतु शौरिः। अग्रे कृत्वा कमभिचरणं जानुनैकेन तिष्ठन् पश्चात्पार्थं प्रणयसजुषा चक्षुषा वीक्षमाणः सव्येतोत्रं करसरसिजे दक्षिणे ज्ञानमुद्राहम् आबिभ्राणो रथमदिवसं पातु नः पार्थसूतः। मलनिर्मोचनं पुंसां जलस्नानं दिने दिने सकृद्गीतां भजिस्नानं संसारमलमोचनं गीता सुगीता कर्तव्य शास्त्रविस्तरैः या स्वयं पद्मनाभस्य मुखपद्माद्विनिःसृतः सर्वशास्त्रमयी गीता सर्वधर्ममयो मनुः सर्वतीर्थमयी गङ्गा सर्वतत्त्वमयो हरिः। गीता गंगा च गायत्री गोविंदे हृदि स्थिते चतुर्गकार संयुक्ते पुनर्जन्म न विद्यते यस्मिन् प्रसाद सुमुखे कवयोपितेते शास्त्रान्यशास्त्रहयं महिमाश्रयाणि कृष्णेन येन हरिणा स्वयमेव गीतं शास्त्रस्य तस्य किमिह अस्ति परं न शास्त्रं न वेदान्ताच्छास्त्रं न मधुमथनात्तत्त्वमधिकम् न तद्भक्तार्थम् न तद्विमतात् सात्विकपदम् न सत्त्वादारोग्यम् न बुधवचनाद्बोधमधिकम् न मुक्ते सौख्यम् न द्वयवचनतो क्षेमकरणम् दुर्विज्ञानैर्नियमगानैः दूरविश्रान्तिदेशैः बालानर्हैः बहुविरयणैः शोचतान्नः सुपन्थाः निष्पत्योऽहम् निजपदमसौ नेतुकामस्वभूम्न सत्पाथेयं किमपि विदधे सारथि सर्वनीता। अनुचितपदवी विचिन्तयित्वा प्रयातानि अलमलमतिमहत्रत्रासु चिन्ता विषादैः उपनिषदमुदारामुद्वमन् पाण्डवार्थम् त्रायते शार्ङ्गधन्वा भीष्मद्रोणतटा जयध्वजजला गान्धारनीलोत्पल शल्यग्राहवती कृपेण वहिनी कर्णेन वीराकुला अश्वत्थामविकर्णघोरमकरा दुर्योधनावर्तिनी सोत्तीर्णा खलु पाण्डवैर्नदी कैवर्तके केशवे नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जयमुदीरयेत्। धर्मक्षेत्रे कुरुक्षेत्रे समवेतायुत्सवः मामकाः पाण्डवाश्चैव
किमकुर्वत संजय यत्र योगेश्वर कृष्ण यत्र पार्थो धनुर्धरः तत्र श्रीर्विजयो भूतिः ध्रुवानी चर्मचर्मम श्रीकृष्णाय परब्रह्मणे नमः। ತಮಗೆಲ್ಲರಿಗೂ ಅನಂತ ವಂದನೆಗಳು. ಎಂಟನೇ ಅಧ್ಯಾಯದ ಕೊನೆಗೆ ಬಂದಿದ್ದೇವೆ. ಹೆಚ್ಚು ಕಮ್ಮಿ ಅದರ ಮುಖ್ಯ ಪ್ರಮೇಯಗಳನ್ನೆಲ್ಲ ಒಂದು ಕ್ರಮದಲ್ಲಿ ತಮಗೆ ಅರುಹಿ ಆಗಿದೆ. ಕೈವಲ್ಯವನ್ನು ಬಯಸುವವನು, ಸಾಲೋಕ್ಯ ಸಾರೂಪ್ಯ ಸಾಮೀಪ್ಯ ಇತ್ಯಾದಿಗಳನ್ನು, ಐಶ್ವರ್ಯವನ್ನು ಬಯಸುವವನು, ಏನನ್ನೇ ಬಯಸುವವನು ಭಗವಂತನಿಂದಲೇ ಬಯಸುವವನಾದರೆ, ಬೇರೆ ಕಡೆಯಿಂದ ಬಯಸಿದರೆ ನಿಷ್ಪ್ರಯೋಜಕ. ಭಗವಂತನಿಂದಲೇ ಬಯಸಿ ಪಡೆಯುವವನಾದರೆ ಅವನು ಹೇಗೆ ಉಪಾಸನೆ ಮಾಡಬೇಕು ಭಗವಂತನನ್ನ ಎಂಬುದಾಗಿ, ಅದರಲ್ಲಿ ಕೈವಲ್ಯಾರ್ಥಿಯಾದವನು ಈ ಶರೀರವನ್ನು ಬಿಡಬೇಕಾದರೆ ಹೇಗೆ ಪ್ರಾಣವಾಯುವನ್ನು ತೆಗೆದು ಭೃಗೋರ್ಮಧ್ಯೆ ಪ್ರಾಣಮಾವೇಶ ಸಂಯಕ. ರಂಗಪ್ರಿಯ ಸ್ವಾಮಿಗಳು ಇದರ ಮೇಲೆ ತುಂಬ ಚೆನ್ನಾಗಿ ವಿವರಿಸ್ತಾರೆ. ಇಲ್ಲಿ ಉಬ್ಬಲಾಗಿರುವಂಥ ಒಂದು ಹುಬ್ಬನ ಈ ಮೂಳೆ, ಇದು ಒಂದು ಮೂಳೆ, ಇಲ್ಲಿ ಎತ್ತರ ಆಗಿರೋದು ಒಂದು, ಇದು ತ್ರಿಕೂಟ ಪರ್ವತ. ಅದರ ಒಳಗೆ ನಿಂತುಕೊಂಡ ಪ್ರಾಣವಾಯು ಗಜೇಂದ್ರ ನನಗೆ ಮೋಕ್ಷ ಕೊಡು ಮೋಕ್ಷ ಕೊಡು ಮೋಕ್ಷ ಕೊಡು ಅಂತ ಕೇಳ್ತದೆ. ಭಗವಂತನೇ ಬಂದು ಆ ಪ್ರಾಣವಾಯುವನ್ನು ಮೇಲಕ್ಕೆ ಎತ್ಕೊಂಡು ಹೋಗ್ತಾನೆ, ಮೋಕ್ಷವನ್ನು ಕೊಡ್ತಾನೆ. ಇದು ತ್ರಿಕೂಟ ಪರ್ವತ. ನೋಡಿ, ಶ್ರೀಮದ್ ಭಾಗವತದ ಒಂದೊಂದು ಕಥೆ ಒಂದೊಂದು ಸಂದರ್ಭಕ್ಕೆ, 8,000 ವರ್ಷ ಗಜೇಂದ್ರ ಒಂದು ಆನೆ ಹಾಗೆ ತಪಸ್ಸು ಮಾಡಿತೆ ಅಂತ ನೀವು ಕೇಳಿದರೆ, ಅಪ್ಪ ಎಷ್ಟು ಸಹಸ್ರ ಜನ್ಮಗಳಿಂದ ನೀವು ತಪಸ್ಸು ಮಾಡ್ತಾ ಇದ್ದೀರಿ. ಪ್ರತಿಯೊಂದು ಜನ್ಮದಲ್ಲಿ ಪ್ರಾಣವಾಯು ಒಳಗೆ ಹೋಗ್ತದೆ, ಹೊರಗೆ ಬರ್ತದೆ, ಪಂಚರೂಪದಲ್ಲಿರ್ತದೆ. ಬಿಡುಗಡೆಯಾಗಬೇಕಾದದ್ದು ಅದರಿಂದಲೇ. ಪ್ರಾಣ ಹೋಯಿತು ಅಂತ ನೋಡಿ, ಪ್ರಾಣ ಹೋಗಬೇಕು. ಮೋಕ್ಷ ಆಗಬೇಕಾದ್ರೆ ಪ್ರಾಣನೂ ಇಟ್ಟುಕೊಂಡು ಮೋಕ್ಷ ಬಯಸೋದಕ್ಕಾಗೋದಿಲ್ಲ. ಭೃಗೋರ್ ಮಧ್ಯೆ ಪ್ರಾಣಮಾವೇಶ ಸಂಯಕಿ ಸತಂ ಪರಂ ಪುರುಷಮುಪೈತಿ ದಿವ್ಯಂ. ಅದನ್ನು ಹೇಳಿದ. ಇದು ಹೇಗೆ ಅಂತ ಮಾತ್ರ ಕೇಳಬೇಡಿ ಅಂತ ನಿನ್ನೆ ಹೇಳಿದೆ. ಅದೆಲ್ಲ ಟೆಕ್ನಿಕ್ಸ್ ಆಫ್ ಯೋಗ ಮಸ್ಟ್ ಬಿ ಲರ್ನ್ಡ್ ಓನ್ಲಿ ಫ್ರಮ್ ಎ ಟೀಚರ್. ಗುರುಗಳೇ ಕೂತ್ಕೊಂಡು ಕಾಲಿನ ಉಗುರಿನ ತುದಿಯಿಂದ ಇರತಕ್ಕ ಪ್ರಾಣವನ್ನು ಹೇಗೆ ಸೆಳೆದು ಕ್ರಮೇಣ ಮೇಲಕ್ಕೆ ಹೋಗಬೇಕು, ಯಾವ ರೀತಿ ಆಸ್ಥಿತೋ ಯೋಗ ಧಾರಣಂ, ಆ ಕ್ರಮವನ್ನೆಲ್ಲ ಗುರುಗಳಿಂದಲೇ ಕಲಿಯಬೇಕು. ಇವತ್ತಿಗೂ ಅಂತಹ ಗುರುಗಳು ಹಿಮಾಲಯದಲ್ಲಿ ನಮಗೆ ನಿಮಗೆ ಪರಿಚಿತರಲ್ಲದ ಸಹಸ್ರಾರು ಗುರುಗಳಿದ್ದಾರೆ. ಅವರು ಪಬ್ಲಿಸಿಟಿ ಅಪೇಕ್ಷೆ ಮಾಡೋದಿಲ್ಲ, ಏಕಾಂತದಲ್ಲಿದ್ದು ಅನ್ನಮಯ ಪ್ರಾಣಮಯ ಮನೋಮಯ ಮೂರು ಕೋಶಗಳನ್ನು ಚೆನ್ನಾಗಿ ನಿಗ್ರಹಿಸಿ ವಿಜ್ಞಾನಮಯನಾದ ಜೀವಾತ್ಮನಲ್ಲಿ ತಾವು ಇರುತ್ತಾ ಈ ಶರೀರದ ವಿಘಟನೆಗೆ ಭಗವಂತನೇ ಕೊಟ್ಟ ಒಂದು ಕಾಲದೇಶ ನಿಯಮ ಇದೆಯಲ್ಲ, ಅದನ್ನು ಕಾಯ್ತಾ, ಯಾಕೆ ನಮ್ಮಿಷ್ಟ ಬಂದಾಗ ಈಗಲೇ ಹೋಗಿಬಿಡೋದಲ್ಲ. ಅವನು ಒಂದು ಕರ್ತವ್ಯವನ್ನು ಪ್ರತಿಯೊಬ್ಬ ಜೀವಾತ್ಮನೇ ಕೊಟ್ಟಿದ್ದಾನೆ. ನಮ್ಮಿಷ್ಟ ಬಂದಾಗ ನಾವು ಹೋಗೋದಾದರೆ, ನಮ್ಮಿಷ್ಟ ಬಂದಾಗ ನಾವು ಬರಲೂಬಹುದು. ಬರುವುದು ನಮ್ಮ ಕೈಲಿಲ್ಲ, ಹೋಗೋದು ನಮ್ಮ ಕೈಲಿಲ್ಲ. ಅವನಿಟ್ಟ ಮುಹೂರ್ತದಲ್ಲಿ ಬರ್ತೇವೆ, ಅವನಿಟ್ಟ ಮುಹೂರ್ತದಲ್ಲಿ ಹೋಗ್ತೇವೆ. ನಡುವೆ ಅವನಿಟ್ಟ ಕೈಂಕರ್ಯಗಳನ್ನು ಕರ್ತವ್ಯಗಳನ್ನು ಮಾಡುತ್ತೇವೆ. ಇದನ್ನು 9ನೇ ಅಧ್ಯಾಯದಲ್ಲಿ, ಇದು ರಾಜವಿದ್ಯೆ, ಇದು ರಾಜಗುಹ್ಯ, ಇದು ಪವಿತ್ರ, ಇದು ಸುಸೂಕ್ಷ್ಮ, ಇದು ಧರ್ಮ್ಯ, ಇದನ್ನು ಮಾಡು ಅಂತ ಹೇಳ್ತಾನೆ. ಅರ್ಥಾತ್ 8 ಅಧ್ಯಾಯದಲ್ಲಿ ಹೇಳಿದ್ದೆಲ್ಲದರ ದೊಡ್ಡ ಪೀಠಿಕೆ ಮೇಲೆ, 8 ಮೆಟ್ಟಲಿನ ಮೇಲೆ ಗೀತೆಯ ಹೃದಯವನ್ನು ಭಗವಂತ ವಾಸುದೇವ 9ನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಇದನ್ನು ಹೇಳ್ತಾರೆ, ನಾನು ಕರಗತಾ ಇದ್ದೀನಿ. ಪಿನೇಕಲ್, ದಿ ಟೀಚಿಂಗ್ ಆಫ್ ದಿ ಭಗವದ್ಗೀತಾ ರೀಚಸ್ ಇಟ್ಸ್ ಪಿನೇಕಲ್ ಇನ್ ಚಾಪ್ಟರ್ ನಂಬರ್ 9. ಅದರ ಒಂದು ಹನಿಯನ್ನು 18ನೇ ಅಧ್ಯಾಯದಲ್ಲಿ ಮತ್ತೆ ಹೇಳ್ತಾನೆ ಭಗವಂತ. ಇಷ್ಟು ದಿವಸ ನೀವು ಬರೀ 9 ಅಧ್ಯಾಯನೇ ಹೇಳಿಬಿಟ್ರಿ, ಉಳಿದಿದ್ದಕ್ಕೆ ಇನ್ನು ಉಳಿದಿರೋ ವೇಳೆ ಸಾಕೆ ಅಂತ ಕೇಳಬೇಡಿ. ಅದಕ್ಕೆ ಎಕ್ಸ್ಪ್ಲನೇಷನ್ ಇದು.
ಒಂಬತ್ತು ಕೇಳಿದ ಮೇಲೆ ಬಾಕಿದು ಹತ್ತು ಹನ್ನೊಂದು ಸ್ವಲ್ಪ ನೀವು ಕೇಳಿ ದರ್ಶನ ಮಾಡಿಬಿಟ್ರೆ ಸಾಕು. ಉಳಿದದ್ದೆಲ್ಲದರಲ್ಲಿ ಈ ಒಂಬತ್ತರಲ್ಲಿ ಏನೇನು ವಿಷಯಗಳನ್ನು ಹೆಚ್ಚು ಒತ್ತು ಕೊಟ್ಟು ಹೇಳಿಲ್ಲವೋ ಅದನ್ನು ಮಾತ್ರ ಒತ್ತು ಕೊಟ್ಟು ಹೇಳ್ತಾನೆ. ಕ್ಷೇತ್ರ ಕ್ಷೇತ್ರಜ್ಞ ಕೇಳಿಲ್ಲವೇ, ಶರೀರ ಮತ್ತು ಆತ್ಮ ಬೇರೆ. ಎರಡನೇ ಅಧ್ಯಾಯದಲ್ಲಿ ಹೇಳಿದ್ದಾನೆ, ಕರ್ಮಯೋಗ ಮಾಡುವಾಗ ಮನುಷ್ಯ ತ್ರಿಗುಣಾತೀತನಾಗಬೇಕು, ಇದು ಶ್ರದ್ಧಾತ್ರಯ ಆಗಬೇಕು, ಗುಣತ್ರಯದಿಂದ ಪಾರಾಗುವುದು ಹೇಗೆ ಹದಿನಾಲ್ಕು ಹದಿನೇಳರಲ್ಲಿ ಹೇಳ್ತಾನೆ. ಪುರುಷೋತ್ತಮನನ್ನು ಹೊಂದಬೇಕು ಹದಿನೈದರಲ್ಲಿ ಹೇಳ್ತಾನೆ, ಒಂಬತ್ತರಲ್ಲಿ ಹೇಳಿದ್ದನ್ನೇ. ಪರಮಸನ್ಯಾಸ ರೂಪದ ಭರನ್ಯಾಸ ರೂಪದ ಶರಣಾಗತಿ ಯೋಗವನ್ನು ಹದಿನೆಂಟರಲ್ಲಿ ಹೇಳ್ತಾನೆ. ಏನು ವಿಶೇಷ ಇಲ್ಲ, ಒಂಬತ್ತು ಕೇಳಿದ್ರೆ ಎಲ್ಲ ಕೇಳಿದ ಹಾಗೆ ಅಲ್ಲಿಗೆ ನಿಲ್ಲಿಸ್ತೇನೆ ಅಂತ ಅರ್ಥವಲ್ಲ. ಮುಂದೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಸಂಕ್ಷೇಪ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮೈನ್ ಟೀಚಿಂಗ್ ಈಸ್ ಆಲ್ಮೋಸ್ಟ್ ಓವರ್. ವೆನ್ ಯು ಕಮ್ ಟು ದಿ ಎಂಡ್ ಆಫ್ ದಿ ನೈನ್ ಚಾಪ್ಟರ್, ಯು ವಿಲ್ ಹ್ಯಾವ್ ಕಾಟ್ ದಿ ಎಂಟೈರ್ ಎಸೆನ್ಸ್ ಆಫ್ ದಿ ಗೀತಾ. ದಿ ಎಂಟೈರ್ ಥ್ರಸ್ಟ್ ಈಸ್ ಆನ್ ಚಾಪ್ಟರ್ ನಂಬರ್ ನೈನ್. ಈ ಒಂಬತ್ತನ್ನು ನೀವು ತುಂಬ ಭಕ್ತಿಯಿಂದ ಏಕಾಗ್ರ ಬುದ್ಧಿಯಿಂದ ಕೇಳಿ ತಿಳಿದುಕೊಂಡ್ರೆ ಇಲ್ಲಿ ನಾವು ಪಟ್ಟಿರುವಂಥ ಶ್ರಮ ಸಾರ್ಥಕ. ಆದರೆ ಎಂಟರಲ್ಲಿ ಭಗವಂತ ಅದನ್ನು ಸೂಚನೆ ಮಾಡಿದ್ದಾನೆ. ಇಪ್ಪತ್ತೆರಡನೇ ಶ್ಲೋಕದಲ್ಲಿ ಪುರುಷಸ್ವ ಪರಸ್ಪಾರ್ಥ ಭಕ್ತ್ಯಾ ಲಭ್ಯಸ್ತು ಅನನ್ಯಯ ಯಸ್ಯ ಅಂತಸ್ಥಾನಿ ಭೂತಾನಿ ಏನ ಸರ್ವಮಿದಂ ತತಂ. ಒಂಬತ್ತರ ಸಾರಾಂಶ ಇಲ್ಲೇ ಇದೆ ನೋಡಿ. ಪರಃ ಪುರುಷ, ಪರಮ ಪುರುಷ ಭಗವಂತನಿಗೆ ಸುಪ್ರೀಂ ಪರ್ಸನ್ ಪರಮ ಪುರುಷ. ಬೇಂದ್ರೆ ಹೇಳ್ತಿದ್ರು ಇವನು ಪರಪುರುಷನಲ್ಲ, ಇವನು ಪರಮ ಪುರುಷ. ಪರಪುರುಷ ಅಂದರೆ ಇದು ಅಪಹಾಸ್ಯದ ವಿಷಯ. ಉಪಪತಿ ಗಂಡ ಅಲ್ಲದೆ ಇದ್ದವನು ಅವನ ಜೊತೆಯಲ್ಲಿ ವ್ಯವಹಾರ ಮಾಡಿದರೆ ವ್ಯಭಿಚಾರ, ಪರಮಪುರುಷನ ಜೊತೆಯಲ್ಲಿ ವ್ಯವಹಾರ ಮಾಡಿದರೆ ಅದು ಪಾತಿವ್ರತ್ಯ. ದೇಹವನ್ನು ಅರ್ಪಿಸ್ತೀರಿ, ಮನಸ್ಸನ್ನು ಅರ್ಪಿಸ್ತೀರಿ, ಬುದ್ಧಿ ಮತ್ತು ಸರ್ವಸ್ವ ಏನೇನು ಕೊಟ್ಟಿದ್ದಾನೆ ಮಾನ ಅಪಮಾನ ಎಲ್ಲವನ್ನು ಅರ್ಪಿಸ್ತೀರಿ ಭಗವಂತನಿಗೆ. ಏನನ್ನು ಬಾಕಿ ಇಟ್ಕೊಳ್ಬಾರ್ದು, ನೋ ರಿಸರ್ವೇಷನ್ಸ್. ಅದೇ ಶರಣಾಗತಿ. ಪುರುಷಸ್ಸ ಪರಸ್ಪಾರ್ಥ ಭಕ್ತ್ಯ ಲಭ್ಯಸ್ತು ಅನನ್ಯಯ. ಅನನ್ಯವಾದ ಭಕ್ತಿ ಮಯಿ ಚ ಅನನ್ಯ ಯೋಗೇನ ಭಕ್ತಿ ಅವ್ಯಭಿಚಾರಿಣೀ. ಹನ್ನೆರಡನೇ ಅಧ್ಯಾಯದಲ್ಲಿ ಅವ್ಯಭಿಚಾರಿಣಿ ಯೋಗ ಅಂತ ಕರೀತಾನೆ ಭಗವಂತ ಇದನ್ನು. ಅದರ ಹೋಲಿಕೆ ಅರ್ಥ ನೀವು ಮಾಡಿಕೊಳ್ಳಿ. ಬಹಳ ಅನುಕೂಲವಾದ ದಾಂಪತ್ಯ, ಗಂಡ ಹೆಂಡರ ಜೋಡಿ ಹೇಗಿದೆ ಅಂದರೆ ಅಭಿಪ್ರಾಯದಲ್ಲಿ ಭೇದವೇ ಇಲ್ಲ. ಮಕ್ಕಳ ವಿಷಯ ಆಯಿತು, ಸಂಸಾರದ ವಿಷಯ ಆಯಿತು, ಪರಮಗತಿಗೆ ಹೋಗತಕ್ಕ ವಿಷಯವಾಯಿತು. ಗಂಡ ಹೆಂಡರು ಈ ರೀತಿಯಲ್ಲಿ ಅನುಕೂಲವಾಗಿರುವುದು ಅತ್ಯಪರೂಪವಾದ ದಾಂಪತ್ಯ. ನೀ ತಂದುಕೊಡು, ನಾ ಖರ್ಚು ಮಾಡ್ತೇನೆ, ಈ ದಾಂಪತ್ಯ ಇದೆ. ನೀ ತಲೆಯಾರು ಹೊಡಿ, ನೀ ಏನಾರ ಮಾಡು, ನಿನ್ನ ಪಾಪ ಪುಣ್ಯ ನಿನ್ನದು, ನಿನ್ನ ಆಸ್ತಿಯಲ್ಲಿ ಮಾತ್ರ ಭಾಗ ನನಗೆ, ವಾಲ್ಮೀಕಿ ಹೆಂಡತಿ ಹೇಳಿದಳು. ಇದು ಇಜ್ಜೋಡಿ ದಾಂಪತ್ಯ. ಪತ್ನಿಯ ವ್ರತವೆಂಬುದು ಉಂಟು, ತಪ್ಪು ತಿಳ್ಕೋಬೇಡಿ. ಭಗವಂತ ಹೇಗೆ ಪತ್ನಿಯರಾದ ನಮ್ಮಲ್ಲಿ ವ್ರತ ಇಟ್ಕೊಂಡಿದ್ದಾನೆ, ಏತದ್ ವ್ರತಂ ಮಮ, ಪ್ರತಿಯೊಬ್ಬನ ಮೇಲೆ ಕೆತ್ತೇನೆ. ಅವನನ್ನು ಬಿಟ್ಟು ಸುಖ ದುಃಖ ಭೋಗ ಯಾವುದೂ ನನಗೆ ಬೇಡ ಎಂಬುವ ಪರಿಪೂರ್ಣ ಪಾತಿವ್ರತ್ಯ ಜೀವಾತ್ಮನಿಗಿರಬೇಕು. ಅನನ್ಯ ಭಕ್ತಿಯಿಂದ ಭಗವಂತ ಸಿಗ್ತಾನೆ. ನಮಗೆ ಭಗವಂತ ಸಿಕ್ಕೋದು ದೊಡ್ಡದಲ್ಲ, ಅನನ್ಯ ಭಕ್ತಿ ಸಿಗುವುದು ದೊಡ್ಡದು. ಇನ್ನೊಂದು ಕಡೆಗೆ ಬುದ್ಧಿ ಹೋಗಬಾರದು. ಪರಸ್ಪುರುಷ ಅಂದರೆ ಯಾರವನು? ಯಸ್ಯಾಂತಸ್ಥಾನಿ ಭೂತಾನಿ, ಯಾವರೊಳಗಡೆ ಇರುವುದೆಲ್ಲವೂ ಇದೆಯೋ, ಏನೆಲ್ಲ ನೀವು ಕಾಣ್ತೀರಿ, ನೋಡ್ತೀರಿ, ಮುಟ್ತೀರಿ, ಮುಗಿಸ್ತೀರಿ, ಭಾವನೆ ಮಾಡಿಕೊಳ್ತೀರಿ, ಇದೇ ಅಂತ ಹೇಳ್ತಾರೆ, ಅರ್ಥ ಆಗೋದಿಲ್ಲ. ಅಖಿಲಾಂಡ ಕೋಟಿಗಳು ಅಂತಾರೆ. ಎಲ್ಲಿ ನೋಡಿದ್ದೀರಿ? ಒಂದು ಭೂಮಂಡಲವನ್ನೇ ಸರಿಯಾಗಿ ನೋಡಿಲ್ಲ, ಒಂದು ಸೌರಮಂಡಲವೇ ಗೊತ್ತಿಲ್ಲ. ಶನೇಶ್ವರನ ಸೂತ್ರ ಇರುವ ಧೂಳಿಗೆ ಅರ್ಥ ಏನು? ಇನ್ನೂ ಹುಡುಕ್ತಾ ಕೂತಿದ್ದಾರೆ ವಿಜ್ಞಾನಿಗಳು. ಗುರುಗ್ರಹದ ಸುತ್ತ ನಾಲ್ಕು ಉಪಗ್ರಹಗಳು ಐದನೇದಿರ್ಬೋದು ಅಂತ ಈಗ ಹೇಳ್ತಾರೆ. ವಿ ಡೋಂಟ್ ನೋ ಈವನ್ ಒನ್ ಸೋಲಾರ್ ಸಿಸ್ಟಮ್. ಅಖಿಲಾಂಡ ಕೋಟಿಗಳೇನೇನು ಉಂಟು ಅಂತ ಹೇಳ್ತಾರೆ ತರ್ಕದಿಂದ ನಕ್ಷತ್ರಗಳನ್ನು ನೋಡಿ. ಅವೆಲ್ಲವೂ ಯಸ್ಯ ಅಂತಸ್ಥಾನಿ, ಅವನ ಒಳಗಡೆ ಇದೆಯಂತೆ. ಅದೆಂಥ ದೊಡ್ಡ ವಸ್ತು ಇರಬಹುದು. ಇರುವುದೆಲ್ಲ ಕಾಂಪ್ರಹೆಂಡಿಂಗ್ ಎವ್ರಿಥಿಂಗ್ ದಟ್ ಈಸ್ ವಿಥಿನ್ ಹಿಮ್ಸೆಲ್ಫ್. ಸರ್ವಸ್ಯ ವಶೀ ಸರ್ವಸ್ಯ ಈಶಾನ, ಎಲ್ಲವನ್ನೂ ವಶದಲ್ಲಿ ಇಟ್ಕೊಂಡಿದ್ದಾನೆ. ಅವನನ್ನು ಕೇಳಿದ ಏನು ಒಂದು ಹುಲ್ಲು ಕಡ್ಡಿಯು ಅತ್ಲಾಗಿತ್ಲ ಗಲುಗುವ ಹಾಗಿಲ್ಲ. ಅವತ್ತೊಬ್ಬರು ಪ್ರಶ್ನೆ ಕೇಳಿದರು, ಇವತ್ತು ಸಂದರ್ಭ ಬಂದಿದೆ ಹೇಳ್ತೇನೆ.
ಒಂದು ಹುಲ್ಲು ಕಡ್ಡಿಯು ತೇನವಿನ ತೃಣಮಾಪಿ ನಶಲತಿ. ಗ್ರಹಗಳು ಸಂಕ್ರಮಣಗಳು ಈ ಗ್ರಹಣಾದಿಗಳು ಏ ಭೂಮಿ ಮೇಲೆ ಪರಿಣಾಮ ಮಾಡೋದಿಲ್ಲ ಅಂತ ನಾಸ್ತಿಕಾಗ್ರೇಸರರು ಹೇಳಿದ್ದು ಹೇಳಿದ್ದೆ. ದಕ್ಷಿಣ ಅಮೆರಿಕೆಯ ಬ್ರೆಜಿಲ್ ಪ್ರಾಂತದಿಂದ ಟರ್ಕಿಯವರೆಗೆ ಇನ್ನು ಸ್ವಲ್ಪ ಕಾಲದಲ್ಲಿ ಏನೇನು ಪರಿಣಾಮ ಆಗುತ್ತೆ ನೋಡಿ. ಗ್ರಹಣ ಕಾಣುವ ದೇಶಗಳಲ್ಲಿ ಈಗಾಗಲೇ ಇವತ್ತು ಇರಾನ್ನಲ್ಲಿ ಭೂಕಂಪ ಸಮಾಚಾರ ಬಂತು. ಮೊನ್ನೆ ಜಪಾನಿನಲ್ಲಿ ಗ್ರಹಣ ನಡೆಯುವ ದಿವಸವೇ ಭೂಕಂಪವಾಯಿತು. ಹಿಂದೆ ಒಂದು ಸಲ ಎಂಥದೇ ಗ್ರಹಣ ಇರಾಕ್ ಇರಾನ್ ಕಡೆಯಿಂದ ಗುಜರಾತ್ವರೆಗೆ ಕಾಣಿಸ್ತು, ಅಲ್ಲೆಲ್ಲ ಹೊಡೆಯಿತು, ಭೂಕಂಪಾದಿಗಳು ನಡೆಯಿತು, ಹಿಂಸೆ ಆಯಿತು, ಗಲಭೆ ಆಯಿತು, ಎಷ್ಟೋ ಜನ ಸತ್ರು, ಆಸ್ತಿ ಪಾಸ್ತಿ ಹಾನಿಯಾಯಿತು. ಕಷ್ಟಪಟ್ಟು ಮನುಷ್ಯ ವರ್ಷಗಟ್ಟಲೆ ಕೂಡಿಟ್ಟ ಹಣದಿಂದ ಶ್ರಮದಿಂದ ಒಂದು ನಾಗರಿಕತೆ, ಒಂದು ಮನೆ, ಒಂದು ಊರು, ಒಂದು ರಾಜಧಾನಿ ಏನು ಕಟ್ತಾನೆ, ಹೀಗನ್ನೋದ್ರ ಮೂಲಕ ಭೂಮಿ ಎಲ್ಲವನ್ನ ಕೆಡಿಸಿಬಿಡ್ತದೆ. ಒಂದು ಹುಲ್ಕಡ್ಡಿ ಹೋಗಲ್ಬೇಕಾದ್ರೆ ಅವನು ಸಂಕಲ್ಪ ಬೇಕು, ಯಸ್ಯಾಂತಸ್ಥಾನಿ ಭೂತಾನಿ ಏನ ಸರ್ವವಿಧಂ ತತಂ, ತತಂ ಅಂದರೆ ವ್ಯಾಪ್ತಂ, ಎಲ್ಲವನ್ನೂ ವ್ಯಾಪಿಸಿದ್ದಾನೆ, ಅವನಿಗೆ ಗೊತ್ತಿಲ್ಲದೆ ಏನು ನಡೆಯೋ ಹಾಗಿಲ್ಲ. ನಾನು ಮಾತನಾಡುವುದಾಗಲಿ, ನೀವು ಕೇಳುವುದಾಗಲಿ, ನೀವು ಅರ್ಥ ಮಾಡಿಕೊಳ್ಳೋದಾಗಲಿ, ನೀವು ಬಿಟ್ಟದ್ದಾಗಲಿ, ನಾ ಬಿಟ್ಟದ್ದಾಗಲಿ, ಎಲ್ಲವೂ ಅವನಿಗೆ ಗೊತ್ತು. ಹೀ ಕೀಪ್ಸ್ ಎ ಕಂಪ್ಲೀಟ್ ಅಕೌಂಟ್. ಅವನನ್ನು ಮೀರಿ ವಂಚನೆ ಮಾಡಿ ಯಾರು ಏನು ಮಾಡೋ ಹಾಗಿಲ್ಲ. ಇಂಥ ಭಗವಂತನಲ್ಲಿ ನಿಂತು ನೀನು ಯೋಗವನ್ನು ಮಾಡು ಅರ್ಜುನ ಎಂಬುದು ಉಪದೇಶ. ಮುಂದಿನ ಶ್ಲೋಕಗಳಲ್ಲಿ ಉತ್ತರಾಯಣ ಅಂದ್ರೇನು, ದಕ್ಷಿಣ ಎಂದರೇನು, ಪುನರಾವರ್ತಿ ಲೋಕಕ್ಕೆ ಪಿತೃಲೋಕಕ್ಕೆ ಬರುವುದು ಹೇಗೆ, ದೇವಾದಿ ಸ್ವರ್ಗಲೋಕಕ್ಕೆ ಹೋಗುವುದು ಹಾಗೆ, ಅದನ್ನೆಲ್ಲ ಎತ್ತರ ಕಾಲೇತು ಅನಾವೃತ್ಯಂ ಅಗ್ನಿರ್ಜ್ಯೋತಿ ರಹ ಶುಕ್ಲ ಧೂಮೋ ರಾತ್ರಿ ತಥಾ ಕೃಷ್ಣ ಶುಕ್ಲ ಕೃಷ್ಣೇ ಗತಿ ಶ್ಯೇತೆ ಜಗತಃ ಶಾಶ್ವತೇ ಮತೇ. ಇರುವುದೇ ಇದೆರಡು ಗತಿ, ಶುಕ್ಲಗತಿ ಕೃಷ್ಣಗತಿ. ಒಂದರಿಂದ ವಾಪಸ್ ಬರ್ತೇವೆ. ಏಕಯಾಯಾತಿ ಅನಾವೃತ್ಯಂ, ಒಂದು ನಿವೃತ್ತಿ ಪಥ, ಇನ್ನೊಂದು ಪ್ರವೃತ್ತಿ ಪಥ, ವಾಪಸ್ ಬರ್ತೇವೆ. ಇದನ್ನು ತಿಳ್ಕೊಂಡು ಯೋಗಿಯಾದವನು ಮೋಹವನ್ನು ಬಿಡಬೇಕು. ನೈತೆ ಶ್ರುತಿ ಜಾನನ್ನೆ ಶ್ರುತಿ ಸರಣಿ ಗತಿ. ಉತ್ತರಾಯಣ ದಕ್ಷಿಣಾಯನ ಮಾರ್ಗಗಳಿಗೆ ಇಲ್ಲಿ ಶ್ರುತಿ ಶಬ್ದವನ್ನು ಹಾಕಿದ್ದಾರೆ. ಏತೆ ಶ್ರುತಿ ಪಾರ್ಥ ಜಾನನ್ ಯೋಗಿ ನ ಮುಖ್ಯತಿ ಕಶ್ಚನ ಆನ. ಇಲ್ಲಿ ಸೇರಿಸ್ಕೊಳ್ಳಿ, ಯೋಗಿಯಾದವನು ತಿಳ್ಕೋಬೇಕು ಇರುವುದು ಇದು ಎರಡೇ ಮಾರ್ಗ. ಒಂದು ಇಂದ್ರಲೋಕಾದಿಗಳಿಗೆ ಹೋಗುವುದು, ಸ್ವರ್ಗ ಅನುಭವಿಸೋದು, ಅದರ ಆದ್ಯಂತ ಪುಣ್ಯಕಾಲ ಏನು ಒಂಬತ್ತನೇ ಅಧ್ಯಾಯದಲ್ಲಿ ಹೇಳ್ತಾನೆ. ತ್ರೈವಿದ್ಯಾ ಮಾಂ ಸೋಮ ಪಾಹ ಪೂತ ಪಾಪಾಹ ಯಜ್ಞ ಹೀರಿಷ್ಟ ಸ್ವರ್ಗತಿಂ ಪ್ರಾರ್ಥಯಂತೆ. ತ್ರೈವಿದ್ಯಾ ಒಂಬತ್ತನೇ ಅಧ್ಯಾಯದಲ್ಲಿ ಬರೋದನ್ನು ಇಲ್ಲೇ ಹೇಳಿಬಿಡ್ತೇನೆ ಕೂಡಿಸಿ. ತ್ರೈವಿದ್ಯ ಮೂರು ವಿದ್ಯೆಗಳು ಅಡಗಿರುವುದು ವೇದದಲ್ಲಿ. ವೇದದಲ್ಲಿ ಅಧಿಯಜ್ಞ ವಿದ್ಯೆ, ರಿಚುವಲ್ ಮೀನಿಂಗ್ ಒಂದು ಅರ್ಥ. ಅಧಿದೈವ ವಿದ್ಯೆ ದೇವತಾತ್ಮಕವಾದದ್ದು, ಇಂದ್ರ ಅಗ್ನಿ ವರುಣ ಮುಂತಾದ ದೇವತೆಗಳನ್ನು ಕುರಿತು ವರ್ಣನೆ. ಇನ್ನೊಂದು ಆಧ್ಯಾತ್ಮಿಕವಾದ ಅರ್ಥ, ಭಗವತ್ಪರವಾದ ಅರ್ಥ. ವೇದ ಓದುವ ವೈದಿಕನಿಗೆ ಪರಮೈಕಾಂತಿಗೆ ಈ ಆಧ್ಯಾತ್ಮಿಕ ಅರ್ಥವೇ ಮುಖ್ಯ. ಇಂದ್ರ ಅಂತ ಬರ್ತದೆ, ಇಂದ್ರ ಅಂದರೆ ರಂಭೆ ಊರ್ವಶಿ ಇರುವಂತಹ ಸ್ವರ್ಗ ಅಂತ ಒಂದು ಅರ್ಥ. ಪರಮವೈದಿಕರಿಗೆ ಅರ್ಥವಾಗ್ತದೆ ತುಂಬ ಐಶ್ವರ್ಯಶಾಲಿಯಾದ ಭಗಶಬ್ದವಾಚ್ಯನಾದ ಭಗವಂತ, ಜ್ಞಾನಶಕ್ತಿ ವೀರ್ಯಬಲ ಐಶ್ವರ್ಯ. ಇದಿ ಪರಮೈಶ್ವರ್ಯೇ ಧಾತು. ಇದಿ ಇದ್ದಂದರೆ ಪರಮೇಶ್ವರ, ಭಗವಂತನಿಗೆ ಇಂದ್ರ ಅಂತ ಹೆಸರು. ವರುಣ ವೃಣೋತೇ, ಸುತ್ತುವರೆದಿದ್ದಾನೆ ನಮ್ಮನ್ನು, ತಾಯಿ ಮುಖವನ್ನು ತಬ್ಬಿಕೊಂಡ ಹಾಗೆ ಸರ್ವ ವಿಧದಲ್ಲಿ ರಕ್ಷಣೆ ಮಾಡ್ತಾನೆ. ಪುಣ್ಯಪಾಪಗಳಿಂದ ರಕ್ಷಣೆ ಕೊಡ್ತಾನೆ, ಪುಣ್ಯಪಾಪ ಅಂತ ಎಚ್ಚರ ಮಾಡ್ತಾನೆ. ವೈಶ್ವಾನರ ಅಂತೇವೆ, ಸಾಮಾನ್ಯವಾಗಿ ಅಗ್ನಿ ಅಂತ ಹೇಳ್ತೇವೆ. ವಿಶ್ವೇಶಾಂ ನರಾಣಾಂ ನೇತೃತ್ವ ವೈಶ್ವಾನರ, ಎಲ್ಲರಿಗೆ ದಾರಿ ತೋರಿಸುವನು ಅಂತ ಅರ್ಥ. ಋಗ್ವೇದದಲ್ಲಿ ದೇವತೆಗಳನ್ನು ಕುರಿತೇ ಒಂದು ಬೃಹದ್ ಗ್ರಂಥವನ್ನು ಶೌನಕ ಮಹರ್ಷಿಗಳು ಬೃಹದ್ ದೇವತಾ ಅಂತ ಬರೆದರು. ದೇವತಾ ಸ್ವರೂಪ ಅರ್ಥ ಆಗಬೇಕಾದ್ರೆ ಏನು ಬ್ರಹ್ಮವಿದ್ಯೆ ಅಂತ ಹೇಳ್ತಾರಲ್ಲ, ಬ್ರಹ್ಮವಿದ್ಯೆ ಬ್ರಹ್ಮವಿದ್ಯೆಯೇ. ಶೌನಕರು ರಚನೆ ಮಾಡಿರುವ ಆ ಬೃಹದ್ ದೇವತಾ ಗ್ರಂಥವನ್ನು ಯಾಸ್ಕ ಮಹರ್ಷಿಗಳು ವಾಧೂಲ ಗೋತ್ರದವರು ನಮಗೆ ಕೊಟ್ಟಿರತಕ್ಕಂಥ ಈ ನಿರುಕ್ತ ಗ್ರಂಥ. ನಿರುಕ್ತಕಾರರಲ್ಲ ಅವರು, 28ನೇವರು. ಅವರಿಗಿಂದ 27 ಜನಾಗಿ ಹೋದರು. ನಿರುಕ್ತ ನಿಷ್ಕೃಷ್ಟವಾಗಿ ಈ ಉಕ್ತಿಗೆ ಇದೇ ಅರ್ಥ. ವೇದೋಕ್ತ ಶಬ್ದಗಳಿಗೆ
ವಿಶಿಷ್ಟವಾಗಿ ಋಗ್ವೇದದಲ್ಲಿ ಬರುವ ಶ್ರೀನಾಮಗಳಿಗೆ ನಿಷ್ಕೃಷ್ಟ ಅರ್ಥವನ್ನು ಯಾಸ್ಕ ಮಹರ್ಷಿಗಳು ವೇದವ್ಯಾಸರಿಗಿಂತ 1000 ವರ್ಷ ಹಿಂದೆ ಇದ್ದವರು ಏನು ಬರೆದುಕೊಟ್ರು ಅವರ ಕಾಲಕ್ಕೆ ವೇದದಲ್ಲಿ ಇರುವ ನಮಗೆ ಅರ್ಥವಾಗದೇ ಇರುವ ಸಾವಿರಾರು ಶಬ್ದಗಳು ಇವೆ ಸಾವಿರಾರು ಶಬ್ದಗಳು ಯಾಸ್ಕರಿಗೆ ಅರ್ಥವಾಗದೇ ಇದ್ದದ್ದು ಅವುಗಳ ಲಿಸ್ಟನ್ನು ಮೈಸೂರು ಜಯಚಾಮರಾಜೇಂದ್ರ ಗ್ರಂಥಮಾಲಾ ಏನು ದೊಡ್ಡ 32 ಸಂಪುಟದಲ್ಲಿ ವೇದಗಳನ್ನು ಪ್ರಕಟ ಮಾಡಿದರು ಯಾಸ್ಕರಿಗೂ ತಿಳಿದೇ ಇದ್ದ ಶಬ್ದಗಳು ಅಂತ ಪಟ್ಟಿ ಕೊಟ್ಟಿದ್ದಾರೆ ಶಿರಿಂಬಿಟ ಅಂತ ಒಂದು ಶಬ್ದ ನೋಡಿ ಉದಾಹರಣೆ ಜ್ಞಾಪಕ ಬಂದದ್ದು ಶಿರಿಂಬಿಟ ಅಂದರೆ ಏನು ಭಗವಂತನಿಗೆ ಯಾಕೆ ಶಿರಿಂಬಿಟ ಅಂತ ಹೆಸರು ಬಂತು ಗೊತ್ತಿಲ್ಲ ಬೇಕನಾಟಾಹ ಬರೆದಿದ್ದಾರೆ ಅಹರ್ದೃಶಃ ಹಗಲು ಮಾತ್ರ ಕಣ್ಣು ಕಾಣಿಸುತ್ತೆ ರಾತ್ರಿ ಕಾಣಿಸೋದಿಲ್ಲ ಗೂಬೆಗಣ್ಣಿನವರು ಐಶ್ವರ್ಯ ಬಂದಾಗ ಮೆರೀತಾರೆ ಕಷ್ಟ ಬಂದಾಗ ಮರೆಯುತ್ತಾರೆ ಭಗವಂತರನ್ನ ಬೇಕನಾಟಾಹ ಇದು ಅರ್ಥ ಆಗುತ್ತೆ ನಮಗೆ ಯಾಸ್ಕರ ಉಪಕಾರವಿಲ್ಲದಿದ್ದರೆ ನಿಮಗೆ ವೇದಗಳು ಏನು ಮಾಡಿದ್ರು ಅರ್ಥ ಆಗೋದಿಲ್ಲ ಬೃಹತ್ ದೇವತೆ ಇಲ್ಲದೇ ಇದ್ರೆ ದೇವತಾ ಸ್ವರೂಪ ತಿಳಿಯೋದಿಲ್ಲ ತಿಳಿಯದೇ ಇದ್ರೆ ಯು ಕಾಂಟ್ ಲೊಕೇಟ್ ದಿ ಗಾಡ್ಸ್ ಇನ್ ಯು ನಿಮ್ಮಲ್ಲಿಯೇ ಇರುವ ದೇವತೆಗಳನ್ನು 33 ದೇವತೆಗಳು ನಮ್ಮಲ್ಲಿಯೇ ಇದ್ದಾರೆ 33 ಅಂದರೆ ಯಾರು 8 ವಸುಗಳು ಲೆಕ್ಕ ಹಾಕ್ಕೊಳ್ಳಿ 11 ರುದ್ರರು ಏಕಾದಶ ರುದ್ರರು ದ್ವಾದಶಾದಿದ್ರು ಅಶ್ವಿನಿಗಳಿಬ್ಬರು ಎಷ್ಟಾಯಿತು ಹಾಂ ಲೆಕ್ಕ ಹಾಕಿ ಹೇಗೆ 21 8 ವಸುಗಳು 12 ದ್ವಾದಶಾದಿತ್ಯರು ಪ್ಲಸ್ 2 33 ಆಯ್ತಾ ಒಂದೊಂದು ದೇವತೆಯು ತನ್ನ ಮಹಾಶಕ್ತಿಯಿಂದ ಕೋಟಿ ಕೋಟಿ ರೂಪವನ್ನು ತಾಳುತ್ತದೆ ಇಂದ್ರನಲ್ಲಿ 1 ಕೋಟಿ ರೂಪ ವರುಣದಲ್ಲಿ 1 ಕೋಟಿ ರೂಪ ಅಗ್ನಿಯಲ್ಲಿ 1 ಕೋಟಿ ರೂಪ ಒಂದೊಂದು ಮಂತ್ರ 1 ರೂಪ ಹೇಳಿಕೊಡ್ತದೆ ಅದು 33 ಕೋಟಿ ದೇವತೆಗಳು ಎಲ್ಲಿದ್ದಾರೆ ವೇದವಿಧಿ ಬ್ರಾಹ್ಮಣೇ ವಸಂತಿ ಹೇಳ್ತಿರೋ ಯಾವತೀರ್ವೈ ದೇವತಾಹ ಎಷ್ಟೊಂದು ದೇವತೆಗಳುಂಟೋ ವೇದವನ್ನು ಅರಿತ ಬ್ರಾಹ್ಮಣನಲ್ಲಿ ವಾಸ ಮಾಡ್ತಾರೆ ಆದ್ದರಿಂದ ಅಂತ ಬ್ರಾಹ್ಮಣ ಬಗ್ಗೆ ನಾ ಶ್ರೀಲಂಕೀರ್ತಯೇತಿ ಅವನನ್ನು ಅವಹೇಳನ ಮಾಡಿ ಹೇಳಬಾರದು ದೇವತೆಗಳನ್ನು ಹೇಳನ ಮಾಡಿದಾಗ್ತದೆ ಅದರಿಂದ ಅಧಃಪಾತವಾಗುತ್ತೆ ಪ್ರಜ್ಞೆ ಹಾಳಾಗುತ್ತೆ ಮನುಷ್ಯನಿಗೆ ಹಿ ಲೂಸಸ್ ಕಾನ್ಷಿಯಸ್ನೆಸ್ ಆಫ್ ದಿ ಥಿಂಗ್ಸ್ ಆಫ್ ವಿಚ್ ಯು ಆಟ್ ಟು ಬಿ ಕಾನ್ಷಿಯಸ್ ಪಾಪ ಪ್ರಜ್ಞಾಂ ನಾಶಯತಿ ಪಾಪ ಮಾಡೋ ಕೆಲಸ ಪ್ರಜ್ಞೆ ಹಾಳು ಮಾಡುತ್ತೆ ಒಳ್ಳೆಯದು ಕೆಟ್ಟದ್ದು ಎವಲ್ಯೂಷನ್ ಡೆವಲ್ಯೂಷನ್ ಅರ್ಥ ಯಾವುದು ತಿನ್ನಬೇಕು ಯಾವುದು ಹೊರ ಹಾಕಬೇಕು ಈ ಎರಡು ವಿಷಯದಲ್ಲಿ ಮನುಷ್ಯನ ಕನ್ಫ್ಯೂಷನ್ ಆದರೆ ಏನು ಗತಿಯಾಗುತ್ತೆ ನೋಡಿ ತಿನ್ನಬೇಕಾದದ್ದನ್ನು ಹೊರಗೆ ಹಾಕ್ತಾನೆ ಹೊರಗೆ ಹಾಕಬೇಕಾದನ್ನು ತಿಂತಾನೆ ಎರಡು ಕಾಲಿನ ಹಂದಿ ಆಗ್ತಾನೆ ಇದರಿಂದ ಮುಂದಿನ ಜನ್ಮ ಏನು ಬರ್ತದೆ ತೋಲೆ ಹಕ್ಕಿ ಬ್ಯಾಟ್ ತೋಲೆ ಹಕ್ಕಿ ನಮ್ಮ ಗುರುಗಳು ಇದ್ರ ಮೇಲೆ ಲೇಖನ ಬರೆದಿದ್ರು ತೋಲೆ ಹಕ್ಕಿ ಹೇಗಿರುತ್ತೆ ನೋಡಿಲ್ಲ ನೀವು ತುಂಬ ಕತ್ತಲೆ ಇರೋ ಜಾಗದಲ್ಲಿ ಹಾರಾಡುತ್ತಲ್ಲ ಒಂದು ವಿಷಯ ಹೇಳ್ತಾನೆ ಆಮೇಲೆ ಊಟ ಮಾಡೋದಿಲ್ಲ ನೀವು ಅದಕ್ಕೆ ಬಾಯಿ ಮತ್ತು ಗುದದ್ವಾರ ಎರಡೂ ಒಂದೇ ಆ ಜನ್ಮ ಬೇಕೇ ನಿಮಗೆ ಮೇಧ್ಯ ಮೇಧ್ಯ ವಿವೇಕವಿಲ್ಲದಂತಹ ಪ್ರಾಣಿ ಅದನ್ನು ಯಾಕೆ ಸೃಷ್ಟಿ ಮಾಡಿದ ಭಗವಂತ ಅಷ್ಟು ಕ್ರೂರ ಕರ್ಮ ಅದಕ್ಕೆ ಇವತ್ತು ಮನುಷ್ಯರಾಗಿದ್ದು ಭಗವದ್ಗೀತೆಯನ್ನು ಕೇಳತಕ್ಕ ನಾವು ನೀವು ಎಚ್ಚರ ತಪ್ಪಿದರೆ ನಮಗೆ ಆ ಜನ್ಮ ಖಂಡಿತ ಬಂದುಬಿಡುತ್ತೆ ಆದ್ದರಿಂದ ಮೇಧ್ಯ ಮೇಧ್ಯ ವಿವೇಕ ಇರಬೇಕು ಪಾಪಗಳನ್ನು ತಿಳಿದು ಮಾಡಬಾರದು ಆದ್ದರಿಂದ ಈ ವೇದ ಓದುವುದು ವೇದದ ಅರ್ಥ ನಮಗೇನು ತಿಳಿಯುವುದು ತುಂಬ ಕಷ್ಟ ಅಂತ ಕೃಷ್ಣ ನಿಶ್ಚಯ ಮಾಡಿದ್ದಾನೆ ವೇದೈಶ್ಚ ಸರ್ವೈಹಿ ಅಹಮೇವ ವೇದ್ಯ ವೇದಾಂತಕೃತಿ ವೇದ ವಿದೇವ ಚಾಹಂ ತಾನೇ 15ನೇ ಅಧ್ಯಾಯದಲ್ಲಿ ಹೇಳಿ ವೇದಾರ್ಥ ನಿಷ್ಕರ್ಷೆಗೆ ಅಂತ ಭಗವದ್ಗೀತೆಯನ್ನು ಏನು ಸ್ವಾಮಿ ಮುಖಾರವಿಂದದಿಂದ ತೆರೆದುಕೊಟ್ಟ ಇದು ಒಂದು ಸಾಕು ನಮಗೆ ರಾಮಾಯಣ ಹೇಳಿಸ್ತಾರೆ ನನ್ನ ಕೈಯಲ್ಲಿ ಭಾರತ ಹೇಳಿಸ್ತಾರೆ ಭಾಗವತ ಹೇಳಿಸ್ತಾರೆ ಎಷ್ಟೋ ಪ್ರವಚನಗಳನ್ನು ಮಾಡಿದ್ದೇನೆ ಈ ಸಲದ ಪ್ರವಚನ ಮಾಲಿಕೆಯಲ್ಲಿ ಏನು ನನಗೆ ರುಚಿ ಬಂತು ಅಂದರೆ ಹೇಳಿದ್ರಿನ ಮೇಲೆ ಭಗವದ್ಗೀತೆಯನ್ನೇ ಹೇಳಬೇಕು ಪ್ರತಿಯೊಂದು ಸಲ ಹೇಳುವಾಗ ನನಗೆ ಅನುಭವ ಏನಂದ್ರಿ ನನ್ನ ಅನುಭವ ಭಗವದ್ಗೀತೆಯನ್ನು ಎಷ್ಟು ಸಲ ಹೇಳಿದ್ದೇನೆ ಪುಸ್ತಕ ಎಲ್ಲ ಜೀರ್ಣ ಆಗಿದೆ ಒಂದು ಕಡೆ ಹೇಳಿದಾಗ ಒಂದು ಕಡೆ ಬರೋದಿಲ್ಲ ಎಲ್ಲೇ ರುಚಿ ಬರ್ತದೆ ಅದು ಈ ಸಲ ನನಗೆ ತುಂಬ ಇನ್ವಾಲ್ವ್ ಮಾಡಿದ್ದಾನು ಭಗವಂತ ಶ್ಲೋಕದ ಒಳಗಡೆಯೇ ಎಳ್ಕೊಂಡು ಹೋಗಿ ಒಂದೊಂದು ಶ್ಲೋಕ ಅದನ್ನೇ ಹೇಳ್ತಾ ಇರಬೇಕು ಅನುಭವಿಸ್ತಾ ಇರಬೇಕು ಇದು ಒಂದು ಸಾಕು ಮನುಷ್ಯನ ಉದ್ಧಾರಕ್ಕೆ 28 ಗ್ರಂಥಗಳನ್ನು ಸುಮ್ಮನೆ ಓದಿ ಕಲಬೆರಕೆ ಮಾಡಿಕೊಂಡು ತಲೆ ಕನ್ಫ್ಯೂಷನ್ ಮಾಡಿಕೊಳ್ಳೋದಕ್ಕಿಂತ ಇದು ಒಂದು ಸಾಕು ಆದ್ದರಿಂದ ಎರಡು ದಾರಿ ಇದೆ ಮೂರನೇದೊಂದು ವೈಕುಂಠದ ದಾರಿ ಅದು ಅರ್ಚನಾದಿಗತಿ ಇದನ್ನು ತಿಳ್ಕೊಂಡು ಮನುಷ್ಯ ಇನ್ನು ಮೋಹಗೊಳ್ಳಬಾರದು ನಿಮ್ಗೆ ಯಾವ ದಾರಿ ಬೇಕು ಯೋಚನೆ ಮಾಡಿಕೊಳ್ಳಿ ಬೆಳಕಿನ ದಾರಿ ಬೇಕೇ ಕತ್ಲೆ ದಾರಿ ಬೇಕೇ
ಹೌದು ಕೃಷ್ಣ ಅದು ಕತ್ಲೆ ದಾರಿಯೋ ಬೆಳಕಿನ ದಾರಿಯೋ ದಾರಿ ಬರೋದು ಯಾವಾಗ ಶರೀರ ಬಿಟ್ಟಾಗ್ತಾನೆ ಮತ್ತೆ ಅದೇ ಪ್ರಶ್ನೆ ತಸ್ಮಾತ್ ಸರ್ವೇಶು ಕಾಲೇಶು ಯೋಗಯುಕ್ತೋ ಭವಾರ್ಜುನ ದಟ್ ಈಸ್ ದಿ ಟೀಚಿಂಗ್ ಪ್ರತಿಯೊಂದು ಕ್ಷಣದಲ್ಲಿ ನೀನು ಯೋಗಯುಕ್ತನಾಗಿರು ಯೋಗಯುಕ್ತನಾಗಿರು ನನ್ನನ್ನು ಧ್ಯಾನಿಸು ನನ್ನಲ್ಲಿ ನಿಂತುಕೋ ಸ್ಟ್ಯಾಂಡ್ ಇನ್ ಮೀ ಸಿಟ್ ಇನ್ ಮೀ ಫೀಲ್ ಇನ್ ಮೀ ಡೂ ಎವ್ರಿಥಿಂಗ್ ಬಿಕಾಸ್ ಆಫ್ ಮೀ ನೋಡು ಜಗತ್ ಹ್ಯಾಕ್ ಕಾಣಿಸ್ತದ ಆವಾಗ ಅಲ್ಲಿ ಕೂತು ನೋಡುವ ಈ ಒಂದು ಹಾಲಿನ ಸೌಂದರ್ಯ ಮೇಲೆ ಕೂತರೆ ಕಾಣುವ ಸೌಂದರ್ಯ ನನ್ನ ಜಾಗದಲ್ಲಿ ಕೂತು ನೋಡಿದರೆ ಕಾಣುವ ಸೌಂದರ್ಯ ದೃಷ್ಟಿಭೇದ ಆಗ್ತದೆ ಅನ್ನಮಯ ಕೋಶದಿಂದ ನೋಡಿದರೆ ಇಡೀ ಜಗತ್ತು ಬರೀ ಅನ್ನವಾಗಿ ಕಾಣಿಸ್ತದೆ ಒಂದು ಹದ್ದಿನ ದೃಷ್ಟಿ ಹೇಗಿರುತ್ತದೆ ಒಬ್ಬರು ಮನುಷ್ಯರು ಚೆನ್ನಾಗಿ ಕಾಣಿಸ್ತಾರೆ ಒಬ್ಬರು ಕುಂಟಾಗಿರ್ತಾರೆ ಕುರುಡಾಗಿರ್ತಾರೆ ಎಲ್ಲರನ್ನೂ ಹದ್ದು ಅವರ ತಿಳುವಳಿಕೆ ವೇದ ಶಾಸ್ತ್ರ ವಿದ್ಯೆ ಇವುಗಳನ್ನು ಕಡೆಗಣಿಸಿ ಮೈನಸ್ ವ್ಯಾಲ್ಯೂ ಮಾಡಿ ಅವನು ಎಷ್ಟು ಬೇಗ ಸಾಯ್ಬೋದು ನನಗೆ ಆಹಾರವಾಗ್ಬೋದು ಮಾಂಸ ದೃಷ್ಟಿಯಿಂದಲೇ ನೋಡ್ತದ ಹದ್ದಿನ ಸಂಸ್ಕಾರ ಅಷ್ಟೇ ಬರೆದಿದ್ದೀನಿ ಬೇರೆ ಸಂಸ್ಕೃತಿಯ ಪರಿಚಯದಲ್ಲಿ ನಾನು ಎರಡನೇ ಸಂಪುಟದ ಒಂದೊಂದು ಪುಸ್ತಕ ಒಂದೊಂದು ಪ್ರಸ್ತಾವನೆ ಇದೆ ನೋಡಿ ಬಹಳ ಶ್ರಮಪಟ್ಟು 73ನೇ ಇಸವಿಯಿಂದ ಬೇಂದ್ರೆಯವರ ಅಪ್ಪಣೆಯಂತೆ ಶುರು ಮಾಡಿ ಅದು ಸುಮಾರು 10 ವರ್ಷ ಕಾಲ ನಾನು ಮತ್ತು ಮೊದಲು ಬರೆದ ಅತ್ಯಂತ ಕಠಿಣ ಗ್ರಂಥವೇ ಇದು ಸಂಸ್ಕೃತಿ ಪರಿಚಯ ಹದ್ದಿನ ದೃಷ್ಟಿ ಪೊಲೀಸರ ದೃಷ್ಟಿ ಹೇಗಿರುತ್ತದೆ ನಮ್ಮ ಸ್ನೇಹಿತರೊಬ್ಬರು ಇದ್ದರು ವೆಂಕಟೇಶ್ ಮೂರ್ತಿ ಅಂತ ಕ್ರಿಮಿನಾಲಜಿ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡಿದರು ನಮ್ಮ ಕಾಲೇಜಲ್ಲಿ ತುಂಬ ಒಳ್ಳೆ ಸ್ನೇಹಿತರು ಚಿಂತಲಪಲ್ಲಿ ವೆಂಕಟರಾಯರ ಶಿಷ್ಯರು ಒಳ್ಳೆ ಹಾಡುಗಾರಿಕೆ ಫಸ್ಟ್ ಕ್ಲಾಸ್ ಹಾಡೋರು ಅವ್ರು ಹೇಳೋರು ಪ್ರೊಫೆಸರ್ ಆಚಾರ್ಯ ಎವ್ರಿಬಾಡಿ ಈಸ್ ಎ ಕ್ರಿಮಿನಲ್ ಇನ್ ಮೈ ವ್ಯೂ ಅನ್ಲೆಸ್ ಅದರ್ವೈಸ್ ಪ್ರೂವ್ಡ್ ಅಂತ ಪೊಲೀಸರ ಕಣ್ಣಿನಲ್ಲಿ ಪ್ರತಿಯೊಬ್ಬರೂ ಅಪರಾಧಿ ಅವ್ರ ಮೆಂಟಾಲಿಟಿ ಹೇಗಿರುತ್ತೆ ಯಾರೋ ಸ್ವಲ್ಪ ಈ ಕಡೆ ಆ ಕಡೆ ಓಡಾಡ್ತಿದ್ರು ಏನು ಬಾಂಬ್ ಗಿಂಬ್ ಇಟ್ಕೊಂಡಿದ್ದಾರೋ ಅಂತ ನಿಮ್ಮ ದೃಷ್ಟಿ ಹೇಗಿರ್ತದೆ ಪಾಪ ಒಳಗೆ ಬಂದ್ರೆ ಜಾಗ ಇದೆಯೋ ಇಲ್ವೋ ಅಂತ ಹೀಗೆ ಹಾಗೆ ಓಡಾಡ್ತಿದ್ದಾರೆ ನಿಮ್ಮ ದೃಷ್ಟಿ ಹೀಗಿರುತ್ತೆ ಭಗವದ್ಗೀತೆ ಕೇಳೋರ ದೃಷ್ಟಿ ಅಯ್ಯೋ ನಾ ಕೂತಿರೋ ಜಾಗದಲ್ಲಿ ಪಾಪ ಅವರು ಅರ್ಧ ಕೂತ್ಕೊಂಡು ಕೇಳಿ ಯು ಹ್ಯಾವ್ ಅನ್ ಎಲಿವೇಟೆಡ್ ವ್ಯೂ ಬಟ್ ಎ ಪೊಲೀಸ್ ಮನ್ ಹ್ಯಾಸ್ ಎ ಫಿಕ್ಸ್ಡ್ ವ್ಯೂ ಅವ್ ಯು ಮಸ್ಟ್ ಬಿ ಎ ಕ್ರಿಮಿನಲ್ ಡಾಕ್ಟರ್ ದೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಪೇಷಂಟೆ ಮೈ ಸಬ್ಜೆಕ್ಟ್ ಅಂಡ್ ವಾಟ್ ಇಟ್ ಡಸ್ ಟು ಮೀ ಒಂದು ಸೀರಿಯಲ್ ಲೆಕ್ಚರ್ಸ್ ಮಾಡಿದ್ವು ಕಾಲೇಜಲ್ಲಿ ಎಕ್ಸ್ಟೆನ್ಷನ್ ಲೆಕ್ಚರ್ ಹಿಸ್ಟ್ರಿ ಓದೋನ ದೃಷ್ಟಿ ಹೇಗಿರ್ತದೆ ಜಾಗ್ರಫಿ ಕಲಿಸೋ ಬೇಸ್ಟ್ ದೃಷ್ಟಿ ಹೇಗಿರ್ತದೆ ಲಿಟ್ರೇಚರ್ ಮಾಡೋನು ಫಿಸಿಕ್ಸ್ ಕೆಮಿಸ್ಟ್ರಿ ಕಲಿಯೋನು ಒಬ್ಬೊಬ್ಬರು ಒಂದೊಂದು ಲೆಕ್ಚರ್ ಕೊಟ್ಟರು ಪ್ರಶ್ನೆ ವೇಳೆ ಬಂತು ಅಂದ್ರೆ ಭಯ ನಾವು ಪ್ರಶ್ನೆಗೆ ಯಮಭಯಂಕರ ಪ್ರಶ್ನೆಗಳನ್ನು ಕೇಳೋರು ಯಾರನ್ನು ಸ್ಪೇರ್ ಮಾಡ್ತಿರಲಿಲ್ಲ ಹಿಸ್ಟ್ರಿಯವರೊಬ್ಬರು ಹೇಳಿದರು ನಾನು ಹೇಳಿದೆ ಡಸ್ ಹಿಸ್ಟ್ರಿ ಗಿವ್ ಯು ಎ ಮೆಂಟಾಲಿಟಿ ಟು ಲುಕ್ ಫಾರ್ವರ್ಡ್ ಜಗತ್ತಿನ ಭವಿತವ್ಯವನ್ನು ಕುರಿತು ಚಿಂತಿಸುವ ಶಕ್ತಿ ಆ ಪ್ರವೃತ್ತಿಯನ್ನು ನಿಮ್ಮ ಸಬ್ಜೆಕ್ಟ್ ಕೊಡುತ್ತದೆಯೇ ಅವರು ಕೊಂದ್ರಿ ನಮ್ಮನ್ನು ಅಂದರು ಹಿಸ್ಟ್ರಿ ಆಲ್ವೇಸ್ ಲುಕ್ಸ್ ಬ್ಯಾಕ್ ಹಿಸ್ಟ್ರಿ ಓದೋನು ಬರೀ ಬ್ಯಾಕ್ವರ್ಡ್ ಮೆಂಟಾಲಿಟಿ ಅದು ವಿಜಯನಗರ ರೋಮ್ ಸಾಮ್ರಾಜ್ಯ ನೋಡ್ತಾ ಯೋ ಹೋಯ್ತಲ್ಲ ಯೋ ಹೋಯ್ತಲ್ಲ ಯೋ ಹೋಯ್ತಲ್ಲ ಅದನ್ನೇ ನೋಡ್ತಾ ಇರ್ತಾನೆ ಅವನು ವಾಟ್ ಆರ್ ಯು ಡ್ರೈವಿಂಗ್ ಗಟ್ ಅಂತ ಕೇಳಿದರು ನಾನು ಹೇಳಿದೆ ಹಿಸ್ಟ್ರಿ ಮಸ್ಟ್ ಬಿ ಕಂಪ್ಲೀಟೆಡ್ ಬೈ ಎ ವಿಷನ್ ಆಫ್ ರಿಲಿಜನ್ ಆ್ಯಂಡ್ ಫಿಲಾಸಫಿ ಹಾಗೆ ಜಾಗ್ರಫಿ ದೃಷ್ಟಿ ಭೂಮಿ ಉಬ್ಬು ತಗ್ಗು ಬರೀ ಅದು ಹವಾ ಇದು ಹೇಳ್ತಾ ಕೂತಿರ್ತಾರೆ ಕ್ರಿಮಿನಾಲಜಿ ದೃಷ್ಟಿ ಕೇಳುವುದೇ ಬೇಡ ಲಿಟ್ರೇಚರ್ ದೃಷ್ಟಿ ಮನುಷ್ಯರನ್ನು ಮನುಷ್ಯನ ಮಟ್ಟ ದಯವಿಟ್ಟು ಮೇಲೆ ಬನ್ನಿ ಕೂತ್ಕೋಬೇಡಿ ನಿಂತ್ಕೋಬೇಡಿ ಕೊಡಿ ಕೊಡಿ ಅತ್ಯಂತ ವಿಶಾಲ ದೃಷ್ಟಿಯನ್ನು ಕೊಡಬಲ್ಲ ಸಬ್ಜೆಕ್ಟ್ ಯಾವುದೊಂದು ಹೇಳ್ತೀರಾ ಮನುಷ್ಯನನ್ನು ದೈವ ಮಟ್ಟಕ್ಕೆ ಏರಿಸಿ ಇಡೀ ಜಗತ್ತನ್ನು ಭಗವಂತನ ದೃಷ್ಟಿಯಿಂದ ನೋಡು ಜಗತ್ತು ಯಾತಕ್ಕಿದೆ ಅಂತ ನೋಡು ಅಂತ ನಿಮಗೆ ಕಲಿಸುವ ಶಾಸ್ತ್ರ ಒಂದಿದ್ದರೆ ಅದು ಫಿಲಾಸಫಿ ಓನ್ಲಿ ಫಿಲಾಸಫಿ ನಮ್ಮಲ್ಲಿ ವೇದಾಂತ ಇದಕ್ಕೆ ಹೊಡೆತ ಫಿಲಾಸಫಿ ಓದಿದ್ರೆ ಕೆಲಸ ಆಗೋದಿಲ್ಲ ಕಲಿಬಾರ್ದು ಆಯ ತಗೊಂಡು ಏನು ಮಾಡ್ತೀರಿ ಇನ್ ವೆಸ್ಟರ್ನ್ ಯೂನಿವರ್ಸಿಟೀಸ್ ದ ಮೋಸ್ಟ್ ರೆಸ್ಪೆಕ್ಟೆಡ್ ಸಬ್ಜೆಕ್ಟ್ ಈಸ್ ಫಿಲಾಸಫಿ ಕಾಲಿಗೆ ಬೀಳ್ತಾರೆ ಇವತ್ತಿಗೂ ಹಾರ್ವರ್ಡ್ ಕ್ಯಾಂಬ್ರಿಡ್ಜ್ ಮುಂತಾದ ಅಷ್ಟು ಸೈಂಟಿಫಿಕಲಿ ಅಡ್ವಾನ್ಸ್ ದೇಶದಲ್ಲಿ ಆ ಸಬ್ಜೆಕ್ಟ್ ಆಗಿರುತ್ತೆ ಅದರಿಂದ ಇಲ್ಲಿ ಯಾತಕ್ಕೆ ಹೇಳ್ತೇವೆ ಅಂದರೆ ಸರ್ವೇಷು ಕಾಲೇಶು ಯೋಗಯುಕ್ತ ಯೋಗ ಶಬ್ದಕ್ಕೆ ಅದು ಅರ್ಥ ಭಗವಂತನಲ್ಲಿ ನಿಲ್ಲು ಸ್ಟ್ಯಾಂಡ್ ಇನ್ ಗಾಡ್ ಅವನ ಜಾಗ ಬಿಟ್ಟರಲ್ವ ನಾವು ನಿಲ್ಲೋದು ಅಂತ ಕೇಳಬೇಡಿ ಜಾಗ ಬಿಟ್ಟರೆ ನಿಲ್ಲುವುದು ಮನುಷ್ಯನಿಗೆ ಬಿಕಾಸ್ ಒನ್ ಮ್ಯಾನ್ ಕೆನಾಟ್ ಆಕ್ಯುಪೈ ದಿ ಸ್ಪೇಸ್ ಇನ್ ವಿಚ್ ಅನದರ್ ಮ್ಯಾನ್ ಸ್ಟ್ಯಾಂಡ್ಸ್ ಬಟ್
ಗಾಡಿ ಇಸ್ ನಾಟ್ ಎ ಸ್ಪೇಷಿಯೋ ಟೆಂಪೊರಲ್ ಎಂಟಿಟಿ, ಇದು ದೇಶಕಾಲ ಅವಚ್ಛಿನ್ನವಾದ ವಸ್ತುವಲ್ಲ. ಅವನೊಳಗಿದ್ದು ನೀವೆಲ್ಲವನ್ನು ನೋಡಬಹುದು, ನೋಡಬೇಕು. ಅದೇ ಒಂದು ದೃಷ್ಟಿ, ನೀವು ಏರಬೇಕು. ಅನ್ನಮಯಕ್ಕೆ ಮೀರಿ ಪ್ರಾಣಮಯಕ್ಕೆ ಬನ್ನಿ. ಬರೀ ಅನ್ನ ತಿನ್ನುವುದೇ ಮುಖ್ಯವಲ್ಲ. ಈ ಕೋಶವಿದ್ಯೆ, ಪಂಚಕೋಶವಿದ್ಯೆ, ತೈತ್ರಿಯೋಪನಿಷತ್ ಹೇಳ್ತೇನೆ. ನೀವ್ಯಾರು ಅಂದರೆ ತಿಂದು ಚೆನ್ನಾಗಿ ಗೂಳಿಯಾಗಿರೋವನು, ಈ ಲೆವೆಲ್ಲಲ್ಲಿ ನಿಲ್ಲಬೇಡಿ. ಬಾಡಿ ಈಸ್ ನಾಟ್ ಎವ್ರಿಥಿಂಗ್. ಅದಕ್ಕೆ ಮೇಲೆ ಪ್ರಾಣ ಅಂತ ಒಂದಿದೆ. ಆ ಪ್ರಾಣವನ್ನು ನೀವು ಗೆದ್ದರೆ ಮನಸ್ಸನ್ನು ಗೆದ್ದ ಹಾಗಾಗ್ತದೆ. ಅನ್ನಮಯವನ್ನು ಗೆಲ್ಲುವುದು ಹೇಗೆ? ನಾಲಿಗೆಯನ್ನು ಗೆಲ್ಲಿ. ಪ್ಯಾಲೆಟ್ ಕಂಟ್ರೋಲ್. ಗಾಂಧಿಯವರು ಅಲ್ಲೇ ನಿಂತರು. ಅಷ್ಟರ ಮಟ್ಟಿಗೆ ಅವರು ಮಹಾತ್ಮ. ಬೇವಿನ ಸೊಪ್ಪು ತಿಂತಿದ್ರು, ಆಡಿನ ಹಾಲು ಕುಡಿತಿದ್ರು, ಮಾಡ್ತಿದ್ರು. ಈ ವಾಸ್ ಏಬಲ್ ಟು ಕಾನ್ಕರ್ ದಿ ಬಾಡಿ, ಈ ವಾಸ್ ನಾಟ್ ಏಬಲ್ ಟು ಕಾನ್ಕರ್ ದಿ ಮೈಂಡ್. ಅದಾಗಲಿಲ್ಲ ಅವರಿಗೆ. ಯಾಕಾಗಲಿಲ್ಲ? ಪ್ರಾಣಾಯಾಮ ಗೊತ್ತಿಲ್ಲ ಅವರಿಗೆ, ಪ್ರಾಣಾಯಾಮ ಕಲೀಲಿಲ್ಲ. ಇದೆಲ್ಲ ಬರೆದಿದ್ದಾರೆ ಅರವಿಂದರು. ಗಾಂಧಿ, ಭಾರತ, ಇಸ್ಲಾಂ, ನಾನು ಪುಸ್ತಕ ಬರೆದಿದ್ದೇನೆ ನೋಡಿ. ಅವರು ಜನ್ಮ ಜಾಲಾಡಿದ್ದಾರೆ. ಗಾಂಧಿಯವರಲ್ಲಿ ಹೇಳಿದ ಕೂಡಲೇ ಹೆಸರು ಕೈ ಮುಗಿಯೋದಲ್ಲ. ಅವರ ತಪ್ಪುಗಳೇನು ಅಂದರೆ, ಇಡೀ ಹೀ ಟಾಟ್ ಸಮ್ ಎಲಿಮೆಂಟರಿ ಎಥಿಕಲ್ ಮಾರಲ್ ಪ್ರಿನ್ಸಿಪಲ್ಸ್. ಅವ್ರು ಹೇಳ್ತಾರೆ ಗಾಂಧಿ ಬಗೆಗೆ, ಕ್ರಿಶ್ಚಿಯಾನಿಟಿ ಸ್ವಲ್ಪ ಮಟ್ಟಿಗೆ, ಸರ್ಮನ್ ಆನ್ ದಿ ಮೌಂಟ್, ಜೈನಿಸಂ ಆಫ್ ಕೋರ್ಸ್, ಅಂಡ್ ಟಾಲ್ಸ್ಟಾಯಿಸಮ್ ಪುಟ್ ಟುಗೆದರ್ ಈಸ್ ಈಕ್ವಲ್ ಟು ಗಾಂಧಿಸಂ. ಇದು ಅರವಿಂದರ ವ್ಯಾಖ್ಯಾನ. ಎಲಿಮೆಂಟರಿ ಪ್ರಿನ್ಸಿಪಲ್ ಹೇಳ್ತೀರಿ, ಕಳೆ ಬೇಡ, ಕೊಲೆ ಬೇಡ, ಹೊಸಿಯ ನುಡಿಯಲು ಬೇಡ. ಬಸವಣ್ಣು ಹೇಳಿದ್ದಾನೆ, ಡಸ್ ಎಥಿಕ್ಸ್ ಮೀನ್ ಓನ್ಲಿ ದಿಸ್? ಇಷ್ಟೇನಾ? ನಿಮಗೆ ಪ್ರಸಂಗಗಳು ಜೀವನದಲ್ಲಿ ಸುಲಭವಾಗಿ ಬರ್ತವ್ಯಾ? ಕಳೆ ಬೇಡ, ಕೊಲೆ ಬೇಡ, ಹೊಸಿಯ ನುಡಿಯಲು ಬೇಡ, ಇದು ಒಂದನ್ನು ನೀವು ಪರಿಪೂರ್ಣ ಪಾಲನೆ ಮಾಡ್ತೀರಾ? ಕೆಲವು ಕಾಲದಲ್ಲಿ ಹುಸಿ ಹೇಳಬೇಕಾಗ್ತದೆ, ಧರ್ಮಕ್ಕೋಸ್ಕರ ಹೇಳಬೇಕಾಗ್ತದೆ, ಬದುಕಬೇಕಾಗ್ತದೆ. ಲೈಫ್ ಈಸ್ ಟೂ ಮಚ್ ಕಾಂಪ್ಲೆಕ್ಸ್. ಸಿಂಪಲ್ ಸ್ಟೇಟ್ಮೆಂಟ್ಸ್ ಆಫ್ ಎಥಿಕ್ಸ್ ವಿಲ್ ಫೂಲ್ ಯು. ಆಗೋದಿಲ್ಲ ಅದು. ಬಸವಣ್ಣ ಹೇಳಿದ್ರು ಇಷ್ಟಾದರೂ ಮಾಡಿ, ಇಷ್ಟಾದರೂ ಮಾಡಿ. ಏನೂ ಗೊತ್ತಿಲ್ಲದೆ ಇರುವ ಮೌಢ್ಯ ವೈದಿಕರು ಮೀಮಾಂಸಾ ಶಾಸ್ತ್ರಕ್ಕೆ ಬಿದ್ದು ಆಡು ಕುರಿ ಕೋಳಿ ಕೊಯ್ತ ಹೋಮ ಅಂದರೆ ಇವರು ಬೇರೆ ಅರ್ಥವನ್ನು ಅಂತರ್ಯಜ್ಞವನ್ನು ಬಿಟ್ಟು ಬೇರೆ ಹೇಳ್ತಾ ಕೂತರು. ಬಸವಣ್ಣ ಬಂದು ಅಲ್ಲಿ ಕಾಪಾಡಿದ. ಉತ್ತರ ಕರ್ನಾಟಕದಲ್ಲಿ ವೀರಶೈವ ವಚನಕಾರರು ಬಹಳ ದೊಡ್ಡ ಉಪಕಾರವನ್ನು ಮಾಡಿದರು. ಅವರಿಲ್ಲದಿದ್ದರೆ ಇವತ್ತು ಉತ್ತರ ಕರ್ನಾಟಕ ಎಲ್ಲ ಮುಸಲ್ಮಾನ ಆಕ್ರಾಂತವಾಗ್ತಿತ್ತು. ಅವರವರು ಮಾಡಿದ್ದನ್ನು ನಾವು ಒಪ್ಕೊಳ್ಳೋಣ. ಆದ್ದರಿಂದ ಅನ್ನಮಯ ಕೋಶವೇ ಸರ್ವಸ್ವಲ್ಲ, ತಿನ್ನುವುದೇ ಮುಖ್ಯವಲ್ಲ. ಅದು ನಾಲಿಗೆಯ ಚಪಲವನ್ನು ನೀವು ತಡೆ ಹಿಡಿದರೆ ಅನ್ನಮಯ ಕೋಶ ಹೇಳಿದ ಕೇಳ್ತದೆ, ನಿದ್ದೆ ಎಚ್ಚರ ವಶಕ್ಕೆ ಬರ್ತದೆ. ಪ್ರಾಣವನ್ನು ಸರಿಯಾಗಿ ಪ್ರಾಣಾಯಾಮವನ್ನು ಮಾಡುವುದನ್ನು ಕಲಿತುಕೊಂಡರೆ ನಿಮ್ಮ ಶರೀರ ತಡೆಯುವ ಸ್ಥಿತಿಯಲ್ಲಿ ಮನಸ್ಸು ಅದಕ್ಕೆ ಬರ್ತದೆ. ಮೂರು ಕೋಶ ಗೆದ್ದಾಗ್ತದೆ. ಮನಸ್ಸನ್ನು ಆಸ್ಥಿತೋ ಯೋಗ ಧಾರಣಂ, ಭಗವಂತನಲ್ಲಿ ನಿಲ್ಲಿಸುವ. ಮೊದಲನೇದು ವ್ಯವಸಾಯಾತ್ಮಕ ಬುದ್ಧಿಯನ್ನು ರೂಢಿಸಿಕೊಂಡು ಮತ್ತೆ ಹಿಂದೆ ಹೋದೆ ಅಂತ ತಿಳ್ಕೋಬೇಡಿ. ಬ್ರಾಹ್ಮಿ ಸ್ಥಿತಿಗೆ ಬರುವಂತೆ ಎರಡನೇ ಅಧ್ಯಾಯದಲ್ಲಿ ಹೇಳುವ ಹಾಗೆ ಭಗವಂತ ನಿಲ್ಲಿಸುವುದನ್ನು ಕಲಿತರೆ ವಿಜ್ಞಾನಮಯ ಕೋಶವನ್ನು ಗೆದ್ದಿರಿ. ಅದನ್ನು ಗೆದ್ದ ಮೇಲೆ ಮಾಡುವುದೇನು ಇಲ್ಲಿ ಹೇಳ್ತಾರೆ ಒಂಬತ್ತನೇ ಅಧ್ಯಾಯದಲ್ಲಿ. ಭಗವಂತನಲ್ಲಿ ನಿಲ್ಲಬೇಕು ವಿಜ್ಞಾನದಿಂದ ಆಚೆಗೆ. ಬಿಯಾಂಡ್ ದಿ ಮೈಂಡ್, ಬಿಯಾಂಡ್ ದಿ ಮೈಂಡ್, ಬಿಯಾಂಡ್ ದಿ ಮೈಂಡ್. ಮನಸ್ಸು ಅತ್ಯಂತ ವಕ್ರ ಕೋತಿ ಇದ್ದಾಗೆ ಮನವೆಂಬುದು ಮರ್ಕಟವಯ್ಯ. ಇದು ಒಂದು ಕಡೆ ನಿಲ್ಲೋದಿಲ್ಲ, ಇದು ಚಂಚಲ. ಚಂಚಲವಾದದ್ದರಿಂದ ನಿಮಗೊಳಗಡೆ ಭಗವಂತ ಇದ್ದರೂ ಕಾಣಿಸೋದಿಲ್ಲ. ಒಂದು ಕೆರೆಯಲ್ಲಿ ಕೆಳಗಡೆ ಒಂದು ರೂಪಾಯಿ ಅಪ್ಪಟ ಬೆಳ್ಳಿ ನಾಣ್ಯ ಹಾಕಿರ್ತೀರಿ, ಮೇಲುಗಡೆ ಅಲೆಗಳು ಸಣ್ಣ ತೊರೆಗಳು ಏಳುವ ತನಕ ಕೆಳಗಿರುವ ನಾಣ್ಯ ಕಾಣಿಸೋದಿಲ್ಲ ನಿಮಗೆ. ಅದು ಸ್ತಬ್ಧವಾಗಿ ನಿಲ್ಲಬೇಕು. ಅದಕ್ಕೆ ಪತಂಜಲಿ ಯೋಗದಲ್ಲೂ ಹೇಳ್ತಾರೆ, ಕೃಷ್ಣ ಹೇಳುವ ಯೋಗ ಇನ್ನೂ ಸುಲಭ. ನನ್ನಲ್ಲಿ ಮಯ್ಯೇವ ಮನಾಧತ್ಸ್ವ ಮಯಿ ಬುದ್ಧಿಂ ನಿಮೇಶಯ ನಿವಸಿಷ್ಯಸಿ ಮಯ್ಯೇವಂ ಅತ ಊರ್ಧ್ವಂ ನ ಸಂಶಯ. ಮನಸ್ಸನ್ನಲ್ಲಿ ನಿಲ್ಲಿಸಬೇಕು. ಹಾಗೆ ನಿಲ್ಲಿಸುವುದು ಹೇಗೆ ಅದನ್ನೆಲ್ಲ ಹೇಳ್ಕೊಳ್ತಾನೆ. ವೇದೇಶು ಯಜ್ಞೇಶು ತಪಸ್ಸು ಚೈವ ದಾನೇಶು ಯತ್ ಪುಣ್ಯ ಫಲಂ ಪ್ರತಿಷ್ಠಂ ಅತ್ಯೇತಿ ತತ್ ಸರ್ವಮಿದಂ ವಿದಿತ್ವ ಯೋಗಿ ಪರಂ ಸ್ಥಾನಮುಪೈತಿ ಸ ಆದ್ಯಂ. ವೇದದಲ್ಲಿ, ಯಜ್ಞದಲ್ಲಿ, ತಪಸ್ಸಿನಲ್ಲಿ, ದಾನದಲ್ಲಿ ಏನೇನು ಪುಣ್ಯಗಳು ಬರುತ್ತವೆ ಅಂತ ಹೇಳಿದ್ದಾರೆಯೋ ಅದೆಲ್ಲವನ್ನ ಮೀರಿ ಹೋಗುವ ದಾರಿ ಕಾಣೋ ಅರ್ಜುನ ನಾನು ಹೇಳುವುದು. ಡೋಂಟ್ ರಿಲ್ಯಾಕ್ಸ್ ಅಂತ. ಇವನೇನೋ ಕೃಷ್ಣ ಹೇಳ್ತಾ ಇದ್ದಾನೆ, ವೇದ ಓದಿದ್ರೆ ಪಾರಾಯಣ ಮಾಡಿದರೆ ಪುಣ್ಯ ಬರ್ತದೆ ಅಂತಾರಲ್ಲ, ಅದಕ್ಕಿಂತ ಹೆಚ್ಚಿನ ಪುಣ್ಯ ಹೇಳ್ಕೊಡ್ತೇನೆ. ವೇದ ಓದೋದು ದೊಡ್ಡದಲ್ಲ, ವೇದ ಪ್ರತಿಪಾದ್ಯನಾದ ಭಗವಂತನನ್ನು ಅನುಭವಿಸೋದು ದೊಡ್ಡದು. ಬರೀ ವೇದಾಕ್ಷರಗಳನ್ನು ಗುರು ಹಚ್ಚಿದ್ರೆ ಪ್ರಯೋಜನ ಆಗೋದಿಲ್ಲ. ನಿರುಕ್ತಕಾರರು ಬೈದು ಬಿಟ್ಟಿದ್ದಾರೆ. ಭಾರವಾಹಿ ಒಂದು ಮನೆಗೆ ಒಂದು ಕಂಬ ಇರುತ್ತೆ,
ಕಂಬ ಏನು ಮಾಡುತ್ತೆ ತಲೆ ಮೇಲಿನ ಛಾವಣಿ ರೂಫ್ ಇವೆಲ್ಲ ಹೊತ್ಕೊಂಡು ನಿಂತಿರ್ತದೆ ಬರೀ ವೇದಾಕ್ಷರಗಳನ್ನು ಅಭ್ಯಾಸ ಮಾಡಿದವನು ಮೇಲೆ ಲೈಬ್ರರಿ ಇದ್ದು ಕೆಳಗೆ ಕಂಬದಂತೆ ನಿಂತ ಹಾಗಾಗ್ತದೆ ಒಂದು ಅಕ್ಷರ ಅರ್ಥ ಆಗೋದಿಲ್ಲ ಅಂತ ಬೈದಿದ್ದಾರೆ ಇನ್ನೂ ಕೆಟ್ಟ ಮಾತಲ್ಲಿ ಹೇಳಿದ್ದಾರೆ ಚಂದನ ಕಸ್ತೂರಿ ಪರಿಮಳಗಳನ್ನು ಹೊತ್ತ ಕತ್ತೆಯಂತೆ ಅಂತ ಬರೆದಿದ್ದಾರೆ ಯಸ್ತನ್ನ ವೇದಕ್ಕೆ ಮೃಚಾ ಕರಿಷ್ಯತಿ ಭಗವಂತನನ್ನೇ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಕಿಂ ಮೃಚಾ ಋಗ್ವೇದ ಯಜುರ್ವೇದ ಸಾಮವೇದ ಸಸ್ಯ ಯಜುರೇ ವಶಿರ ಋಗ್ ದಕ್ಷಿಣ ಪಕ್ಷ ಸಾಮೋತ್ತರ ಪಕ್ಷ ಅಥರ್ವ ಅಂಗಿರಸ ಪುಚ್ಛಂ ಪ್ರತಿಷ್ಠಾ ತದಪ್ಯೇಷ ಶ್ಲೋಕೋ ಭವತಿ ವೇದ ಪುರುಷನಿಗೆ ಯಜುಸ್ ಎಂಬುದು ತಲೆ ಋಗ್ವೇದವೆಂಬುದು ಬಲಗಡೆ ರೆಕ್ಕೆ ಸಾಮವೇದವೆಂಬುದು ಎಡಗಡೆ ರೆಕ್ಕೆ ಅಥರ್ವವೇದದಲ್ಲಿ ಹೀಗೆ ಮಾಡು ಬದುಕುವುದಕ್ಕೆ ಅಂತ ಏನು ಹೇಳಿದ್ದಾರೆ ಅದು ಪುಚ್ಛ ಇದು ಗರುಡ ಸ್ವರೂಪದ ವೇದ ಪುರುಷನಿಗೆ ವೇದಾತ್ಮ ವೇಗೇಶ್ವರ ಅವನ ಸ್ವರೂಪ ಪಕ್ಷಿರೂಪದಲ್ಲಿದೆ ಈ ಆಕಾರದಲ್ಲಿ ಯಜ್ಞಮಾತಿಕೆಯನ್ನು ತೆಗೆದು ಗರುಡ ಚಯನ ಗರುಡ ಹೋಮವನ್ನು ಮಾಡ್ತಾರೆ ಗರುಡ ತತ್ವವನ್ನು ವೇದಾಂದೇಶಿಕರು ಗರುಡ ದಂಡಕದಲ್ಲಿ ಗರುಡ ಪಂಚಾಶ ಸ್ತೋತ್ರದಲ್ಲಿ ಬಹಳ ಕಠಿಣವಾದ ವಿದ್ಯೆ ಬ್ರಹ್ಮಸೂತ್ರದ ಅರ್ಥಗಳನ್ನೆಲ್ಲ ಬರೆದಿಟ್ಟಿದ್ದಾರೆ ಗರುಡ ತತ್ವ ಸುಪರ್ಣೋಸಿ ಗರುತ್ಮಾನ್ ತ್ರಿವೃತ್ತೆ ಶಿರೋಗ ಯತ್ರಂ ಗರುಡ ಸೂಕ್ತ ನಿತ್ಯ ಹೇಳ್ತೇನೆ ನಾನು ವೇದ ಸಿದ್ಧಿಯಾಗಲಿ ಇಂಥ ವೇದಾರ್ಥಗಳನ್ನು ಚಿಂತನೆ ಮಾಡಬೇಕು ಚಿಂತನೆ ಮಾಡದೇ ಇದ್ರೆ ಒಬ್ಬರು ಲೈಬ್ರರಿಯನ್ ಆಗಿರ್ತಾರೆ ಇಷ್ಟೊಂದು ಪುಸ್ತಕ ನನ್ನ ಕಡೆಗೆ ಏನು ಹೋಗೋದಿಲ್ಲ ದೊಡ್ಡ ಮೆಡಿಕಲ್ ಶಾಪ್ ಕೀಪರ್ ಇರ್ತಾನೆ ಆರೋಗ್ಯವಾಗಿ ಇದ್ದಾರಾ ಇಷ್ಟೊಂದು ಔಷಧಿ ಇದೆಯಲ್ಲ ನಮ್ಮ ಅಂಗಡಿಯಲ್ಲಿ ನಿಮಗೇನು ಬಂತು ಅಂತ ಕೇಳ್ತೇವೆ ವೇದೇಶು ಯಜ್ಞೇಶು ಅನೇಕ ಯಜ್ಞಯಾಗಗಳನ್ನು ಮಾಡಿಸ್ತಾರೆ ಪುರೋಹಿತರು ನಚಿಕೇತನ ತಂದೆ ಇದ್ದ ಯಾಗ ಮಾಡಿಸ್ಕೊಂಬರೋ ಇವತ್ತು ಸೋಮ್ಯಾಗ ನಾಳೆ ಸೌತ್ರಾಮಣಿ ನಾಡಿದ್ದು ಜ್ಯೋತಿಷ್ ಹೋಮ ಎಲ್ಲ ಮಾಡಿಸ್ಕೊಂಬರೋನು ಚಿಲ್ಲರೆ ಎಣಿಸೋನು ದುಡ್ಡು ಏನು ಬಂತು ಏನು ಹೋಯ್ತು ಜೊತೆಲಿ ಕರ್ಕೊಂಡು ಹೋದವ್ರಿಗೆ ಏನೇನು ಕೊಟ್ಟೆ ಅವರಿಗೆ ಹೆಚ್ಚಿಗೆ ಕೊಟ್ಬಿಟ್ನಾ ನನಗೇನು ಬಾಳೆ ಉಳಿಲಿಲ್ವಲ್ಲ ಬರೀ ಕೊಳಕಲು ಬಾಳೆಹಣ್ಣು ಉಳಿತಲ್ಲ ಅಡಿಕೆ ಎಲೆ ಬೆಲ್ಲಚೂರು ಮಿಕ್ಸ್ ಮಾಡಿರುವಂಥ ಅಕ್ಕಿ ಸಪರೇಟ್ ಮಾಡಿಲ್ಲ ಹೆಂಡತಿ ಪ್ರಾಣ ಬಿಡ್ತೀವಿ ಯಾ ತೊಗೊಂಡ್ಬರ್ತೀರಿ ಮನೆಗೆ ನೀವು ದುಡ್ಡು ತಂದಿದ್ರೆ ಆಗಿತ್ತಲ್ಲ ರಾತ್ರಿಯಿಂದ ಹಲ್ಲು ಕಟ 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 ಅಂತ ಕಡಿತಿದ್ದ ಅವನು ನಿನಗೇನು ಬೇಕೋ ಮಗು ವರ ಅಂತ ಕೇಳಿದ್ರೆ ನಮ್ಮ ಅಪ್ಪನ ಕೋಪ ಹೋಗಲಿ ಅಂತ ಕೇಳಿದ ಹುಡುಗ ಯಮಲೋಕದಲ್ಲಿ ಹೋಗಿ ಕೇಳಿದ ಇದು ಪುರೋಹಿತರ ಗತಿ ಇದು ಸಂಪಾದನೆಗೇ ಗಂಟು ಬಿದ್ದ ಪುರೋಹಿತ ವಸಿಷ್ಠ ವಿಶ್ವಾಮಿತ್ರರು ವಿಶ್ವಾಮಿತ್ರ ಜಗಳ ಮಾಡೋಕೆ ಹೋಗಿ ವಸಿಷ್ಠ ಕೈಯಲ್ಲಿ ಸತ್ತು ಪುನರ್ಜನ್ಮವನ್ನು ಪಡೆದರು ವಸಿಷ್ಠರು ಅಂತ ಅಧಮ ಕೆಲಸಕ್ಕೆ ಹೋಗ್ತಿರಲಿಲ್ಲ ಜಾತಿ ಹೇಳ್ತೇವೆ ಅಂದರೆ ಯಜ್ಞಾದಿಗಳನ್ನು ಮಾಡುವಾಗ ಇದು ತನ್ನಷ್ಟಕ್ಕೆ ತಾನೇ ಫಲ ಕೊಡ್ತದೆ ಎಂಬುವ ತಪ್ಪು ತಿಳುವಳಿಕೆಗೆ ಬಿದ್ದರೆ ಯಜ್ಞವೂ ಫಲ ಕೊಡುವುದಿಲ್ಲ ಮೂರನೇ ಅಧ್ಯಾಯದಲ್ಲಿ ಏವಂ ಪ್ರವರ್ತಿತಂ ಚಕ್ರಂ ಏನು ಹೇಳಿದ್ದಾರೆ ಭಗವಂತ ಕಾಸ್ಮಿಕ್ ಸೈಕಲ್ಸ್ ಅದ್ರಲ್ಲಿ ನಡೀತಾ ಇದೆ ಯಜ್ಞ ಅದನ್ನು ಅರ್ಥ ಮಾಡಿಕೊಳ್ಳಿ ವೇದೇಶು ಯಜ್ಞೇಶು ತಪಸ್ಸು ಚೈವ ವಾಂಗ್ಮಯಂ ತಪಃ ಶಾರೀರಂ ತಪಃ ಕಾಯಿಕ ವಾಚಿಕ ಮನಸ್ಸು ಎಲ್ಲದರಲ್ಲಿ ಭಗವಂತನನ್ನು ಕಾಣಬೇಕು ಅಂತ ಏಕೀಕೃತವಾಗಿ ಕೇಂದ್ರೀಕೃತವಾಗಿ ಪ್ರಯತ್ನ ಮಾಡುವುದು ಧ್ರುವನಂತೆ ಪ್ರಹ್ಲಾದನಂತೆ ದಾನೇಶು ದಾನ ಕೊಡುವುದು ಯಜ್ಞೇನ ದಾನೇನ ತಪಸ ಅನಾಶಕೇನ ತಮೇತಂ ವೇದಾನುವಚನೇನ ವಿವಿಧಿಷಂತಿ ಬ್ರಾಹ್ಮಣ ಛಾಂದೋಗ್ಯೋಪನಿಷತ್ತಲ್ಲಿ ಆ ತಮೇತಂ ಇಂಥ ಭಗವಂತನನ್ನು ನಾವು ಅನುಭವಿಸಬೇಕು ತಿಳ್ಕೊಳ್ಬೇಕು ಅಂತ ಯಜ್ಞೇನ ದಾನೇನ ತಪಸ ಯಜ್ಞದಿಂದ ಕೆಲವರು ಆರಾಧಿಸ್ತಾರೆ ದಾನ ಮಾಡ್ತಾರೆ ಕೆಲವರು ಇದ್ದುದ್ದೆಲ್ಲ ಕೊಟ್ಟು ರಿಕ್ತಹಸ್ತರಾಗಿ ನಿಷ್ಕಿಂಚನರಾದ ನಮ್ಮಲ್ಲಿ ಏನೂ ಇಲ್ಲ ಅಂತಾದರೆ ಆಗ ದೇವರು ಒಲಿಯುತ್ತಾನೆ ಸಕಿಂಚನರಿಗೆ ಒಲಿಯೋದಿಲ್ಲ ದೇವರು ಒಳಗೇನೂ ಇಲ್ಲದೆ ಇದ್ದರೆ ಮೃದಂಗವೆಂಬುದು ಚೆನ್ನಾಗಿ ನಾದವನ್ನು ಕೊಡ್ತದೆ ಒಳಗೆ ಗಟ್ಟಿ ಕಲ್ಲಿನಿಂದ ಮಾಡಿದರೆ ಏನೂ ಬರೋದಿಲ್ಲ ತಂತಿ ಅನ್ನೋ ಅಷ್ಟೆ ಈ ಕಡೆ ಆ ಕಡೆ ಚೆನ್ನಾಗಿ ಬಿಗಿದ್ರೆ ಅದಕ್ಕೆ ಸ್ಟ್ರೈನ್ ಉಂಟಾದರೆ ಚೆನ್ನಾಗಿ ನುಡಿಯುತ್ತೆ ಆದರೆ ನೀನು ಶೂನ್ಯವಾಗು ಭಗವಂತ ಅಂದರೆ ಶೂನ್ಯ ಅಂದರೆ ಅಹಂಕಾರವನ್ನು ಬಿಡು ಮಮಕಾರವನ್ನು ಬಿಡು ನಿನ್ನಲ್ಲಿರುವುದೆಲ್ಲವೂ ಅವನದು ಅಂತ ತಿಳಿ ನಿನ್ನದು ಅಂದರೆ ಏನೂ ಇಲ್ಲ ಥಿಂಕ್ ಆಫ್ ಯುವರ್ ಸೆಲ್ಫ್ ಆಸ್ ಎ ಝೀರೋ ದೆನ್ ಯು ವಿಲ್ ಬಿಕಮ್ ಎ ಹೀರೋ ಆ ಶೂನ್ಯತ್ವ ಅದು ಆಕಿಂಚನ್ಯ ವೇದಾಂತೇಶಿಕರ ಭಾಷೆಯಲ್ಲಿ ದಾನೇಶು ಯತ್ ಪುಣ್ಯ ಫಲಂ ಪ್ರತಿಷ್ಠಂ ಇದರಿಂದ ಪುಣ್ಯ ಬರುತ್ತೆ ಅಂತಾರೆ ಕೆಲವರು ಪುಣ್ಯ ಅಲ್ಲ ದೇವರನ್ನೇ ಕಾಣಬಹುದು ಯಜ್ಞಾದಿಶ್ರುತೇ ಅಶ್ವಪತಿ ಬ್ರಹ್ಮಸೂತ್ರ ಯಜ್ಞಾದಿಶ್ರುತಿ ಯಜ್ಞೇನ ದಾನೇನ ತಪಸ ಅನಾಶಕೇನ ಅನಾಶಕ ಅಂದ್ರೆ ಉಪವಾಸ ಅದು ದೇವರನ್ನು ಕಾಣೋದೊಂದಾರಿ ಇದು ಹೇಗೆ ಅಂದರೆ ಅಶ್ವಪತಿ ಕುದುರೆ ಇದ್ದ ಹಾಗೆ ಅಂದರು ಕುದುರೆಯನ್ನು ಉಪಯೋಗಿಸಿಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ಕುದುರೆಯನ್ನು ಬಿಡುವಂತೆ
ಏಣಿಯಿಂದ ಮೇಲಕ್ಕೆ ಹತ್ತಿ ಏಣಿಯನ್ನು ಕೆಳಗೆ ತಳ್ಳುವಂತೆ ಯಜ್ಞ ದಾನ ತಪಸ್ಸು ಕರ್ಮಾದಿಗಳನ್ನು ಮಾಡಿ ಭಗವಂತನನ್ನು ಹೊಂದಿ ಆಮೇಲೆ ಇದನ್ನು ಸಾತ್ವಿಕ ತ್ಯಾಗ ಮಾಡಿ ನನ್ನದಲ್ಲ ಅಂತ ತಳ್ಳಬೇಕು ಕೆಳಗಡೆ. ಅದು ಇರಲಿ ಅಂತ ಇಟ್ಕೊಂಡ್ರೆ ಮತ್ತೆ ಇಳಿಬೇಕಾಗತ್ತೆ ಕೆಳಗಡೆ. ಅದೆಲ್ಲವನ್ನೂ ಅವನಿಗೆ ಒಪ್ಪಿಸಬೇಕು. ಯತ್ ಪುಣ್ಯ ಫಲಂ ಪ್ರತಿಷ್ಠಂ ಅತ್ಯೇತಿ ತತ್ ಸರ್ವಮಿದಂ ವಿದಿತ್ವ ಯೋಗಿ. ಇದೆಲ್ಲವನ್ನು ಅತ್ಯೇತಿ ಮೀರಿಸಿಬಿಡ್ತಾನೆ. ಇದಂ ವಿದಿತ್ವ ಈ ಎಂಟನೇ ಅಧ್ಯಾಯದಲ್ಲಿ ಹೇಳಿದ ಊರ್ಧ್ವಗತಿಯನ್ನು ತಿಳ್ಕೊಂಡವನು, ನನ್ನನ್ನು ಅರ್ಥ ಮಾಡಿಕೊಂಡವನು ಮುಂದಕ್ಕೆಲ್ಲಿ ಹೋಗ್ತಾನೆ. ಯೋಗಿ ಪರಂ ಸ್ಥಾನಂ ಉಪೈತಿ ದಿವ್ಯಂ, ಪರಂ ದಿವ್ಯಂ ಸ್ಥಾನಂ ವಿಷ್ಣು ಪರಮಂ ಪದಂ, ಪರಮಾತ್ಮನ ಸ್ಥಾನಕ್ಕೆ ಹೋಗ್ತಾನೆ ಎಂಬುದಾಗಿ ಎಂಟನೇ ಅಧ್ಯಾಯದ ಕೊನೆಯಲ್ಲಿ ಫಲಶ್ರುತಿಯನ್ನು ಹೇಳಿದರು. ಈಗ ಅರ್ಜುನನಿಗೆ ರುಚಿ ಉಂಟಾಯಿತು. ಆ ಪರಸ್ಥಾನಕ್ಕೆ ಹೋಗುವುದಾರಿ ಹೇಗೆ ಇದೆಲ್ಲ ಹೇಳಿದಾರಲ್ಲ, ಅದು ಅಯ್ಯೋ ಅದು ಅವನಿಗೆ ಅಲ್ಲ, ಅದು ಕೈವಲ್ಯಾರ್ಥಿ ಅಲ್ಲ, ಅವನು ಕಾಮ್ಯಾರ್ಥಿ ಅಲ್ಲ, ಅವನಿಗೆ ಸಾರೂಪ್ಯ ಸಾಲೋಕ್ಯ ಸಾಮೀಪ್ಯ ಏನು ಬೇಡ, ಪರಮ ಭಕ್ತ. ಇಲ್ಲಿ ಯುದ್ಧ ಒಂದು ಪಾರಾಗಬೇಕು, ಭೀಷ್ಮನನ್ನು ಕೊಂದಬೇಕು, ನೀ ಹೇಳ್ತೀಯ ಅಂತ ಮಾಡ್ತೇನೆ ಪಾಪ ನನಗೆ ಬರುತ್ತಲ್ಲ ಅಂತ ಇವನ ತಲೆಯಲ್ಲಿ ಹಿಂಸೆ ಆಗ್ತಾ ಇದೆ. ಈ ಕರ್ತವ್ಯ ಕರ್ಮವನ್ನು ನಾನು ಮಾಡಬೇಕು ಅನ್ನೋ ಸತ್ಪ್ರೇರಣೆಯನ್ನು ಮೊದಲು ಕೊಡು, ಆಮೇಲೆ ಆ ಸ್ಥಾನಕ್ಕೆ ಕರ್ಕೊಂಡು ಹೋಗು. ಅದಕ್ಕೆ ಭಗವಂತ ಈಗ ಒಂಬತ್ತನೇ ಅಧ್ಯಾಯ ಪ್ರಾರಂಭ ಮಾಡ್ತಾನೆ. ಇವತ್ತು ಎಷ್ಟೂರಾಗತ್ತೆ ನೋಡೋಣ. ಶ್ರೀ ಭಗವಾನು ವಾಚ ಇದಂತು ತೇ ಗುಹ್ಯತಮಂ, ಗುಹ್ಯತಮಂ ರೌಂಡ್ ಮಾಡ್ಕೊಳ್ಳಿ, ಗುಹ್ಯ ಗುಹ್ಯತರ ಗುಹ್ಯತಮ ಸೂಪರ್ಲೇಟಿವ್ ಡಿಗ್ರಿ. ಇದಕ್ಕಿಂತ ಮೇಲ್ಪಟ್ಟ ರಹಸ್ಯ ನಾ ಹೇಳು ಏನು ಉಳಿದಿಲ್ಲ ಅಂದ್ಬಿಟ್ಟ ಕೃಷ್ಣ. ಅವನು ಏಕಾಂತವಾಗಿ ಒಬ್ಬನಿಗೆ ಹೇಳಿದ, ನಾನು ಎಷ್ಟೊಂದು ಜನಕ್ಕೆ ಹೇಳ್ತಾ ಇದ್ದೇನೆ ಮೈಕ್ರೋಫೋನ್ ಮೇಲೆ ನೋಡಿ, ಬೇರೆ ಟೇಪ್ ಬೇರೆ ಮಾಡ್ತಾ ಕೂತಿದ್ದಾರೆ. ಹೇಳ್ಬೋದು ಅಂದ್ರೆ ಕೊನೆಯಲ್ಲಿ ಹೇಳ್ತಾನೆ, ನಂಬಿಬ್ಬರ ಈ ಸಂವಾದವನ್ನು ಯಾರು ಅತ್ಯಂತ ಶ್ರೇಷ್ಠ ಭಕ್ತರೋ ಅವರಲ್ಲಿ ಹೇಳು ಅರ್ಜುನ, ಅದಕ್ಕಿಂತ ಶ್ರೇಷ್ಠ ಭಕ್ತ ನನಗಿನ್ನೊಂದಿಲ್ಲ, ಅದಕ್ಕಿಂತ ಪ್ರೀತಮವಾದ ಕೆಲಸ ಇನ್ನೊಂದಿಲ್ಲ, ಹೇಳು ಯಾರು ಕೇಳ್ತಾರೆಯೋ. ಯಜಮಾನಾಭ್ಯಸೂಯತಿ, ನನ್ನಲ್ಲಿ ಅಸೂಯೆ ಇಲ್ಲದೆ ಇರುವವನಿಗೆ, ನನ್ನಲ್ಲಿ ಪ್ರೀತಿ ಇರುವವನಿಗೆ, ನನ್ನನ್ನು ಸರ್ವವಿಧ ಬಂಧು ಅಂತ ತಿಳ್ಕೊಂಡವನಿಗೆ ಗೀತೆಯನ್ನು ಹೇಳುವುದಕ್ಕಿಂತ ದೊಡ್ಡ ಉಪಕಾರವಿಲ್ಲ. ನಿಮಗೊಂದು ಪ್ರಾರ್ಥನೆ ಮಾಡಿಕೊಳ್ತೇನೆ, ಹೋಮ್ವರ್ಕ್ ಅಂತ ತಿಳ್ಕೊಬೇಡಿ. ಇಷ್ಟು ಸಣ್ಣ ಸೈಜಿನ ಭಗವದ್ಗೀತೆ ಪ್ರತಿ ನೋಡಿದ್ದೀರಾ? ಒಂದು ಕಾಲದಲ್ಲಿ ಅಂತ ನೂರಾರು ಕಾಪಿ ತರಿಸಿ ನಾನು ದಾನವನ್ನು ಮಾಡಿದೆ. ನಿಮಗೆ ಯಾರಿಗಾದರೂ ಸಾಧ್ಯವಾದರೆ ಗೀತಾ ಪ್ರವಚನದ ಮಂಗಳದ ದಿವಸ ಅತ್ಯಂತ ಸಣ್ಣ ಪುಸ್ತಕ ಒಂದು ಬೆಂಕಿ ಪೆಟ್ಟಿಗೆ ಒಳಗಡೆ ಇಟ್ಬಿಡ್ಬೋದು ಅದು ಸಿಕ್ಕಿದರೆ. ಯಾಕೆಂದರೆ ಕೋಟಿಗೆ ಜೇಬಿಗೆ ಭಾರವಾಗದೆ, ಯಾಕೆ ನಿಮ್ಮ ಮೊಬೈಲ್ಗಿಂತ ಸಣ್ಣದು, ಮೊಬೈಲ್ಗಿಂತ ದೊಡ್ಡದು ಗುಣದಲ್ಲಿ, ಇಡೀ ಜಗತ್ತಿನ ಸಿಗ್ನಲ್ಸ್ ಎಲ್ಲ ಅದರಲ್ಲಿಯೇ ಇದೆ. ಅದನ್ನು ಕೊಟ್ಟು ಜೋಬಲ್ಲಿ ಇದೆ ಅಂತಾದರೂ ಒಂದು ಒಂದು ಗಂಟೆ ಬಸ್ಸಲ್ಲಿ ಹೋಗೋರಿಗೆ ಬಸ್ ಸ್ಟಾಪಲ್ಲಿ ನಿಲ್ಲುವವರಿಗೆ ಅಕಸ್ಮಾತ್ ತೆಗೆದ ಕಡೆ ಒಂದು ಶ್ಲೋಕ ಸಿಕ್ಕರೆ ಅದನ್ನು ಓದಿದರೆ ಅವರಿಗೆ ನೀವು ಇದಕ್ಕಿಂತ ಹೆಚ್ಚು ಉಪಕಾರವನ್ನು ಮಾಡುವುದು ಇನ್ನೊಂದಿಲ್ಲ. ಅವರು ಸಿಹಿ ಹಂಚ್ಬೋದು ಮಂಗಳ ದಿವಸ, ಅದಕ್ಕಿಂತ ಶ್ರೇಷ್ಠವಾದದ್ದು. ನಾಲ್ಕೇ ಚಪ್ಪರಿಸಿದರೆ ಸಿಹಿ ಮುಗಿದೋಗ್ತದೆ, ಭಗವದ್ಗೀತೆ ಮುಗಿಯುವುದಿಲ್ಲ. ದಯವಿಟ್ಟು ಆ ಪುಸ್ತಕ ಹಂಚುವ ವ್ಯವಸ್ಥೆ ಯಾರು ಎಲ್ಲರೂ ಎಲ್ರಿಗೂ ಮಾಡ್ಬೋದು, ಬರದೇದವ್ರಿಗೂ ಕೊಡ್ಬೋದು. ಆದರೆ ಇದು ಗುಹ್ಯತಮಂ ಪ್ರವಕ್ಷ್ಯಾಮಿ ಅನಸೂಯವೇ, ಇಲ್ಲ ಪೀಠಿಗೆ ಹಾಕಿದ ಪ್ರವಕ್ಷ್ಯಾಮಿ ಪ್ರವಚನ ಮಾಡ್ತೇನೆ ಅರ್ಜುನ. ಗುಹ್ಯತಮ ವಿಷಯವನ್ನು ಸುಮ್ಮನೆ ಹೇಳೋದಲ್ಲ, ಬಿಡಿಸಿ ಹೇಳ್ತೇನೆ, ಪ್ರವಚನ ಮಾಡಿ ಹೇಳ್ತೇನೆ, ಪ್ರಕರ್ಷವಾಗಿ. ಕನ್ಫ್ಯೂಷನ್ ಆಗದೆ ಇರೋ ಹಾಗೆ, ಯಾಕೆ ನನಗೆ ಯಾತಕಪ್ಪ ಹೇಳ್ತೀಯಲ್ಲ, ಭೀಷ್ಮನಿಗೆ ಹೇಳು ನೀನು ಬರ್ತಾ ಇದ್ದಾನ, ಅನಸೂಯವೇ ನಿನಗೆ ನನ್ನಲ್ಲಿ ಅಸೂಯೆ ಇಲ್ಲ ಅದಕ್ಕೆ ಹೇಳ್ತೇನೆ. ಭೀಷ್ಮನಿಗೆ ಭೀಷ್ಮನಿಗೆ ಅಸೂಯೆ ಇದೆ, ಇಲ್ಲದ್ರೆ ಎದುರು ನಿಂತುಕೊಳ್ತಿರಲಿಲ್ಲ ಅವನು, ನನ್ನ ಹಣೆಗೆ ಬಾಣ ಬಿಡ್ತಾ ಇರಲಿಲ್ಲ ಅವನು, ಮಮ ಪ್ರಾಣ ಹಿ ಪಾಂಡವ ಅಂತ ಕೇಳಿದ್ದಾನೆ ಸಭೆಯಲ್ಲಿ. ಪಾಂಡವಾನ್ ದಿಶಸೇ ರಾಜನ್ನೇ ಮಮ ಪ್ರಾಣ ಹಿ ಪಾಂಡವ, ನನ್ನ ಪ್ರಾಣಗಳು ಅವರು, ಅವ್ರಿಗಾಗಿ ನಾ ಬಂದಿದ್ದೇನೆ ಯುದ್ಧದಲ್ಲಿ, ಶಾಂತಿ ಬೇಕು ಅಂತ ಭಿಕ್ಷೆಗೆ ನಾ ಕೇಳಿದರು. ಆ ಪಾಂಡವರ ಮೇಲೆ ದ್ವೇಷ ಇರತಕ್ಕ ದುರ್ಯೋಧನ ಜೊತೆ ಸೇರಿಕೊಂಡಿದ್ದ ಅಂದರೆ ಅವನಿಗೆ ಅಸೂಯೆ ಇದೆ ಅಂತ ಅರ್ಥ. ಭೀಷ್ಮನಿಗೆ ದ್ರೋಣನಿಗೂ ಹಾಗೆಯೇ, ಉಳಿದವ್ರನ್ನ ಕೇಳುವುದು ಬೇಡ, ನಿನಗೆ ಮಾತ್ರ ನನ್ನಲ್ಲಿ ಅಸೂಯಾ ಬುದ್ಧಿ ಇಲ್ಲ. ಜ್ಞಾನಂ ವಿಜ್ಞಾನ ಸಹಿತಂ ಯತ್ ಜ್ಞಾತ್ವ ಮೋಕ್ಷಸೇ ಅಶುಭಾತ್, ವಿಜ್ಞಾನ ಸಮೇತವಾದ ಒಂದು ಜ್ಞಾನವನ್ನು ಕೊಡ್ತೇನೆ, ಇದು ಸಾಮಾನ್ಯ ಜ್ಞಾನವಲ್ಲ, ವಿದ್ಯಾ ಪ್ರಶಂಸೆ. ಅರವಿಂದ್ ಹೇಳ್ತಾರೆ ಮೂರು ಸೂತ್ರ ಕೊಡ್ತಾರೆ, ಕರ್ಮಯೋಗ ಜ್ಞಾನಯೋಗ ಭಕ್ತಿಯೋಗಕ್ಕೆ ಮೂರು ಹೇಳ್ತೇನೆ ನೋಡಿ, ಎಷ್ಟು ಆನಂದವಾಗಿದೆ.
ಇಂಗ್ಲೀಷ್ ಭಾಷೆ ಬೇರೆಯವ್ರ ಭಾಷೆ ಅಂತ ಅನಿಸೋದಿಲ್ಲ. ಈಗ ನಮಗೆ ಈ ಜಗತ್ತು ಅದರಲ್ಲಿ ಒಳ್ಳೆ ಕೆಲಸ ಮಾಡ್ಬೋದು. ಆ್ಯನ್ ಇಂಟಗ್ರಲ್ ಸೆಲ್ಫ್ ಫೈಂಡಿಂಗ್ ಥ್ರೂ ವರ್ಕ್ಸ್, ಕರ್ಮಯೋಗ ದ್ವಾರ ಇಂಟಗ್ರಲ್ ಸೆಲ್ಫ್ ಫೈಂಡಿಂಗ್, ಆತ್ಮ ಅನ್ನೋದು ಎಲ್ಲಿದೆ ಯಾಕಿದೆ ಅಂತ ತಿಳಿಯುವುದಕ್ಕೆ ಅದು ಕರ್ಮಯೋಗವೆಂಬುದು ಕೊನೆಯ ಮೆಟ್ಟಿನಲ್ಲಿ ಸಹಕಾರವಾಗುತ್ತೆ. ಆ್ಯನ್ ಇಂಟಗ್ರಲ್ ಸೆಲ್ಫ್ ಬಿಕಮಿಂಗ್ ಥ್ರೂ ನಾಲೆಡ್ಜ್, ಜ್ಞಾನಯೋಗದಿಂದ. ಬ್ರಹ್ಮಭೂಯಾಯ ಕಲ್ಪತೆ ಬ್ರಹ್ಮಭೂತ ಪ್ರಸನ್ನಾತ್ಮ ನ ಶೋಚತಿ ನ ಕಾಂಕ್ಷತಿ. ನಾ ಶರೀರವಲ್ಲ ಆತ್ಮ ಎಂಬ ತಿಳುವಳಿಕೆ ಉಂಟಾದರೆ ದಟ್ ಇಸ್ ಎ ಕೈಂಡ್ ಆಫ್ ಸೆಲ್ಫ್ ಬಿಕಮಿಂಗ್ ಥ್ರೂ ಜ್ಞಾನಯೋಗ. ಮೂರನೇದು ಆ್ಯನ್ ಇಂಟಿಗ್ರಲ್ ಸೆಲ್ಫ್ ಗಿವಿಂಗ್ ಥ್ರೂ ಲವ್ ಆ್ಯಂಡ್ ಡೆಡಿಕೇಶನ್, ಪ್ರೀತಿಯಿಂದ ಭಕ್ತಿಯಿಂದ ತನ್ನ ಸರ್ವಸ್ವವನ್ನು ಭಗವಂತನಿಗೆ ಕೊಡುವುದು, ಇದೇ ಭಕ್ತಿ, ಇದೇ ಶರಣಾಗತಿ. ಸೆಲ್ಫ್ ಫೈಂಡಿಂಗ್, ಸೆಲ್ಫ್ ಬಿಕಮಿಂಗ್, ಸೆಲ್ಫ್ ಗಿವಿಂಗ್, ಎಷ್ಟು ಸುಲಭ ಶಬ್ದ ನೆನಪಿಟ್ಟುಕೊಳ್ಳೋದಕ್ಕೆ ಅತ್ಯಂತ ಶ್ರೇಷ್ಠವಾದ ಸೂತ್ರಗಳು. ಈಗ ಮೂರನೇದನ್ನು ಹೇಳ್ತಾನೆ ಭಗವಂತ. ಆ ಪೀಠಿಗೇನೆ ಬಹಳ ಆಗ್ತಾನೆ, ನಿಮಗೆ ತಲೆ ಸಿಟ್ಟು ಬರುತ್ತೆ, ಅದೇನು ಗುಹ್ಯ ತಮ ಅಂತ ಅದನ್ನು ಹೇಳಬಾರ್ದು ಅಂದರೆ ಹೇಳೋಕೆ ಮುಂಚೆ ಅದರ ಯೋಗ್ಯತೆ ತಿಳಿಸಬೇಕಲ್ಲ. ಜ್ಞಾನಂ ವಿಜ್ಞಾನಂ, ಮೊದಲು ಹೇಳಿದ್ದು ಜ್ಞಾನ. ಜ್ಞಾನ ಅಂದರೆ ಥೀರಿ, ವಿಜ್ಞಾನ ಅಂದರೆ ಪ್ರಾಕ್ಟೀಸು. ಭಕ್ತಿಯೋಗ ಅಂದರೆ ಏನು, ಅದರ ಚೌಕಟ್ಟನ್ನು ಕೊಡ್ತಾನೆ. ಭಕ್ತಿಯೋಗವನ್ನು ಆಚರಿಸುವುದು ಹೇಗೆ, ಅನುಭವಿಸುವುದು ಹೇಗೆ ಅದನ್ನು ಕೊಡ್ತಾನೆ. ಆದರೆ ಇದಕ್ಕೆ ರಾಜವಿದ್ಯಾ, ರಾಜ್ಞಾಂ ವಿದ್ಯಾ ಅಲ್ಲ ಇದು, ವಿದ್ಯಾನಾಂ ರಾಜ, ವಿದ್ಯೆಗಳಲ್ಲಿ ರಾಜ ಇದು. ರಾಜರಿಗೆ ಮಾತ್ರ ತಿಳಿಯೋ ವಿದ್ಯೆ ಅಂತ ತಿಳ್ಕೋಬೇಡಿ. ಸಂಸ್ಕೃತ ಶಬ್ದಕ್ಕೆ ಈ ವಿಗ್ರಹ ವಾಕ್ಯ ಮಾಡುವಾಗ ಬೇರೆ ಬೇರೆ ರೀತಿ ಮಾಡ್ಬೋದು. ರಾಜ್ಞಾಂ ವಿದ್ಯಾ, ರಾಜರಿಗೆ ಮಾತ್ರ ಗೊತ್ತಿದ್ದ ವಿದ್ಯೆ ಆಗಲ್ಲ, ಅಪಾರ್ಥ ಅದು. ವಿದ್ಯೆಗಳಲ್ಲಿ ರಾಜ, 32 ವಿದ್ಯೆ ಅಂತ ಹೇಳ್ತೇವಲ್ಲ ಉಪನಿಷತ್ತಿನಲ್ಲಿ, ಅದೆಲ್ಲವನ್ನೂ ಒಳಗೊಂಡದ್ದು ಇದು ರಾಜವಿದ್ಯಾ. ರಾಜಗುಹ್ಯಂ, ಕಾಪಾಡಿಕೊಳ್ಬೇಕಾದ ಗುಹ್ಯಗಳಲ್ಲಿ ಇದಕ್ಕಿಂತ ಮೇಲ್ಪಟ್ಟದ್ದು ಇನ್ನೊಂದಿಲ್ಲ. ಆದರೆ ಪವಿತ್ರಂ, ಯಾವುದು ನಿಮ್ಮನ್ನು ಶುದ್ಧ ಮಾಡ್ತದೆಯೋ ಅದಕ್ಕೆ ಪವಿತ್ರ. ಕೈಯಲ್ಲಿ ಹಾಕ್ಕೊಳ್ತೇವೆ ದರ್ಬೆ ಹುಲ್ಲಿಂದ ಮಾಡಿದ ಉಂಗುರ, ಅದಕ್ಕೆ ಪವಿತ್ರ ಅಂತ ಹೇಳ್ತಾರೆ. ಇಂದನ ಕೈಯಲ್ಲಿ ವಜ್ರ ಇದೆ ಇದೆಯಲ್ಲ, ಅದಕ್ಕೆ ಪವಿತ್ರ ಅಂತ ಹೇಳ್ತಾರೆ. ಅಪವಿತ್ರ ಯಾವುದು, ಮನುಷ್ಯನ ಮನಸ್ಸನ್ನು ಹೊಲಸು ಮಾಡುವುದು. ಆ ಹೊಲಸಾದ ಕೂಡಲೇ ಪವಿತ್ರ ವಸ್ತುವನ್ನು ಮುಟ್ಟಿದರೆ ನೋಡಿದರೆ ಪಾಪವೆಂಬುದು ಹೋಗ್ತದೆ. ಕೆಟ್ಟ ಚಿಂತನೆ ಮಾಡಿದಿರಿ, ಅಯ್ಯೋ ಇದು ಬರಬಾರ್ದಾಗಿತ್ತಂತ ತಲೆಗೆ ಯಾಕೆ ಬಂತು, ಕೃಷ್ಣಾಯ ನಮಃ, ಕೃಷ್ಣಾಯ ನಮಃ, ಕೃಷ್ಣಾಯ ನಮಃ ಮೂರು ಸಲ ಹೇಳಿದರೆ ಮನಸ್ಸು ಶುದ್ಧವಾಗ್ತದೆ, ಎಚ್ಚರಿಕೆ ಕೊಡ್ತದೆ. ಗಂಟೆ ಕಲೆ ಕರೆ ಗಂಟೆ ಬಾರಿಸ್ತದೆ, ತಪ್ಪು ಮಾಡಿದೆ, ಓ ತಪ್ಪಾಯಿತು ತಪ್ಪಾಯಿತು, ಕೃಷ್ಣ ಹಾಕೊಂಡು ನೋಡಬಾರ್ದನ್ನು ನೋಡಿದಿರಿ, ಒಡನೆಯ ಸೂರ್ಯಮಂಡಲವನ್ನು ನೋಡಿ ಆಕಾಶದಲ್ಲಿ ಶುದ್ಧವಾಗ್ತದೆ. ಸೂರ್ಯ ಇರಲಿಲ್ಲ ಚಂದ್ರನ ನೋಡಿ, ಚಂದ್ರ ಇರಲಿಲ್ಲ ಅಗ್ನಿಯನ್ನು ನೋಡಿ, ಅಗ್ನಿ ಇರಲಿಲ್ಲ ನಕ್ಷತ್ರವನ್ನು ನೋಡಿ. ಒಂದು ಯಾವುದೋ ಹೆಣವನ್ನು ಯಾರು ಹೊರವರಿಲ್ಲ ಅಂತ ಹೊತ್ಕೊಂಡು ಹೋಗಿ ಯಾರೋ ಸಂಸ್ಕಾರ ಮಾಡ್ತಾರೆ, ಯಜ್ಞೋಪೀತ ಬಲಿ ಮಾಡ್ಕೊಳ್ತಾರೆ, ಸ್ನಾನ ಗೀನ ಮುಗಿಸಿದ ಮೇಲೆ ನಕ್ಷತ್ರ ದರ್ಶನ ಮಾಡಿದ ಮೇಲೆಯೇ ಶುದ್ಧಿ, ಪವಿತ್ರ ವಸ್ತುವನ್ನು ನೋಡಿದ ಮೇಲೆಯೇ ಶುದ್ಧಿ, ಅಪವಿತ್ರ ನೋಡಿದ ಮೇಲೆ. ಕೇಳಬಾರ್ದನ್ನು ಕೇಳಿದಿರಿ, ಕೃಷ್ಣಾಯ ನಮಃ, ಕಿವಿಯನ್ನು ಮುಟ್ಟಬೇಕು. ವೇದ ಕೇಳುವ ಕಿವಿ ಎಡಗೈ, ಎಡಗಿವಿ ಅಲ್ಲ ಬಲಗಿವಿ, ಮಂತ್ರೋಪದೇಶವಾದ ಕಿವಿ. ಅದಕ್ಕೆ ಗಾಯತ್ರಿ ಮಂತ್ರ ಹೇಳುವಾಗಲೂ ಓಮ ಪವ ಜ್ಯೋತಿ ರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ಸು ವರೋಂ, ಕಿವಿ ಮುಟ್ತೇವೆ. ಕಿವಿ ನೆಟ್ಟಿಗಿದ್ದವನು ಶ್ರೋತ್ರಿಯ, ಶ್ರೋತ್ರ ಇಂದ್ರಿಯ. ಭಾರತೀಯ ಸಂಸ್ಕೃತಿಯೆಲ್ಲ ಕೇಳುವುದರಲ್ಲೇ ಕೂತಿದೆ. ಒಂದು ಇಡೀ ತಿಂಗಳಿಗೆ ಶ್ರಾವಣ ಮಾಸ ಅಂತ ಹೇಳ್ತೇವೆ, ಶ್ರವಣಕ್ಕೆ ಹೇಳ್ತೇವೆ. ಪುಸ್ತಕ ಓದಿ ಓದಿ ಬದನೆಕಾಯಿ ತಿಳ್ಕೊಳ್ಳೋದಲ್ಲ, ಕೇಳಿ ಕೇಳಿ ಕೇಳಿ. ನಿಮಗೆ ನೀವು ಭಾಗ್ಯವಂತರು, ನಾ ಓದಿದ್ದೆಲ್ಲ ನಿಮಗೆ ಒಂದು ನಿಮಿಷದಲ್ಲಿ ಸುಲಭ ಕೊಟ್ಟುಬಿಡ್ತಾ ಇದ್ದೇನೆ. 44 ವರ್ಷ ನನಗೆ ಧಾರವಾಡದಲ್ಲಿ ಕೂತು ಕೇಳುವ ಭಾಗ್ಯವೇ ಬರಲಿಲ್ಲ, ಬರೆಯುವುದು ಭಾಗ್ಯ. ಯಾವ ಜನ್ಮದಲ್ಲೂ ಗುರುಗಳು ಹೇಳಿ ಎಲ್ಲಿಯೋ ಫಲ ಕೊಡ್ತು. ನೀವೆಷ್ಟೊಂದು ವಿದ್ವಾಂಸರ ಕೈಯಲ್ಲಿ, ಜ್ಞಾನಿಗಳ ಕೈಯಲ್ಲಿ ಕೇಳ್ತೀರಿ, ಪವಿತ್ರಂ ಇದಮುತ್ತಮಂ ಪ್ರತ್ಯಕ್ಷ ಅವಗಮಂ ಧರ್ಮ್ಯಂ. ಪ್ರತ್ಯಕ್ಷ ಅವಗಮಂ ಫಲ ಕೊಡ್ತದೆ ಭಕ್ತಿ ಎಂಬುದು, ಅಲ್ಲಿಂದಲೇ ಫಲ ಕೊಟ್ಟುಬಿಡುತ್ತೆ ಅದು. ಟು ಲವ್ ಗಾಡ್, ವಾಟ್ ಶುಡ್ ಬಿ ಡೂ ಅಂತ ಕೇಳಿದ್ರೆ ಏನಿಲ್ಲ, ಜಸ್ಟ್ ಲವ್ ಗಾಡ್ ಅಂಡ್ ಯು ಸಿ ಹೌ ಯು ಫೀಲ್ ಎಲಿವೇಟೆಡ್. ಪ್ರೀತಿ ಎಂಬುದು ಯಾವತ್ತೂ ಮನುಷ್ಯನನ್ನು ಕೆಳಗೆ ತಳ್ಳುವುದಿಲ್ಲವಯ್ಯ. ಒಂದು ಮಗುವನ್ನು ಪ್ರೀತಿ ಮಾಡ್ತೀರಿ, ಒಂದು ನಾಯಿಯನ್ನು ಪ್ರೀತಿ ಮಾಡ್ತೀರಿ, ದೇರ್ ಶುಡ್ ಬಿ ಅನ್ ಆಬ್ಜೆಕ್ಟ್ ಆಫ್ ಲವ್. 10 ವರ್ಷ ನನ್ನ ಜೊತೆ ಒಬ್ರು ಮಾತಾಡೋದು ಬಿಟ್ಬಿಟ್ಟಿದ್ರು ಕರ್ನಾಟಕ ಕಾಲೇಜ್ನಲ್ಲಿ, ಏನೋ ತಪ್ಪು ತಿಳುವಳಿಕೆ. ಅವರೊಂದು ಉಪನ್ಯಾಸ ಕೊಟ್ಟು ನಾನೊಂದು ಪ್ರಶ್ನೆ ಕೇಳಿದೆ, ನನ್ನ ಅವಮಾನ ಮಾಡೋಕ್ಕೆ ಬಂದಿದ್ದಾನೆ ಅಂತ ಅವರು ತಿಳ್ಕೊಂಡ್ರು.
ನಮ್ಮ ಉದ್ದೇಶ ಪ್ರಶ್ನೆ ಕೇಳೋದು ಹತ್ತು ಜನಕ್ಕೆ ಅದರ ವಿನ್ಯಾಸ ತಿಳಿಯಲಿ ಅವ್ರು ಹೇಳ್ತಿರೋ ಇಂಪ್ಲಿಕೇಶನ್ ಅರ್ಥವಾಗಲಿ. ಒಂದು ದಿವಸ ಮನೆ ಮುಂದೆ ಕ್ವಾರ್ಟರ್ಸ್ ಮುಂದೆ ನಿಂತಿದ್ದಾರೆ, ನಾನು ಸ್ಕೂಟರ್ನಲ್ಲಿ ಬರ್ತಾ ಇದ್ದೇನೆ, ಯಾವತ್ತೂ ಮಾತಾಡಲಿ ಹತ್ತು ವರ್ಷ, ಆವತ್ತು ಹೇಳ್ತಾರೆ ಸ್ವಲ್ಪ ನಿಂತ್ಕೊಳ್ಳಿ, ಏನೋ ಬಂತು ಅಲ್ಲೋಗ್ರ ಗ್ರಾಚಾರ ನಿಂತ್ಕೊಳ್ಳಿ ಅಂದ್ರಲ್ಲಪ್ಪ ಅಂತೇಳಿ ಹೇಳಿದೆ ಮೆಲ್ಲಿಗೆ. ಅವರು ಆಚಾರ್ಯರೇ ನನ್ನ ದುರದೃಷ್ಟ ಏನು ಹೇಳಿ. ಏನಪ್ಪ ದುರದೃಷ್ಟ, ನಮ್ಮ ನಾಯಿ ಸತ್ತು ಹೋಯಿತು. ಅವರು ಪೊಲೀಸ್ನವರು, ಕ್ರಿಮಿನಾಲಜಿ ಮ್ಯಾನ್ ವೆಂಕಟೇಶ್ ಮೂರ್ತಿ ಆದ ನಂತರ ಬಂದವರು, ಪಾಪ ಮಹಾರಾಷ್ಟ್ರೀಯನ್. ಆ ನಾಯಿ ಅದೆಷ್ಟು ಪ್ರೀತಿ ಮಾಡ್ತಿದ್ರು ಆ ನಾಯಿ ನಾಲ್ವ್ ದಿ ಫೆಲೋ ಹ್ಯಾಸ್ ಅಟ್ ಲೀಸ್ಟ್ ಎ ಡಾಗ್ ಟು ಲವ್. ನನಗೆ ಬಹಳ ಖುಷಿಯಾಯಿತು, ಈ ಮನುಷ್ಯನ ಯಾರೂ ಪ್ರೀತಿ ಮಾಡಲಿಕ್ಕಿಲ್ಲ ಅಂತ ಮಾಡಿದ್ದೆ ನಾನು. ಅಂಥ ಹೊರಟು ಮನುಷ್ಯ ಅಲ್ಲ, ಅವರೂ ಒಂದು ನಾಯಿಯನ್ನು ಪ್ರೀತಿ ಮಾಡಿದ್ರು ಅಂತ. ದಿ ಫೆಲೋ ಈಸ್ ಕೇಪಬಲ್ ಆಫ್ ಲವ್ ಅಂಡ್ ದಿ ಡಾಗ್ ಈಸ್ ಫಾರ್ಚುನೇಟ್ ಟು ರಿಸೀವ್ ಹಿಸ್ ಲವ್. ನೆಕ್ಸ್ಟ್ ಡಾಗ್ ಐ ಆಮ್ ಏಬಲ್ ಟು ರಿಸೀವ್ ಹಿಸ್ ಲವ್. ನನ್ನ ಜೊತೆಯಲ್ಲಿ ಹೇಳ್ಕೊಳ್ತಾರೆ ನಾಯಿ ಸತ್ತು ಹೋಯಿತು, ಹತ್ತು ನಿಮಿಷ ನಿಂತು ಅವ್ರು ಹೇಳಿದ್ದನ್ನೆಲ್ಲ ಕೇಳಿದೆ, ಅವ್ರಿಗೆ ಸಮಾಧಾನವಾಯಿತು. ಅಲ್ಲಿಂದ ಆಚೆಗೆ ತುಂಬ ಪ್ರೀತಿಯನ್ನು ಮಾತನಾಡುವುದನ್ನು ಪ್ರಾರಂಭ ಮಾಡಿದ್ವಿ. ಇನ್ಯಾತಿಗೆ ಹೇಳ್ತೇವೆ, ಲವ್ ಇಸ್ ಅನ್ ಎಲಿವೇಟಿಂಗ್ ಫೋರ್ಸ್. ವಯಸ್ಸಾಗ ಡಾಕ್ಟರ್ ದೊಡ್ಡವ್ರಿಗೆ ಒಂದು ವಿನಂತಿ ಮಾಡಿಕೊಳ್ತೇನೆ, ದಯವಿಟ್ಟು ಮಕ್ಕಳ ಜೊತೆಯಲ್ಲಿ ಆದಷ್ಟು ಹೊತ್ತಿರುವುದನ್ನು ಅಭ್ಯಾಸ ಮಾಡಿ. ಮಕ್ಕಳು ಕೊಡುವ ನಿಷ್ಕಳಂಕ ಪ್ರೀತಿಯಿಂದ ನೀವು ಗತ್ತು ಗಮ್ಮತ್ತು ಕಿಮ್ಮತ್ತು ಎಲ್ಲ ಬಿಟ್ಟು ಕೆಳಗಿಳಿದು ಮಕ್ಕಳ ಜೊತೆಗೆ ಸರಸವಾಗಿ ಬೆರೆಯುವ ಗುಣವನ್ನು ಅಭ್ಯಾಸ ಮಾಡಿಕೊಳ್ಳಿ. ದಟ್ ವಿಲ್ ಟೀಚ್ ಯು ಹೌ ಟು ಲವ್ ಗಾಡ್. ಭಗವಂತ ತನ್ನ ಭಕ್ತರಲ್ಲಿ ತಾನು ಸೃಷ್ಟಿ ಮಾಡಿ ಜಗತ್ತಿನಲ್ಲಿ ಕೇಳು ಮೇಲು ನೋಡೋದ್ರೆ ಸಮೋಹಂ ಸರ್ವಭೂತೇಶು ನಮೇ ದ್ವೇಷೋಸ್ತಿ ನ ಪ್ರಿಯ, ಇದು ಒಂದು ವಾಕ್ಯ, ಇಲ್ಲಿ ಒಂಬತ್ತನೇ ಅಧ್ಯಾಯದಲ್ಲೇ ಬರುತ್ತೆ ಅದು. ತಾಯಿ ಮಗು ಹಡಿತಾರೆ, ಒಂದು ಮಗು ಮಂಗೋಲಾಯ್ಡ್ ಆಗುತ್ತೆ, ಹೆಚ್ಚು ಬುದ್ಧಿ ಇಲ್ಲ, 40 ವರ್ಷ ಆಗಿರುತ್ತೆ, 4 ವರ್ಷದ ಮಗುವಿನಷ್ಟೇ ಇರುತ್ತೆ ಬುದ್ಧಿ. ನೋಡಿದ್ದೇವೆ ಕೆಲವರು ಮನೆಯಲ್ಲಿ, ಇನ್ನೊಬ್ರು ಬಹಳ ಸೂಪರ್ ಇಂಟೆಲಿಜೆಂಟ್, ಇನ್ನೊಬ್ರು ತುಂಬ ದುಡಿತಾರೆ, ದುಡ್ಡು ಹೆಚ್ಚಿರ್ತದೆ, ತಂದೆ ತಾಯಿ ಅಂದರೆ ಸ್ವಲ್ಪ ಬೆಲೆ ಇರೋದಿಲ್ಲ. ಆದರೆ ತಾಯಿ ಏನು ಮಾಡ್ತಾಳೆ, ತನ್ನನ್ನು ಪ್ರೀತಿ ಮಾಡದೇ ಇರುವ ಮಗನನ್ನು, ದಡ್ಡ ಮಗುವನ್ನು, ಬುದ್ಧಿ ಇಲ್ಲದೇ ಇದ್ದದ್ದನ್ನು, ಬುದ್ಧಿ ಇದ್ದದ್ದನ್ನು ಸಮವಾಗಿ ಪ್ರೀತಿ ಮಾಡ್ತಾಳೆ. ಇದು ಅನುಭವದಲ್ಲಿ ಹೃದಯದಲ್ಲಿರ್ತಕ್ಕ ವಿಷಯ. ದೇವರು ನಮ್ಮನ್ನು ಪ್ರೀತಿ ಮಾಡುವುದರಲ್ಲಿ 1 ಕೋಟಿಯಲ್ಲಿ 1 ಭಾಗದಷ್ಟು ಪ್ರೀತಿಯನ್ನು ಅವನಿಗೆ ತೋರಿಸೇವೆ ನಾವು. ಕೆನ್ ವಿ ರೆಸಿಪ್ರೋಕೇಟ್ ದಟ್ ಲವ್? ಎಷ್ಟು ದೊಡ್ಡ ಪ್ರೀತಿ ಅದು. ಆದ್ದರಿಂದ ಪ್ರತ್ಯಕ್ಷ ಅವಗಮಂ, ನಿನ್ನ ಅನುಭವಕ್ಕೆ ಬರುತ್ತೆ ನೋಡು ನನ್ನನ್ನು ಪ್ರೀತಿ ಮಾಡುವುದಂದ್ರೇನು. ಪ್ರತ್ಯಕ್ಷ ಅವಗಮಂ ಧರ್ಮ್ಯಂ, ಧರ್ಮಕ್ಕೆ ಬದ್ಧವಾದದ್ದು ಇದು, ಅಧರ್ಮ ಅಂತ ಹೇಳಬಾರದು. ರಾಗದ್ವೇಷ ಬಿಡಬೇಕು ಅಂತ ಹೇಳ್ತೇವೆ, ಅಟ್ಯಾಚ್ಮೆಂಟ್ ಬಿಡಬೇಕು. ಅಟ್ಯಾಚ್ಮೆಂಟ್ ದೇವರಲ್ಲಿ ಬಿಡಬಹುದು, ಅಟ್ಯಾಚ್ಮೆಂಟ್ ಟು ಗಾಡ್, ಡಿಟ್ಯಾಚ್ಮೆಂಟ್ ಫ್ರಮ್ ನಾನ್ ಗಾಡ್. ದೇವರಲ್ಲಿ ವೈರಾಗ್ಯವಲ್ಲ, ಲೋಕದಲ್ಲಿ ವೈರಾಗ್ಯ. ಪ್ರತ್ಯಕ್ಷಾವಗಮಂ ಧರ್ಮ್ಯಂ ಸುಸುಖಂ, ಮಾಡೋಕ್ಕಾಗೋದಿಲ್ಲ ಅಂತ ಹೇಳಬೇಡಿ, ಮಾಡುವುದರಲ್ಲೇ ಸುಖವಿದೆ. ಕರ್ತುಂ ಅವ್ಯಯಂ, ಮಾಡಿದರೆ ಫಲವನ್ನು ಅನಂತವಾಗಿ ಕೊಡುತ್ತದೆ. ಇದು ಪರ್ಮನೆಂಟ್ಲಿ ಫಿಕ್ಸ್ಡ್ ಡಿಪಾಸಿಟ್, ಬ್ಯಾಂಕಲ್ಲಿ ಹಾಗಿಲ್ಲ. ಡಿಪಾಸಿಟ್ ನೀವು ಕರಗಿಸಬಹುದು, ಭಗವಂತನಲ್ಲಿ ಪ್ರೀತಿ ಮಾಡಿದರೆ ಅದು ಕರಗಿಸುವಂತಹ ಡಿಪಾಸಿಟ್ ಅಲ್ಲ, ಮಲ್ಟಿಪ್ಲೈಸ್. ಏನು ನೀವು ಹೇಳಿ, ನಿಮ್ಮ ಟರ್ಮ್ಸ್ ಹೇಳ್ಕೊಳ್ಳಿ, ನಿಮ್ಮ ಟರ್ಮ್ಸ್ ಎಲ್ಲ ತೀರಿದ ಮೇಲೆ ನಾವು ಶುರು ಮಾಡ್ತೇವೆ. ಇದು ಭಕ್ತಿ ಎಂಬುದು, ನೀವು ಎಲ್ಲಿ ಒಂದು ಚೂರು ಇಷ್ಟು ಪ್ರೀತಿಯನ್ನು ತೋರಿಸಿದ್ರು ಭಗವಂತ ಎಂದೆಂದೂ ನೆನೆಸಿಕೊಳ್ತಾನೆ. ಏನು ಎನ್ನೂರೈ ಚೆನ್ನಾಯಿ, ಎನ್ ಪೈರೈ ಚೆನ್ನಾಯಿ, ಎನ್ನವರ ಹೇಳಿಬಿಡಾಯಿ ತೀರ್ತಾಯಿ, ಎನ್ನವರ ಹೆಳಕನ್ನು ಹೇಳಿಕೊಡುತ್ತಾಯಿ. ಪಿಳ್ಳೆ ಲೋಕಾಚಾರ್ಯರು ಪ್ರಾಸಂಗಿಕ ಆನುಷಂಗಿಕ ಉಪಕಾರಗಳನ್ನು ದೇವರು ನೆನೆ ಇಡ್ತಾನಂತೆ. ಹೇಗೆ ನೆನೆಸ್ಕೊಳ್ತಾನೆ ಅಂದರೆ, ಇದು ಮತ್ತೆ ಎಲ್ಲೆಲ್ಲಿ ಹೋಗುತ್ತೆ, 1 ಶ್ಲೋಕ 2 ಶ್ಲೋಕ ಮುಂದಕ್ಕೆ ಹೋಗೋದಿಲ್ವಲ್ಲ, ಇದೇನು ಮಾಡಲಿ ನಾನು. ಯಾವನೊಬ್ಬ ಪಾಪಿ ಅಕ್ಕಿಯನ್ನು ಎಣಿಸಿ ಎಣಿಸಿ ರೂಪಾಯಿ 10 ಕಾಳು 20 ಕಾಳು ಅಂತ ಮಾರ್ತಾ ಇದ್ದ, ಒಳ್ಳೆ ಶ್ರೇಷ್ಠವಾದ ಅಕ್ಕಿ, ಕಾವೇರಿ ಸೀಮೆಯಲ್ಲಿ ಶ್ರೀರಂಗ ಪ್ರಾಂತದಲ್ಲಿ ಬೆಳೆಯುವ ಅಕ್ಕಿ ತುಂಬ ಶ್ರೇಷ್ಠವಾದ ಅಕ್ಕಿಯಂತೆ. ನಮಗೆ ತುಂಗಭದ್ರಾ ಅಕ್ಕಿ ಶ್ರೇಷ್ಠ, ಧಾರವಾಡದ ಕಡೆ ಹೇಳ್ತಿದ್ರು, ಇಲ್ಲಿ ಮಂಡ್ಯ ಅಕ್ಕಿ ಅಂತ ಹೇಳ್ತಾರೆ, ಮದ್ದೂರು ಅಕ್ಕಿ ಅಂತ ಹೇಳ್ತಾರೆ. ಅಯ್ಯೋ ಪಾಲಿಟಿಕ್ಸ್ನ ಅಕ್ಕಿ ಮಂಡ್ಯ ಮದ್ದೂರು ಅಂದರೆ ಬಸ್ ತಡೆ ಹಾಕೋರು, ರೈಲ್ ತಡೆ ಹಾಕೋರು. ಮೈಂಡ್ ಇಸ್ ಅಸೋಸಿಯೇಟೆಡ್ ವಿತ್ ದೀಸ್ ಥಿಂಗ್ಸ್. ಮಂಡ್ಯ ಅಕ್ಕಿ ಬೇಡ, ಮದ್ದೂರು ಅಕ್ಕಿ ಬೇಡ, ಶಿವಮೊಗ್ಗ ಅಕ್ಕಿ ಬೇಕ್ರೆ. ಸ್ವಲ್ಪ ದೇವರ ಹೆಸರು ಏನಾರು ಇರಲಿ ಅಂದರೆ ಯಾವನೋ ಅಪರೂಪಕ್ಕೆ ತಂದರು. ಇದು ಶ್ರೀರಂಗದ ಅಕ್ಕಿ, ಬೀಜಲ್ ಮಾಡ್ತಾ ಇದ್ದಾನೆ, ಜಿಪುಣಾಗ್ರ ಹೆಸರ, ರೂಪಾಯಿಗೆ 20 ಕಾಳಕ್ಕಿ. ಆಂಡೋನ್ ಸ್ವಾಮಿಗಳು ಕೊಟ್ಟ ಉದಾಹರಣೆ ಇದು.
ಶ್ರೀರಂಗ ತರಿಸಿ ಶ್ರೀರಂಗ ತರಿಸಿ ಹೇಳ್ಕೊಂಡು ಹೋದ. ಒಂದು ಊರು ತುಂಬ ಬೀದಿಯಲ್ಲಿ ಸಾಯಂಕಾಲ ತನಕ ಅವನು ಶ್ರೀರಂಗದಕ್ಕೆ ಶ್ರೀರಂಗದಕ್ಕೆ ಶ್ರೀರಂಗ ಅನ್ನೋ ಶಬ್ದ ಸಲ ಹೇಳಿದ್ನೋ ಏನ್ ನೂರೈ ಚೆನ್ನಾಯಿ ಭಗವಂತ ಪೇಪರ್ ಪೆನ್ ಇಟ್ಕೊಂಡು ನನ್ನ ಊರ ಹೆಸರು ಹೇಳಿದೆಯಲ್ಲ, ನಾನು ವಾಸ ಮಾಡಿದ ಹೆಸರನ್ನು ಹೇಳಿದೆಯಲ್ಲ, ಲೆಕ್ಕ ಹಾಕ್ತಾನೆ ಅವನಿಗೆ, ಅವನಿಗೆ ಗೊತ್ತೇ ಇಲ್ಲ ಪುಣ್ಯ. ಏನ್ ಪೈರೈ ಚೆನ್ನಾಯಿ ನನ್ನ ಹೆಸರನ್ನೇ ಹೇಳಿದೆಯಲ್ಲ. ಮಗನಿಗೆ ಹೆಸರಿಟ್ಟಿರ್ತಾರೆ ಜನಾರ್ದನ ಕೇಶವ. ಹಾಸನ ಪ್ರಾಂತದಲ್ಲಿ ಎಲ್ಲ ಕೇಶವ ಹೆಂಗಾರರು, ಕ್ಯಾತ್ನಹಳ್ಳಿ ಮಾದಿಹಳ್ಳಿ ಕಡೆಯಲ್ಲಿ ಎಲ್ಲರೂ ಜನಾರ್ದನ ಹೆಂಗಾರರು. ಯಾವ ಜನಾರ್ದನ ಹೆಂಗಾರು ಯಾರೋ ಗೊತ್ತಿಲ್ಲ ಅಂದ್ರೆ ಜನಾರ್ದನ ಕೂಪಿಡು ಕೂತಲ್ಲಿ ನಿಂತಲ್ಲಿ ಜನಾರ್ದನ ಜನಾರ್ದನ ಜನಾರ್ದನ. ಎನ್ ಪೈರೈ ಚೆನ್ನಾಯಿ ಎನ್ನವರ ಹೇಳಕ್ಕೆ ವಿಡಾಯಿ ತೀರ್ತಾಯಿ. ಈರುಳ್ಳಿ ಬೆಳೆಯೋದಕ್ಕೆ ಒಬ್ಬ ಒಂದು ಹೊಲದಲ್ಲಿ ಬೋರ್ವೆಲ್ ಹಾಕಿರ್ತಾರೆ, ಇಷ್ಟದಪ್ಪ ಪೈಪ್ನಲ್ಲಿ ನೀರು ಹರಿತಾ ಇರುತ್ತೆ. ಯಾರೋ ಗೊಡ್ಡು ಬ್ರಾಹ್ಮಣನಂತ ಅವ್ರು ಯಾತ್ರೆ ಹೊರಟಿರ್ತಾರೆ, ಆ ಊರಲ್ಲೆಲ್ಲೂ ನೀರಿಲ್ಲ ಸ್ನಾನ ಮಾಡೋದಕ್ಕೆ. ಸ್ವಾಮಿ ಅದು ಈರುಳ್ಳಿ ಹೊಲ, ಆದರೆ ಪೈಪ್ನಲ್ಲಿ ನೀರು ಬರುತ್ತೆ, 3 ಅಡಿ ನೀರು ಉದ್ದಕ್ಕೆ ಭೂಮಿಯಲ್ಲಿ ಹರಿದರೆ ನೀರು ಶುದ್ಧ, ಸ್ನಾನ ಮಾಡಬಹುದು. ಬೋರ್ವೆಲ್ ಪೈಪ್ ಇದ್ರು ವಾಟರ್, 3 ಅಡಿ ಭೂಸ್ಪರ್ಶವಾದರೆ ಸ್ನಾನಕ್ಕೆ ಬರ್ತದೆ, ಪಾನಕ್ಕೆ ಬರ್ತದೆ, ದೋಷವಿಲ್ಲ. ನೋಡಿದವು, ಸ್ನಾನ ಮಾಡಿದವು. ಆ ಹೊಲ ಯಾವಂದು ಅವನಲ್ಲಿವೇ ಇಲ್ಲ, ಕಾವಲ್ಗಾರ ಇದ್ದ. ಏ ಸ್ವಾಮಿ ಸ್ನಾನ ಮಾಡ್ತಿರ್ತಾನೆ, ನೀವೇನು ಕದಿಯೋದಿಲ್ವಲ್ಲ, ಸ್ನಾನ ಮಾಡ್ಕೊಂಡು ಹೋಗಿಯಿಂದ ಭಗವಂತ ಹೇಳ್ದ. ಎನ್ನವರ್ ವಿಡಾಯಿ ತೀರ್ಥ, ವಿಡಾಯಿ ಅಂದರೆ ಬಾಯಾರಿಕೆ, ನನ್ನವರಿಗೆ ಬಾಯಾರಿಕೆ ತೀರಿಸಿದೆ. ನನ್ನವರಿಗೆ ಸ್ನಾನಕ್ಕೋಸ್ಕರ ಅವನು ಬೆಳೆದು ಈರುಳ್ಳಿ ಬೆಳೆಯೋಕ್ಕೋಸ್ಕರ ಇವನಲ್ಲಿ ಸ್ನಾನ ಮಾಡಿದ್ದಂತ. ಎನ್ನವರ್ ವಿಡಾಯಿ ತೀರ್ಥಾಯಿ, ಮನೆ ಬಾಗಿಲು ಜಗಲಿ ಕಟ್ಸಿರ್ತಾನೆ, ಯಾವನೋ ಯಾತ್ರಾರ್ಥಿ ಬಂದು ರಾತ್ರಿಯಲ್ಲಿ ಮೇಲೆ ಕೊಂಡ ಕೃಷ್ಣ ಅಂತ ಹೇಳಿ ಇವನು ಗೊತ್ತಿರದೇ ಹೋಗಿಬಿಟ್ಟ. ಎನ್ನವರ ಹಳಕ್ಕೆ ನೀಳು ಕೊಡುತ್ತಾಯಿ, ನೆರಳು ಕೊಟ್ಟಿದ್ದೀಯ ಎಂಬುದಾಗಿ. ಪೊನ್ವಾಣಿಯನ್ ಪೋಲೆ ಶೆಟ್ರು ಈ ಒರೆಗಲ್ಲು ಅಂತ ಒಂದು ಇಟ್ಟಿರ್ತಾರೆ, ನೋಡಿದ್ದೀರಾ? ಶೆಟ್ರನ್ನಲ್ಲ, ಒರೆಗಲ್ಲನ್ನ. ಒಂದು ಉಂಗುರವೋ ಬಳೆಯೋ ಇದು ಅಪ್ಪಟ ಅಪರಂಜಿಯೋ ಇಲ್ಲವೋ ನೋಡುವೆ ಎಷ್ಟು ಕ್ಯಾರೆಟ್ ಅಂತ ಕೇಳ್ತಾರೆ. ಅವ್ರೇನ್ ಮಾಡ್ತಾರೆ, ಆ ನೆಪದಲ್ಲೇ ಉಜ್ಜಿ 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 ನಿಮಗೆ, ಅಯ್ಯೋ ನಮ್ಮ ಉಂಗುರ ಹೋಗ್ತಾ ಇದೆಯಲ್ಲ ಹೋಗ್ತಾ ಇದೆಯಲ್ಲ. ಅವ್ರು ಉಜ್ಜಿ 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 ಕೊನೆಗೆ 8 ಆಣೆ ತಡಿಬೋದು, 10 ಆಣೆ ತಡಿಬೋದು, ಉಪಯೋಗ ಬರೋದಿಲ್ರಿ ಅಂತ ನಿಮಗೆ ಕೊಟ್ಟು ಕಳಿಸ್ತಾರೆ. ಇನ್ನೊಬ್ಬ ಬರ್ತಾನೆ, ಅದನ್ನು ಅಲ್ಲೇ ಉಜ್ಜಿದ್ರು. ಉಜ್ಜಿ ಉಜ್ಜಿ ಸಾಯಂಕಾಲದೊಳಗಡೆ ಮೇಣವನ್ನು ತೆಗೆದುಕೊಂಡು ಕರಗಿದ ಮೇಣವನ್ನು ಅದನ್ನು ಒತ್ತಿ ತೆಗೀತಾರೆ. ಅದನ್ನು ಕರಗಿಸಿದ್ರೆ ಒಂದಿಷ್ಟು ಬಂಗಾರ ಸಿಗ್ತದೆ. ಅದರಂತೆ ಜೀವಾತ್ಮ ಗೊತ್ತಿಲ್ಲದೆ ಮಾಡಿರುವ ಪುಣ್ಯಗಳನ್ನು ಶೆಟ್ಟಿಯಂತೆ ಹೊರಗಲ್ಲಿಗೆ ಹಚ್ಚಿ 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 ಪುಣ್ಯ ತೆಗೆದು ನಿನ್ನ ಅಕೌಂಟ್ ಬಾಕಿ ಇಷ್ಟಿದೆ ನೋಡು ಅಂತ ನಮಗೆಲ್ಲರಿಗೆ ಅಕೌಂಟ್ ಓಪನ್ ಇಟ್ಟಿದ್ದಾನೆ ಭಗವಂತ. ಸುಸುಖಂ ಕರ್ತುಮ ಅವ್ಯಯಂ, ಇದನ್ನು ನೀವು ನಂಬಬೇಕಲ್ಲ. ಅಶ್ರದ್ಧಾನ ಪುರುಷಾಹ, ಭಗವಂತನ ಹೃದಯ ತಿಳಿದೆ ಅಂದರೆ ಭಕ್ತಿ ಅರ್ಥ ಆಗೋದಿಲ್ಲ. ನಮ್ಮನ್ನು ಅನಂತ ಕಾಲಗಳಲ್ಲಿ ಪ್ರೀತಿ ಮಾಡುವ ಒಂದೇ ವಸ್ತು ಅಂದರೆ ಭಗವಂತ. ಓನ್ಲಿ ಹೀ ಲವ್ಸ್ ಅಸ್ ಆಸ್ ನೋಬಡಿ ಎಲ್ಸ್ ಕ್ಯಾನ್ ಲವ್ ಅಸ್, ನೋಬಡಿ ಎಲ್ಸ್ ಕ್ಯಾನ್ ಕ್ವೆಂಚ್ ಅವರ್ ಥರ್ಸ್ಟ್. ಅದು ತಿಳಿಯೋದಕ್ಕೆಷ್ಟು ಮನುಷ್ಯಾನಾಂ ಸಹಸ್ರೇಷು ಕಶ್ಚಿತ್. ಇದು ಹೇಳಿದ ಜನರಿಗೆ ಅರ್ಥ ಆಗೋದಿಲ್ಲ. ಅಶ್ರದ್ಧಾನ ಪುರುಷಾಹ, ಶ್ರದ್ಧೆ ಇಲ್ಲ ಅವರಿಗೆ, ದೇವರಿದ್ದಾನೆ ಅನ್ನೋದ್ರಲ್ಲೇ ಶ್ರದ್ಧೆ ಇಲ್ಲ. ಮೊದಲನೇದು ಇದ್ರೆ ಅವನು ಸಗುಣನೋ ನಿರ್ಗುಣನೋ ಅಂತ ಈ ಚರ್ಚೆಯಲ್ಲಿ ಬಿದ್ದು ಸಾಯ್ತಾರೆ ಹೊರತು ಅಲ್ಲ. ಸಗುಣನೋ ಅವನೇ, ನಿರ್ಗುಣನೋ ಅವನೇ, ಶ್ರುತಿಗಳೇ ಹೇಳ್ತವೆ. ನೀವು ಅದ್ರ ತಲೆ ಮೇಲೆ ಏನು ಕೂತ್ಕೊಳ್ತೀರಿ? ಸಕಲ ಸದ್ಗುಣಗಳೂ ತುಂಬಿರುವವನು, ಯಾವ ದುರ್ಗುಣವೂ ಇಲ್ಲದವನು, ತ್ರಿಗುಣಗಳಿಂದ ಆಚರಿಸುವವನು, ಮಿತಿ ಇಲ್ಲದೆ ಇರುವವನು, ಇಷ್ಟೇ ಅಂತ ಹೇಳೋದಕ್ಕೆ ಬಾರದೇ ಇರುವವನು, ಜಗಳ ಇಲ್ಲದೆ, ಸಗುಣ ನಿರ್ಗುಣ ಜಗಳ ಇಲ್ಲದೆ. ದ್ವೈತಮ ಸುಖಮ ಅದ್ವೈತಮ ಸುಖಮ, ತ್ಯಾಗರಾಜರು ರೀತಿಗೌಡ ರಾಗದಲ್ಲಿ ಹಾಡು ಬರೆದಿದ್ದಾರೆ. ಅದರಲ್ಲಿ ಸಗುಣ ನಿರ್ಗುಣ ಸ್ತುತಿ ಎಲ್ಲವನ್ನು ಕುರಿತು ಚರ್ಚೆ ಮಾಡ್ತಾರೆ. ತತ್ವಮಸಿ ಅಂದ್ರೆ ನೀನು ಅಂತ ಗೊತ್ತಿಲ್ಲದೆ ಇದ್ದವರಿಗೆ ಏನು ಹೇಳಿ, ಪರತತ್ವ ಮೆರುಗ ತರಮ ಗರುಡ ಧ್ವನಿ ಅಂತ ಒಂದು ರಾಗ. ಆ ಗರುಡ ಧ್ವನಿ ರಾಗದಲ್ಲಿ ತತ್ವಮಸಿ ಇದನ್ನೆಲ್ಲ ಕುರಿತು ಬರೆದಿದ್ದಾರೆ ತ್ಯಾಗರಾಜರು. ತಿಳಿದವರಿಗೆ ಇದು ನಾವು ಹೇಳ್ತಕ್ಕದ್ದಿಲ್ಲ. ಅಶ್ರದ್ಧಾನ, 102 ವರ್ಷ ಒಬ್ಬರು ಬದುಕಿದ್ರು, ಊರಲ್ಲಿ ಇಂಗ್ಲಿಷ್ ಪ್ರೊಫೆಸರು, ಕೊನೆಯ ತನಕ ದೇವರಿಲ್ಲ ಅಂತ ಹೇಳಿಕೊಂಡು ಸತ್ತು. ಮೋಸ್ಟ್ ಪಿಟಿಯಬಲ್ ಪರ್ಸನ್. ನಾನು ಪುಣ್ಯ ಅವ್ರ ಕೈಯಲ್ಲಿ ವಿದ್ಯಾರ್ಥಿಯಾಗಿ ಕಲಿಯುವಂತಹ ದುರ್ದಶೆ ನನಗೆ ಬರಲಿಲ್ಲ. ಅವರಿಗಿಂತ ಕೆಟ್ಟವ್ರ ಕೈಯಲ್ಲಿ ಕಲಿತೆ, ಮೈಸೂರಲ್ಲಿ ಬೇರೆ ವಿಷಯ. ನಾನು ಸೆಂಟ್ರಲ್ ಕಾಲೇಜಲ್ಲಿ ಓದಿದ್ದೆ, ಐ ವಿಲ್ ಬಿ ಟ್ರ್ಯಾಪ್ಡ್. ಹಿ ವಾಸ್ ಎ ವೆರಿ ಗುಡ್ ಟೀಚರ್, ವೆರಿ ಅಫೆಕ್ಷನೇಟ್.
ಆಶ್ಚರ್ಯ. ಸಂಗೀತವನ್ನು ಕಂಡ್ರೆ ತುಂಬ ಇಷ್ಟ, ತ್ಯಾಗರಾಜ ಕೃತಿಗಳು ತುಂಬ ಇಷ್ಟ. ಹಾಡಬೇಕು, ಸಂಗೀತ ಬೇಕು, ರಾಮ ಬೇಡ, ಏನು ಪಾಪಕರ್ಮ ಇದು? ಅಶ್ರದ್ಧಾನ ದೇವರಿದ್ದಾನೆ ಅಂತ ನಂಬಿಕೆ ಇಲ್ಲ. ಕೊನೆ ತರ್ಕ ಹೇಳೋರು ದೇವರು ನಂಬಬಾರದು ಅಂತ ಏನು ಹಠ ಇಲ್ಲ ನನಗೆ, ಆದರೆ ನಂಬಿಕೆ ಬರಲಲ್ಲದು, ಏನು ಮಾಡಲಿ, ಅಯ್ಯೋ ನಿಮ್ಮ ಕರ್ಮವೇ. ಇನ್ನೊಬ್ಬರು ಇದ್ದರು ಅದೇ ರೀತಿಯಲ್ಲಿ, ಅವರು ಏನೇನು ಪ್ರೈಸ್ಗಳೆಲ್ಲ ಸರ್ಕಾರದಿಂದ ಗಿಟ್ಟಿಸ್ಕೋಬೇಕೋ ಗಿಟ್ಟಿಸ್ಕೊಂಡು ಕೊನೆಯಲ್ಲಿ ಚಾಮುಂಡೇಶ್ವರಿ ಪೂಜೆಯನ್ನು ಮಾಡಿ ದರ್ಬಾರ್ ಸರ್ಕಾರಿ ಈ ಉತ್ಸವನ ಈ ನಾಡಹಬ್ಬವನ್ನು ಉದ್ಘಾಟನೆ ಮಾಡುವಾಗ ಅವರ ಜೊತೆ ನಾಸ್ತಿಕರೆಲ್ಲ ಪ್ರತಿಭಟನೆ ಮಾಡಿದರು. ನೀವು ಹೋಗ್ರಿ ನಾನು ಮಾಡ್ತೇನೆ ಅಂದರು, ಮಾಡಿದರು, ಕೊನೆಗಾರು ಬದುಕೊಂಡ್ರವರು. ಇನ್ನಿಬ್ಬರು ಮೈಸೂರಲ್ಲಿದ್ದಾರೆ, ನಾ ಹೋದ ಕಡೆ ಇಬ್ಬರು ನಾಸ್ತಿಕರು ಯಾವಾಗಲೂ ಜೊತೆಗೆ. ನೀ ಹಾಗಾಗಬಾರ್ದು ಅಂತ ಎಚ್ಚರಿಸೋದಕ್ಕೆ ಭಗವಂತ ಇಟ್ಟಿರ್ತಾ ನೋಡಿ ಅಲ್ಲಿ ಕಂಡೀಷನಿಂಗು. ಈ ಶ್ರದ್ಧೆ ಬರೋದಿಲ್ಲ, ಶ್ರದ್ಧೆ ಯಾಕೆ ಬರೋದಿಲ್ಲ ಇದನ್ನು, ಇಸ್ ಎ ಮಿಸ್ಟ್ರಿ, ನಾನು ಹೇಳೋಕ್ಕಾಗೋದಿಲ್ಲ. ಶ್ರದ್ಧೆ ಬರುವಂತಹದ್ದನ್ನು ಏನೂ ಮಾಡ್ಕೊಳ್ಳಿಲ್ಲ ಅವರು, ಹೇಗೆ ಬರುತ್ತೆ ಶ್ರದ್ಧೆ? ಅಲ್ಲ, ಒಂದು ದಿವಸ ನೀವು ಬಂದು ಕೂತ್ರೆ, ಇರೋ ಸಣ್ಣ ಮಕ್ಕಳೆಲ್ಲ ಬಂದಿದ್ದಾರೆ ಇಲ್ಲಿ, ತುಂಬ ವಯಸ್ಸಾದವರಿದ್ದೀರಿ. ಐ ಆಮ್ ವೆರಿ ಹ್ಯಾಪಿ ವಿತ್ ದಿಸ್ ಆಡಿಯನ್ಸ್. ವಯಸ್ಸು ಆಗೋರಿಗಿಂತ ವಯಸ್ಸು ಆಗದೇ ಇರೋರ್ಗು ಬೇಕು ಗೀತೆ. ಒಂದು ದಿವಸ ಬಂದು ಕೂತು ಇಂಥ ಈ ಭಕ್ತಿಯನ್ನು ಕುರಿತು ಹೇಳುವ ಪ್ರವಚನ ನೀವು ಕೇಳಿದರೆ, ವಾಟ್ ಇಟ್ ಮೀನ್ಸ್ ಟು ಲವ್ ಗಾಡ್ ನಿಮಗೆ ಸ್ವಲ್ಪ ಹೃದಯಕ್ಕೆ ಅರ್ಥವಾಗುತ್ತೆ. ಹಾಗಿದ್ರೆ ದೇರ್ ಮಸ್ಟ್ ಬಿ ಅ ಥಿಂಕ್ ಆಲ್ ಗಾಡ್ ಟು ಬಿ ಸೋ ಲವ್ಡ್. ಇಷ್ಟು ಪ್ರೀತಿಗೆ ಅರ್ಹವಾದ ವಸ್ತು ಒಂದಿದೆ ಅಂತ ಪರೋಕ್ಷ ಶ್ರವಣದಲ್ಲಿ ನೀವು ಕೇಳಿದರೂ ಕೂಡ ರುಕ್ಮಿಣಿಗೆ ಆದಂತೆ ಕೃಷ್ಣನ್ ನೋಡೇ ಇರಲಿಲ್ಲ. ಶುತ್ವ ಗುಣಾನ್ ಭುವನ ಸುಂದರ ಶೃಣ್ವತಂತೆ, ಶುತ್ವ ಗುಣಾನ್ ಭುವನ ಸುಂದರ, ರೂಪ ಇದೆ ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ, ಶ್ರವಣ ಭಕ್ತಿ ಕೇಳಿದ್ದೇನೆ ಅಂದ್ಲು, ನನ್ನ ಮನಸ್ಸು ನಾಚಿಕೆಯನ್ನು ಬಿಟ್ಟು ನಿನ್ನಲ್ಲಿ ಲೀನವಾಗಿದೆ, ಕೃಷ್ಣ ನೀನು ಕರ್ಕೊಂಡು ಹೋಗಬೇಕು, ಇಲ್ಲದ್ರೆ ನಾ ಪ್ರಾಣ ಬಿಟ್ಬಿಡ್ತೇನೆ ಅಂತ ಎಂಥ ಪ್ರೇಮ ಪತ್ರ ಬರೆದ್ಲು. ನಮ್ಮ ನಿಮ್ಮ ಎಲ್ಲರ ಪರವಾಗಿ ಪ್ರೇಮ ಪತ್ರವನ್ನು ಬರೆದಳು. ಜೀವಾತ್ಮನ ಹಂಬಲ ಪರಮಾತ್ಮನ ಸೇರಬೇಕು, ಅದು 7 ಶ್ಲೋಕದ ಅರ್ಥ ಭಾಗವತದಲ್ಲಿ. ಇಷ್ಟಿದ್ರೂ ಜನರಿಗೆ ನಂಬಿಕೆ ಬರುವುದಿಲ್ಲ, ಅದು ಕರ್ಮ ಅಷ್ಟು ಕ್ರೂರವಾಗಿರುತ್ತೆ. ಒಂದು ಚೇಳಿಗೆ ಹಾವಿಗೆ ಭಗವಂತನ ಪ್ರೀತಿಸು ಅಂತ ಹೇಳಿದ್ರೆ ತಿಳಿಯುತ್ತೆ ನೋಡಿ, ಚೇಳು ಪ್ರೀತಿ ಮಾಡುತ್ತೆ, ತನ್ನ ಹೆಂಡತಿಗೆ ಸರ್ವಸ್ವವನ್ನು ಕೊಡುತ್ತೆ. ಈ ಪ್ರಕೃತಿ ಎಷ್ಟು ವಿಚಿತ್ರವಾಗಿದೆ ಅಂದರೆ ಎರಡು ಉದಾಹರಣೆ ಕೊಡ್ತೇನೆ. ಹೆಣ್ಣು ಚೇಳು ಗರ್ಭವನ್ನು ಧರಿಸಿದರೆ ಅದರ ಮರಿ ಹೊರಗೆ ಬರುವಾಗ ತಾಯಿ ಮರಿ ಸಾಯುತ್ತೆ, ಅದಕ್ಕೆ ಜನ್ಮವನ್ನು ಕೊಟ್ಟು ತಾನು ಸತ್ತೇ ಹೋಗುತ್ತೆ. ಆದ್ದರಿಂದ ಚೇಳಿಗೆ ಯಾವತ್ತೂ ಸಂತಾನ ಒಂದೇ ಮರಿ, ಬಾಳೆಹಣ್ಣು ಒಂದೇ ಕೊನೆ ಬಿಡೋ ಹಾಗೆ. ಇನ್ನೊಂದು ಈ ಜೇಡ್ರ ಹುಳ ಅಂತ ಇರುತ್ತೆ ನೋಡಿ, ಜೇಡ್ರ ಹುಳ ಗಂಡು ಹೆಣ್ಣು ಪ್ರೀತಿ ಮಾಡುವಾಗ ಆ ಪ್ರೀತಿಯ ಪರಾಕಾಷ್ಠೆಯಲ್ಲಿ ಹೆಣ್ಣು ಗಂಡಿನ ತಲೆಯನ್ನೇ ಕಡಿದು ತಿಂದು ಬಿಡುತ್ತೆ, ಗರ್ಭವನ್ನು ಧರಿಸುತ್ತೆ, ಅದು ಸತ್ತು ಹೋಗುತ್ತೆ, ಆಮೇಲೆ ಮರಿ ಹಾಕ್ಕೊಂಡು ಹೋಗುತ್ತೆ. ಇಷ್ಟು ಭಯಂಕರವಾಗಿದೆ. ಚೇಳಿಗೆ ಹಾವಿಗೆ ಭಕ್ತಿಯೋಗ ಹೇಳಿದ್ರೆ ಅರ್ಥವಾಗುತ್ತೆ, ಮನುಷ್ಯರಲ್ಲೇ ಎಷ್ಟರಕ್ಕೆ ಅರ್ಥವಾಗುತ್ತೆ. ಇದೆಲ್ಲ ಕಲ್ಪಿತ ಆಕಾರ, ದೇವ್ರಿಗೆ ಆಕಾರ ಎಲ್ಲಿದೆ, ದೇವ್ರಿಗೆ ರೂಪವೆಲ್ಲಿದೆ, ನತೆ ರೂಪಂ ನತಾಕಾರ ಹೇಳ್ತೇವೆ. ತೇ ರೂಪಂ ನತೇ ತೇ ಆಕಾರಂ ನತೇ, ನಿನ್ನ ರೂಪ ನಿನಗಾಗಿ ಅಲ್ಲ, ನಿನ್ನ ಆಕಾರ ನಿನಗಾಗಿ ಅಲ್ಲ. ತಥಾಪಿ ತ್ವಂ ಭಕ್ತಾನಾಂ ಪ್ರಕಾಶಸೇ, ಭಕ್ತರಿಗೋಸ್ಕರ ನಾವೇನನ್ನು ಕೇಳಿದ್ರೆ ಆ ರೂಪವನ್ನು ಧರಿಸಿ ಭಗವಂತ, ನೀವು ಪೂರ್ವಕಲ್ಪಿತ ರೂಪ ಆದರೂ ಪರವಾಗಿಲ್ಲ, ಆ ರೂಪದಲ್ಲಿ ಬರ್ತಾರೆ. ಆದ್ದರಿಂದ ನಿನ್ನಾಮರೂಪ ಮೂಲಕ ನಿತ್ಯ ಜಯಮಂಗಳಂ ಪವಮಾನ ಸುತಡು ಬಂಟು. ತ್ಯಾಗರಾಜರು ಒಂದು ಮಂಗಳ ಜ್ಞಾಪಕ ಇಟ್ಕೊಳ್ಳಿ, ಪ್ರಹ್ಲಾದ ಮುಂತಾದವರು ರಾಜೀವಾಕ್ಷನನ್ನು ಏನು ಸ್ತೋತ್ರ ಮಾಡಿದರು, ಅಂಥ ನಿನ್ನ ಪಾದಗಳಿಗೆ ಮಂಗಳವಾಗಲಿ. ತ್ಯಾಗರಾಜರಿಗಿಂತ ಜ್ಞಾನಿಗಳುಂಟೆ. ಕೃಷ್ಣ ಈ ಮಾತನ್ನು ಹೇಳುವಾಗ ಎಷ್ಟು ನೊಂದುಕೊಂಡಿರಬೇಡ. ಅಶ್ರದ್ಧಾನ ಪುರುಷ ಧರ್ಮಸ್ಯ ಅಸ್ಯ ಪರಂತಪ, ಇಲ್ಲಿ ಭಕ್ತಿ ಎಂಬುದನ್ನೇ ಧರ್ಮ ಅಂತ ಹೇಳಿದರು. ಈ ಯಾತಕ್ಕೆ ಧರ್ಮ ಅಂದರೆ ಇಟ್ ಅಪ್ಹೋಲ್ಡ್ಸ್. ಭಕ್ತಿ ಎಂಬುದನ್ನು ಮೂರು ದೃಷ್ಟಿಯಲ್ಲಿ ನೋಡ್ಬೋದು. ಒಂದು ಸುಖಾವಹ, ಅತ್ಯಂತ ಸುಖವನ್ನು ಕೊಡತಕ್ಕ ಅನುಭವ, ಅದಕ್ಕೆ ಮೇಲ್ಪಟ್ಟು ಸುಖ ಈ ಲೋಕದಲ್ಲಿ ಇಲ್ಲವೇ ಇಲ್ಲ. ಈ ಲೋಕ ಬಿಟ್ಟು ಹೋದ ಮೇಲೂ ಭಕ್ತಿ ನಿಮ್ಮನ್ನು ಅಟ್ಟಿಕೊಂಡು ಬರ್ತದೆ. ಪರಲೋಕದಲ್ಲಿ ಸೇರಿದರೂ ದೃಢವಾಗಿ ಅವನ ಪಾದದಲ್ಲಿ ಉಳಿಯುತ್ತೆ, ನಮ್ಮ ಜೊತೆಯಲ್ಲಿ ಉಳಿಯುವಂಥ ಅನುಭವ, ಇದು ಮೊದಲನೇದು. ಎರಡನೇದು ಇದು ಪ್ರಾಯಶ್ಚಿತ್ತ, ಸಕಲ ಪಾಪಗಳಿಗೆ ಪ್ರಾಯಶ್ಚಿತ್ತ. ನಮಗೆ ತಿಳಿದೋ ತಿಳಿಯದೆಯೋ ಏನೇನೋ ತಪ್ಪುಗಳು ಮಾಡಿರ್ತೇವೆ ಜನ್ಮ ಜನ್ಮಾಂತರಗಳಲ್ಲಿ, ಅದಕ್ಕೆಲ್ಲ ಪ್ರಾಯಶ್ಚಿತ್ತ ಯಾವುದು? ಒಂದು ಹನಿ ಕಣ್ಣಿನಲ್ಲಿ ನೀರು ಬರುವಂತೆ ನೀವು ಭಗವಂತನ ಗುಣ ಕೀರ್ತನೆ ಕಥೆಯನ್ನು ಕೇಳಿದರೆ ಆ ಕ್ಷಣಕ್ಕೆ ಆ ಎಲ್ಲ ಪಾಪಗಳು ಬಿಟ್ಟು ಹೋಗ್ತವೆ.
ನಿಮ್ಮ ಕಣ್ಣಲ್ಲಿ ಆನಂದ ಬಾಷ್ಪ ಬರಬೇಕು. ಆಹ್ಲಾದ ಶೀತ ನೇತ್ರಾಂಬುಹು ಪುಲಕೀಕೃತ ಗಾತ್ರವಾನೆ ಸದಾ ಪರಗುಣಾವಿಷ್ಟ ದ್ರಷ್ಟವ್ಯೋ ಸರ್ವದೇಹಿನಾಂ. ಆಹ್ಲಾದ ಶೀತ ನೇತ್ರಾಂಬುಹು ಸಂತೋಷದಿಂದ ಶೀತವಾಗಿ ನೀರು ಬರುತ್ತಂತೆ ಕಣ್ಣೀರು. ಟೆಂಪರೇಚರ್ ಥರ್ಮಾಮೀಟರ್ ಇಟ್ಟು ನೋಡಿ, ದುಃಖದಿಂದ ಬರುವ ಕಣ್ಣೀರು ಸುಡು ಸುಡ್ತಾ ಇರ್ತದೆ, ಮೈಯೆಲ್ಲ ಉರಿಯುತ್ತೆ. ಯಚ್ಛೋಕಂ ಉಚ್ಛೋಷಣ ಇಂದ್ರಿಯಾಣಂ, ಅರ್ಜುನನೇ ಹೇಳಿದ, ಅದು ಕಣ್ಣು ಉರಿ ಹತ್ತು ಬಿಡುತ್ತೆ. ಹತ್ತು ಹತ್ತು ಕಣ್ಣು ಉರಿ ಯಾವಾಗ ಬರುತ್ತೆ? ಒಂದು ಪದಾರ್ಥ ಕಳೆದಿರುತ್ತಲ್ಲ ಲಾಭ ನಷ್ಟ ಅಂತೇಳುವಾಗ ಭಗವಂತನ ನೆನೆಸಿಕೊಂಡು ಕಂಠೇನ ಸ್ವರಗದ್ಗದೇನ ನಯನೇನ ಉದ್ಗೀರ್ಣ ಬಾಷ್ಪಾಂಬುನ ನಿತ್ಯಂ ತ್ವಚ್ಚರಣಾರವಿಂದ ಜಾನಾಮೃತ ಸ್ವಾದಿನಾಮಸ್ಮಾಕಂ ಸರಸೀರುಹಾಕ್ಷ ಸತತಂ ಸಂಪದ್ಯತಾಂ ಜೀವಿತಂ. ನನ್ನ ಜೀವನ ಈ ಸಂಪದ್ಭರಿತವಾಗಲಿ, ಕಣ್ಣೀರು ತುಂಬಿ ಹರಿಯಬೇಕು. ಒಂದೊಂದು ಶಬ್ದವನ್ನು ಹೇಳುವಾಗ ಶ್ರೀವಲ್ಲಭೇತಿ ವರದೇತಿ ದಯಾಪರೇತಿ ಭಕ್ತಪ್ರಿಯೇತಿ ಭವಲುಂಠನ ಕೋವಿದೇತಿ ನಾಥೇತಿ ನಾಗಶಯನೇತಿ ಜಗನ್ನಿವಾಸೇತಿ ಅನಾಪಿನಂ ಪ್ರತಿಪದಂ ಕುರುಮಾಂ ಮುಕುಂದ. ನಾಮಸ್ಮರಣೆ ಕೇಳಿದರು, ನನ್ನ ಬಾಯಿ ಸದಾ ಈ ನಾಮಸ್ಮರಣೆ ಬರಬೇಕು. ಅನಂತ ವೈಕುಂಠ ಮುಕುಂದ ಕೃಷ್ಣ ಗೋವಿಂದ ದಾಮೋದರ ಮಾಧವೇತಿ ವಕ್ತುಂ ಸಮರ್ಥೋಪಿ ನವಕ್ತಿ ಕಶ್ಚಿತೆ ಅಹೋ ಜನಾನಾಂ ವ್ಯಸನಾಭಿಮುಖ್ಯಂ. ಅದೇ ಭಾವ ಇಲ್ಲಿ ಹೇಳ್ತಾ ಇದ್ದಾರೆ. ಆಹ್ಲಾದ ಶೀತ ನೇತ್ರಾಂಬು ಪುಲಕೀಕೃತ ಗಾತ್ರವಾನ್, ಮೈಯಲ್ಲಿ ರೋಮಗಳೆಲ್ಲ ಎದ್ದು ನಿಂತಿವೆ. ಆ ಸ್ವಾಮಿಯ ರೂಪ ವರ್ಣನೆ ರುಕ್ಮಿಣಿ ಭರತ ಪತ್ರ ಸತ್ಯಭಾಮೇಗವನ್ನು ಒಲಿದ ರೀತಿ, ಅರ್ಜುನನಿಗೆ ಮಗುವಿಗೆ ಹೇಳಿದಂತೆ ಮಗುವಿಗೆ ಉಣಿಸುವಂತೆ ವೇದಾಂತಾಮೃತವನ್ನು ಪಂಚಾಮೃತವನ್ನು ಉಣಿಸಿದನಲ್ಲ, ಆ ದೃಶ್ಯವನ್ನು ನೋಡಿದರೆ ಪುಲಕೀಕೃತ ಗಾತ್ರವಾನ್ ಸದಾ ಪರಗುಣಾವಿಷ್ಟ, ಭಗವಂತನ ಗುಣದಲ್ಲಿ ಪ್ರವೇಶ ಮಾಡಬೇಕು. ಅಂಥವನನ್ನು ದ್ರಷ್ಟವ್ಯೋ ಸರ್ವದೇಹಿನ, ಅಂಥವನ್ನು ನೋಡಬೇಕು ನೀವು ಅಂದರು. ಅಂಥವರನ್ನು ನೋಡಿದ್ರೆ ನೀವು ಭಕ್ತಿ ಬಂದುಬಿಡುತ್ತೆ. ಕೆಂಡದ ಪಕ್ಕದಲ್ಲಿ ಒಂದು ಇದ್ದಲನ್ನಿಟ್ಟರೆ ಇದ್ಲಲ್ಲ ಮಣ್ಣುಂಡೆ ಉಟ್ಟರು ಹೊತ್ಕೊಳ್ಳುತ್ತೆ. ಇದ್ಲು ಒಲೆಯಲ್ಲಿ ಅಡುಗೆ ಮಾಡ್ತಿದ್ದ ಅಭ್ಯಾಸ ನಮ್ಮ ತಾಯಿಗೋಸ್ಕರ ಒಂದು ಕಾಲದಲ್ಲಿ ಮಡಿ ಇದ್ದಲು ಮೂಟೆಯಲ್ಲಿ ಮಣ್ಣಿನ ಉಂಡೆಗಳನ್ನು ಇದ್ಲಿ ಧೂಳಿ ಮಿಶ್ ಮಾಡಿ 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 ಹಾಕ್ಬಿಡ್ತಿದ್ರು. ಒಂದು ದಿವಸ ಅದನ್ನು ತೆಗೆದಿಟ್ಟೆ. ನಮ್ಮ ತಾಯಿ ಹೇಳಿದ್ರು ತೆಗೆದಿಡಬೇಡ ಅಲ್ಲೇ ಇಡು ಅಂದರು ಒಲೆಯಲ್ಲಿ. ಏನಮ್ಮ ಅಂದೆ, ನೋಡು ಅಂದರು, ಅದು ಇದ್ದಲಿನ ಮಧ್ಯದಲ್ಲಿ ಇದೆಲ್ಲಕ್ಕಿಂತ ಜೋರಾಗಿ ಕೆಂಪಾಗಿ ಉರಿಯುವುದು ಆರಂಭವಾಯಿತು. ಸದಾ ಪರಗುಣಾವಿಷ್ಟ, ಸಿ ಎ ಮ್ಯಾನ್ ಇನ್ ಡೀಪ್ ಲವ್ ವಿತ್ ಗಾಡ್, ಯು ವಿಲ್ ಪಿಕಪ್ ದಟ್ ವೈಬ್ರೇಷನ್. ನಿಮಗೆ ತಾನೇ ಗೊತ್ತಾಗುತ್ತೆ ಆ ಭಕ್ತಿ ಎಂಬುದು ಗೊತ್ತಾಗುತ್ತೆ. ಆದ್ದರಿಂದ ಧರ್ಮ ಅನ್ನೋದಕ್ಕೆ ಎರಡನೇ ಅರ್ಥ, ಮೂರನೇದು ಉಪಾಯ ಪರಮಾತ್ಮನ ಸೇರುವ ದಾರಿ. ಕರ್ಮಯೋಗ ಭಕ್ತಿಯೋಗ ಜ್ಞಾನಯೋಗ ಉಪಾಯ ಅಂತ ಒಂದು ಅರ್ಥ. ಇದು ಮೂರು ಧರ್ಮಕ್ಕೆ ಬದ್ಧವಾದದ್ದು, ಧರ್ಮವನ್ನು ಬಿಟ್ಟು ಏನು ಹೇಳ್ತಾ ಇಲ್ಲ. ಧರ್ಮಸ್ಯಾಸ್ಯ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ, ಶ್ರದ್ಧೆ ಇಲ್ಲ ಅವರಿಗೆ ಅದನ್ನು ನನ್ನನ್ನು ಹೊಂದೋದಿಲ್ಲ, ಮತ್ತೆ ವಾಪಸ್ಸು ಬರ್ತಾರೆ. ಮೃತ್ಯು ಸಂಸಾರ ವರ್ತ್ಮನೀ, ಮೃತ್ಯು ರೂಪದ ಸಂಸಾರ ಚಕ್ರದಲ್ಲೇ ತಿರುಗಿ ತಿರುಗಿ ಬೀಳ್ತಾರೆ. ನೀವು ಪುಣ್ಯವಂತರಾಗಿದ್ದರೆ ನಿಮ್ಮ ಮನೆ ಪಕ್ಕದಲ್ಲಿ ಎಲ್ಲರೂ ಒಂದು ಕಡೆ ಒಂದು ಭಜನೆ ಮಂದಿರ ಇರ್ತದೆ. ನಾನು ಹುಟ್ಟಿದ ಊರಿನಲ್ಲಿ 5 ಭಜನೆ ಮಂದಿರಗಳಿದ್ದವು ಚಿಕ್ಕ ವಯಸ್ಸಿನಲ್ಲಿ. ನಮಗೆ ಏನು ಹುಚ್ಚು, ಯಾರು ಬೀದಿಯಲ್ಲಿ ಒಂದು 4 ಜನ ಗೋಷ್ಠಿ, ಅವರು ಸಾಗುವೋ ಸಸಾರಾಗುವೋ ಸುರಾಗುವೋ, ನನ್ನ ಕಿವಿಲಿ ಮೊರೀತಿರೋ ಹಾಡು, ದೇವ ಬಂದ ನಮ್ಮ ಸ್ವಾಮಿ ಬಂದ ನಮ್ಮ ದೇವರ ದೇವ ಶಿಖಾಮಣಿ ಬಂದ, ಅದನ್ನು ಕೇಳಿ ಎಷ್ಟು ಕರಗಿದ್ದೀನಿ, ಮಣ್ಣಲ್ಲಿ ಹೊರಳಾಡಿದ್ದೀನಿ ನಾನು. ಪೇಟೆಯಲ್ಲಿ 3, ಕೋಟೆಯಲ್ಲಿ 2, 5 ರಾಮ ಮಂದಿರಗಳು. ಅದನ್ನು ಅವ್ರು ಹೇಳ್ತಿದ್ದ ರೀತಿ ಅವ್ರ ಕಣ್ಣಲ್ಲಿ ನೀರು ಬರೋದು. ಒಬ್ರು ಖಂಜೀರ, ಒಬ್ರು ಮೃದಂಗ. ಅದು ಧನುರ್ಮಾಸ ಬಂದರೆ ಊರು ತುಂಬ ಮೆರವಣಿಗೆ ಬರೋರು. ಎಲ್ಲಿ ಹೋಯ್ತು ಆ ಸಂಸ್ಕೃತಿ? ಮುಳುಬಾಗಲಿಂದ ಬರೋರು ಶ್ರೀಪಾದರಾಜರ ಮಠದವರು, ಶ್ರೀನಿವಾಸನ ಮೇಲೆ ಹಾಡು ಹೇಳೋರು. ಅವ್ರ ಹಿಂದೆನೇ ಹೋಗಿಬಿಡ್ತಿದ್ದೆ ನಾವು. ಐ ವಾಸ್ ಕಂಡೀಷನ್ ದಟ್ ವೇ. ಯಾಕೆ? ನಮ್ಮ ತಾಯಿ ಆಗಿದ್ಲು. ಸಾವಿರಾರು ಹಾಡುಗಳನ್ನು ಕೈಯಲ್ಲಿ, ಯಾರು ಹರಕತೆ ದಾಸರು ಬಂದರು ಒಂದು ಹೊಸ ಹಾಡು ಹೇಳಿದರೆ ಅವ್ರ ಮನೆಗೆ ಹೋಗಿ ತುಂಬ ಕಷ್ಟಪಟ್ಟಿದ್ರು ನಮ್ಮ ತಾಯಿ 40 ಜೀವನದಲ್ಲಿ. ಅವ್ರ ಕೈಲಿ ಆ ಹಾಡನ್ನು ಹೇಳಿಸಿ ಬರೆಸ್ಕೊಂಡು ಬಂದು ಇಷ್ಟು ದೊಡ್ಡ ಪುಸ್ತಕ ತಲೆದಿಂಬಿಗಿಟ್ಟುಕೊಂಡು ಹಾಗೆಯೇ ಪ್ರಾಣ ಬಿಟ್ಟು. ಆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಪುಣ್ಯ ಜ್ಞಾತಿ ಹೇಳ್ತಾವೆ. ಯು ಮಸ್ಟ್ ಬಿ ಕಂಡೀಷನ್ ದಟ್ ವೇ. ನಿಮ್ಮ ಮಕ್ಕಳಿಗೆ ಸಂಸ್ಕೃತಿ ಕೊಡಿ ಭಜನೆ ಮಂದಿರದಲ್ಲಿ. ನಮ್ಮ ತಂದೆ ಶ್ರಾದ್ದ ಒಂದು ಸಲ ಧಾರವಾಡದಲ್ಲಿ
ಯಾವುದು ಧನುರ್ಮಾಸ, ಧನುರ್ಮಾಸ ಅಲ್ಲ ಅದು, ಜುಲೈ ತಿಂಗಳು. ಅದು ಕೆಳಗೇರಿ ಅಂತ ಒಂದು ಕೆರೆ, ಆ ಕೆರೆಯಲ್ಲಿ ಶ್ರಾದ್ದ ಪಿಂಡವನ್ನು ಬಿಟ್ಟು ಬರಬೇಕು. ದೊಡ್ಡ ಸಮುದ್ರದಂತಹ ಕೆರೆ, ಬೇಂದ್ರೆಯವರ ಮನೆ ಹತ್ತಿರ ಅಲ್ಲಿ ಹೋಗಿದ್ದೇವೆ. ಅರ್ಲಿ ಮಾರ್ನಿಂಗ್, ಮೊದಲ ದಿವಸ ಬಿಡೋಕ್ಕಾಗಲಿಲ್ಲ, 5 ಗಂಟೆ ಆಗೋಯಿತು ಸ್ಕೂಟರ್ನ ಮೇಲೆ. ಅದು ಅದಕ್ಕೆ ತಗಲದೆ ಇರೋವಾಗಿ ಬಕೆಟಲ್ಲಿ ಇಟ್ಕೊಂಡು ಮಗನೂ ಜೊತೆಗೆ ಬಂದಿದ್ದ. ಅಲ್ಲಿ ಹೋದರೆ ಯಾರೋ ಪಾಪ ವೀರಶೈವರು ಬೆಳ್ಳಂ ಬೆಳಗೂ ಜಾಗರಣೆ ಮಾಡಿದ್ದಾರೆ, ಅವ್ರತ ಲಿಂಗ ಪೂಜೆಯ ಮಾಡಿರೋ. ಯಾವ ರಾಗ ಇದು? ಅಭೋಗಿ ರಾಗದಲ್ಲಿ ಹಾಡ್ತಿದ್ದಾರೆ, ಅವ್ರಿಗೆ ಆ ರಾಗ ಗೊತ್ತಿಲ್ಲ. ಲಿಂಗ ಪೂಜೆಯ ಮಾಡಿರೋ ಅವ್ರು ಹೇಳ್ತಿದ್ದ ರೀತಿ ಹೃದಯವನ್ನು ಕಲಕಿ ಎಲ್ಲೋ ಕಿತ್ಕೊಂಡು, ಅದು ಪರಮಾತ್ಮನ ಯಾವ ಹೆಸರಿಂದಾದ್ರೂ ಕರೀರಿ, ಮುಗ್ಧ ಭಕ್ತಿ ಇರತಕ್ಕ ಜನರು ಲಾಗಾತಾಳ ಅಷ್ಟೊಂದು ವಿಶೇಷವಾದ ವಿನ್ಯಾಸಗಳು ಗೊತ್ತಿಲ್ಲದೆ ಹಾಡ್ತಿದ್ದೋ. ಇಟ್ ಹ್ಯಾಸ್ ಮೇಡ್ ಎ ಪರ್ಮನೆಂಟ್ ಡಿಫ್ರೆನ್ಸ್ ಟು ಮಿ. ನಾನು ಮರ್ತಿಲ್ಲ, ನನ್ನ ಮಗನೂ ಮರ್ತಿಲ್ಲ ಹಾಡನ್ನು. ಈ ಕೆಲವೇ ದಿವಸಗಳ ಹಿಂದೆ, ಕೆಲವು ವರ್ಷಗಳ ಹಿಂದೆ ನಮ್ಮ ಶ್ರೀನಿವಾಸಯ್ಯನವರು ನೆನೆಸ್ಕೊಳ್ತಾ ಇದ್ದೇನೆ ದಿವಸ. ಅವರು ಚಿಕ್ಕ ವಯಸ್ಸಲ್ಲಿ ಬೆಳೆಸಿಟ್ಟ ಒಂದು ರಾಮ ಮಂದಿರ, ಅದು ಕಿಲಾರಿ ರೋಡ್ ಹತ್ರ ಅಲ್ಲಿ ಎಲ್ಲಿಯೋ ಒಂದು ಕಡೆ, ತುಪ್ಪದಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆ ಕಡೆಯಲ್ಲಿ, ಅಲ್ಲಿ ಇವತ್ತು ಯುಗಾದಿ ಹಬ್ಬ ಬನ್ನಿ ಅಂತ ಕರ್ಕೊಂಡು ಹೋದ್ರು. ಈಗ 2ನೇ ವರ್ಷ ಹಿಂದಿನ ಯುಗಾದಿ, ಅಲ್ಲಿ ಒಬ್ಬ ಸಣ್ಣ ಹುಡುಗ ಇಷ್ಟು ಭಕ್ತಿಯಿಂದ ಓಡಿಬಾರಯ್ಯ ವೈಕುಂಠಪತಿ, ಅದು ಭೈರವಿ ರಾಗದಲ್ಲಿ ಹಾಡ್ತಿದ್ದಾನೆ. ಕೊಳಲು ಅವನಿಗೆ ಪಕ್ಕವಾದ್ಯ, ತಬಲ ಇಟ್ಕೊಂಡಿದ್ದಾನೆ ಪಕ್ಕ. ಪೂರ್ತಿ 3 ಗಂಟೆ ಕರ್ನಾಟಕ ಸಂಗೀತ ಕಚೇರಿ ಅಂತ ಹೇಳೋ ಹಾಗಿಲ್ಲ. ವಾಟ್ ಡಿಫರೆನ್ಸ್ ಇಟ್ ಮೇಡ್ ಟು ಮಿ. ಹೃದಯ ಶುದ್ಧಿ, ರಾಗ ತಾಗಳದ್ದು ಪ್ರೇಮವಿಲ್ಲದ ಕಾರಣ ಕೇಳನು ಹರಿ ತಾಳನು. ಹರಿಯಂದಿ ಶಿವಂದಿ ಇದೇ ಅರ್ಥದ ಹಾಡುಗಳನ್ನು ವೀರಶೈವ ವಚನಗಳಲ್ಲಿ ಹೇಳ್ತೇವೆ. ಹೃದಯದ ಪ್ರೇಮ ಬೇಕು, ಇದನ್ನು ಕೇಳ್ತಾನೆ. ಒಂದು ಸ್ವಲ್ಪ ತಾಳ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ರಾಗ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ. ಆದ್ದರಿಂದ ಭಕ್ತಿ ನಿಮಗೆ ಹೇಗೆ ಬರ್ತದೆ? ಭಕ್ತಿ ಮಾಡುವವರನ್ನು ನೋಡಿ ತಾನೇ ಬರುತ್ತೆ. ಹುಲ್ಲಿಗೆ ತಲೆ ಆಡಿಸೋ ಗುಣ ಹೇಗೆ ಬರ್ತದೆ? ಗಾಳಿ ಬೀಸ್ತು, ಒಂದು ಹುಲ್ಲು ಆಡಿತು, ಪಕ್ಕದ ಹುಲ್ಲು ಆಡಿತು. ಒಂದು ಇಡೀ ಭತ್ತದ ಗದ್ದೆಯಲ್ಲಿರುವ ತೆನೆ ಹೊತ್ತ ಪೈರುಗಳು ತುಂಬಿದ ಕೊಡಗಳೆಲ್ಲ ತಲೆ ಯಾಕೆ ಕಾಡಿಸ್ತವೆ ಅಂದರೆ ತಲೆ ತುಂಬಿದೆ ಆಡ್ತವೆ. ತಲೆ ಖಾಲಿ ಇದ್ರೆ ಹೇಗೆ ನಿಂತಿರುತ್ತೆ? ಅಹಂಕಾರ ಭರಿತರಾಗಿದ್ದರೆ ತಲೆ ಆಡೋದಿಲ್ಲ. ತಲೆ ಆಡಬೇಕಾದ್ರೆ ಒಂದು ತಲೆ ತುಂಬಿರಬೇಕು, ಇಲ್ಲ ನಿದ್ದೆ ಬರಬೇಕು. ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯು ಸಂಸಾರ ವರ್ತ್ಮನಿ. ಈಗ ಭಗವಂತ ಈ ಮುಂದಿನ ಶ್ಲೋಕದಲ್ಲಿ, ಮುಂದೆ 4 ಶ್ಲೋಕದಲ್ಲಿ ಈ 9ನೇ ಅಧ್ಯಾಯದ ಹೃದಯವನ್ನೇ ಹೇಳ್ತಾನೆ. ಇದಕ್ಕೆ ಒಂದು ಪೀಠಿಕೆಯನ್ನು ಹಾಕಿ ಹೇಳಬೇಕು, ಇದು ವಿದ್ಯಾಸ್ವರೂಪ. ಭಗವಂತನನ್ನು ಉಪಾಸನೆ ಮಾಡಬೇಕಾದ್ರೆ ಮೊದಲು ಅವನನ್ನು ತಿಳ್ಕೊಳ್ಳಬೇಕು. ಅಷ್ಟೊತ್ತಿಂದ ಹೇಳ್ತಿದ್ದೆ, ವಿ ಮಸ್ಟ್ ಸ್ಟ್ಯಾಂಡ್ ಇನ್ ಗಾಡ್, ವಿ ಮಸ್ಟ್ ಸಿಟ್ ಇನ್ ಗಾಡ್, ವಿ ಮಸ್ಟ್ ಫೀಲ್ ಇನ್ ಗಾಡ್, ವಿ ಮಸ್ಟ್ ಮೂವ್ ಇನ್ ಗಾಡ್. ಅವನಲ್ಲಿಯೇ ಸುತ್ತಾಡಬೇಕು, ಅವನನ್ನು ಬಿಟ್ಟು ಹೊರಗೆ ಬರಬಾರದು. ಅದನ್ನು ಮಾಡಬೇಕಾದ್ರೆ ಹೇಗೆ ಎನ್ನುವುದಕ್ಕೆ ಆ ಭಗವಂತ ಹೇಗಿದ್ದಾನೆ ತಿಳ್ಕೊಳ್ಬೇಕಲ್ಲ. ಮೊದಲು ಓದಿ, ಮಯಾ ತತಮಿದಂ ಸರ್ವಂ ಜಗದವ್ಯಕ್ತ ಮೂರ್ತಿನ ಮತ್ಸ್ಥಾನಿ ಸರ್ವಭೂತಾನಿ ನ ಚಾಹಂ ತೇಷು ಅವಸ್ಥಿತಃ. ಮತ್ಸ್ಥಾನಿ ಸರ್ವಭೂತಾನಿ ಅಂತ ಹೇಳಿದೆ ಇಲ್ಲಿ 4ನೇ ಶ್ಲೋಕದಲ್ಲಿ. ಮುಂದಿನ ಶ್ಲೋಕ ನೋಡಿ, ನ ಚ ಮತ್ಸ್ಥಾನಿ ಭೂತಾನಿ. ಯು ಆರ್ ಫ್ಲೋರ್ಡ್. ತುಂಬ ಕಠಿಣವಾದದ್ದು ಇಡೀ ಭಗವದ್ಗೀತೆಯಲ್ಲಿ 9ನೇ ಅಧ್ಯಾಯ. 8ನೇದು ಪಾರಾಗಬಹುದು, ಪರಲೋಕದ್ದು ತಿಳಿಯುವುದಿಲ್ಲ. ಇಲ್ಲಿ ವಾಕ್ಯವೇ ತನಗೆ ತಾನೇ ವಿರುದ್ಧವಾಗಿ ಹೇಳಿದಂತೆ ಕಾಣುತ್ತೆ. ನಚಮತ್ಸ್ಥಾನಿ ಭೂತಾನಿ, ಇದು ಹೇಗಯ್ಯ? ಮತ್ಸ್ಥಾನಿ ಸರ್ವಭೂತ, ನೀನೇ ಹೇಳಿದೆ. ನಚಮತ್ಸ್ಥಾನಿ ಭೂತಾನಿ ಹುಚ್ಚಿಗಿಚ್ಚಿಡಿದಿದೆಯೇ? ವಿರುದ್ಧವಾಗಿ ಹೇಳ್ತೀಯಲ್ಲ ಅಂದರೆ ಅಂಗದ ನೋಡಿ ಐಶ್ವರ್ಯ ಇರಕಿ ಪಶ್ಯಮೇ ಯೋಗ ಮೈಶ್ವರಂ. ಇದನ್ನು ನಿಮಗೆ ತಿಳಿಸಬೇಕು. ಈಗ ಸ್ವಲ್ಪ ನಾನು ಹೆಚ್ಚು ವಿವರಣೆ ಕೊಡೋಕೆ ಆರಂಭ ಮಾಡ್ತೇನೆ. ಈ ಜಗತ್ತು, ಇದನ್ನು ನೀವು ಗಮನವಾಗಿ ಕೇಳ್ಕೊಂಬಿಡಿ ಈ ಸ್ಟೆಪ್ಸು. ಈ ಶ್ಲೋಕ 2ರಲ್ಲಿ ಅಡಗಿರೋ ಅರ್ಥ, ಈ ಇಡೀ ಜಗತ್ತು ಜಗದೀಶ್ವರನಾದ ಭಗವಂತನ ವಶದಲ್ಲಿದೆ. ಈಶ್ವರ ಅದರಲ್ಲಿದ್ದು ಸ್ವತಂತ್ರನಾಗಿದ್ದಾನೆ. ಇದು ಮುಖ್ಯ. ನೀವು ಶರೀರದಲ್ಲಿದ್ದೀರಿ, ನೀವು ಶರೀರದಿಂದ ಸ್ವತಂತ್ರರಿದ್ದೀರಾ? ನೀವು ಈ ಗೋಖಲೆ ಸಂಸ್ಥೆಯ ಹಾಲ್ನಲ್ಲಿ ಕೂತಿದ್ದೀರಿ, ಆರ್ ಯು ನಾಟ್ ಕಂಡೀಷನ್ ಬೈ ದಿಸ್ ಹಾಲ್? ಇದರಲ್ಲಿ ಫ್ಯಾನ್ ಹಾಕಿದ್ರೆ ಸುಖ, ಫ್ಯಾನ್ ಹಾಕಿಲ್ದೇ ಇದ್ರೆ ಕಷ್ಟ. 3 ಜನ ಕೂಡೋ ಜಾಗದಲ್ಲಿ 5 ಜನ ಕೂತಿದ್ರು ಉಪದ್ರವ. ದಿ ಹಾಲ್ ಕಂಡೀಷನ್ಸ್ ಯು, ದಿ ಟೆಂಪರೇಚರ್ ಅಬವ್ ಯು, ದಿ ವೆದರ್ ಅರೌಂಡ್ ಯು, ದಿ ಅಟ್ಮಾಸ್ಫಿಯರಿಕ್ ಪ್ರೆಷರ್, ಆಲ್ ದೀಸ್ ಕಂಡೀಷನ್ ಯು. ಆದರೆ ಜಗತ್ತಿನಲ್ಲಿದ್ದಾನೆ ಈಶ್ವರ.
जगत् अवनल्लिदे द वर्ल्ड डस् नाट कंडीशन गाड गाड कंडीशन द वर्ल्ड इदु मोदलने विषय आश्चर्य ईश्वर जगत्तिन आधारद मेले निंतिल्ल जगत्तु अवन आधारद मेले निंतिदे अथवा ईश्वर जगत्तिगे बरी ओंदु पात्र अंत कंटेनर अल्ल नीर हाक्तीरि ओंदु लोटदल्लि ओंदु पात्रदल्लि आधार आधे संबंध अंत हेळ्तेवे पात्रे इरोद्रिंद नीर अदरल्लिदे नीर इरोद्रिंद पात्रे इल्ल इदु वन साइडेड रिलेशन ಭಗವಂತನಿಗೆ ಹಾಗಿಲ್ಲ ಸಂಕಲ್ಪ ರೂಪದಲ್ಲಿ ಧಾರಕತ್ವ ಅವನು ನಿಮ್ಮ ಹೃದಯದಲ್ಲೇ ಇದ್ದಾನೆ ಅತ್ಯಂತ ಸೂಕ್ಷ್ಮವಾಗಿದ್ದಾನೆ ಪಾರದರ್ಶಕವಾಗಿದ್ದಾನೆ ಒಂದು ವಸ್ತು ಇನ್ನೊಂದು ವಸ್ತುವಿನ ಒಳಕ್ಕೆ ಹೋಗುವುದು ಭೌತ ನಿಯಮಕ್ಕೆ ವಿರುದ್ಧ ಈ ಕನ್ನಡಕ ಸ್ವಲ್ಪ ದೊಡ್ಡದಿದೆ ಈ ಪೆಟ್ಟಿಗೆ ಸ್ವಲ್ಪ ಚಿಕ್ಕದಿದೆ ಇದನ್ನು ಇದರೊಳಗೆ ಇಡುವುದಕ್ಕೆ ಬರ್ತದೆ ಇದೇ ಸೈಜ್ ಇದ್ದರೆ ಒಂದೇ ಜಾಗವನ್ನು ಎರಡು ವಸ್ತುಗಳು ಪರಸ್ಪರ ಒಂದೇ ಕಾಲದಲ್ಲಿ ಆಕ್ರಮಿಸುವುದು ಶಕ್ಯವಿಲ್ಲ ಯಾಕೆ ಬೋಟ್ ಆಫ್ ದಿ ಮಾರ್ ಫಿಸಿಕಲ್ ಭಗವಂತ ಆಗಿದ್ದಾನೆ ಹಿ ಇಸ್ ಎ ಸೂಪರ್ ಸ್ಪಿರಿಚುವಲ್ ಎಂಟಿಟಿ ಹಿ ಇಸ್ ನಾಟ್ ಫಿಸಿಕಲ್ ಭೌತ ವಸ್ತುವಲ್ಲ ಆದ್ದರಿಂದ ಎಲ್ಲ ವಸ್ತುಗಳ ಒಳಗಿದ್ದಾನೆ ಎಲ್ಲ ವಸ್ತುಗಳ ಹೊರಗೂ ಇದ್ದಾನೆ ವ್ಯಾಪಕವಾಗಿದ್ದಾನೆ ಪರಿಪೂರ್ಣನಾಗಿದ್ದಾನೆ ಹೇಗಿದ್ದಾನೆ ಅಂದರೆ ಇದಕ್ಕೆ ಆಳ್ವಾರು ಹೇಳುವ ಒಂದು ಸೂಕ್ತಿ ಉದಾಹರಣೆ ಕೊಡ್ತೇನೆ ಪರಂದ ತನ್ ಪರವೆಯುಳ್ ನೀರು ಧೋರುಂ ಪರಂದುಳನ್ ಪರಂದ ಅಂಡಂ ಇದನ್ನ ನಿಲವಿಷಂ ಬಳಿವರ ಕರಂದಶಲ್ ಇಡಂದೋರುಂ ಇಡಂತಿಹಳ್ ಪೊರುಳ್ ಧೋರುಂ ಕರಂದು ಎಂಗುಂ ಪರಂದುಳನ್ ಇವಯುಂಡ ಕರನೇ ತಮಿಳು ಬರೋರ್ಗೂ ಕಷ್ಟ ಇದು ತಿಡವಿಷಂಬ ಎರಿವಳಿ ನೀರ್ ನಿಲಮಿವ ಮಿಷೈ ದೃಢವಾಗಿರುವ ಭೂಮಿ ವಿಷುಂಭ ಅಂದ್ರೆ ಆಕಾಶ ಎರಿ ಅಂದ್ರೆ ಅಗ್ನಿ ನೀರು ನಿಲಂ ಇವ ಮಿಷೈ ಪಂಚಭೂತಗಳಲ್ಲಿಯೂ ಪಡರ್ಪೊರುಳ್ ಮುಳುವದಂ ಆಯವೈ ಅವಧರಂ ಪಂಚಭೂತಗಳಲ್ಲಿಯೂ ಇದ್ದಾನೆ ಪಂಚಭೂತಗಳೇ ಆಗಿದ್ದಾನೆ ಪಂಚಭೂತಗಳ ಹೊರಗಿನ ಚೌಕಟ್ಟಿನಲ್ಲಿದ್ದಾನೆ ಉಡನ್ ಮಿಷೈ ಉಯಿರನ ಕರಂದೆಂಗುಂ ಶರೀರವನ್ನು ಬಿಟ್ಟಿರಲಾರದ ಆತ್ಮ ಅಂತ ಒಂದಿದೆಯಲ್ಲ ಆಯಿಸಿರುವಾಗ ಶರೀರದಲ್ಲಿಯೂ ಇದ್ದಾನೆ ಆತ್ಮದೊಳಗೂ ಇದ್ದಾನೆ ಆತ್ಮಕ್ಕೆ ಅತ್ಲ ಇತ್ಲ ಕಲಗಬೇಕಾದ್ರೆ ಬುದ್ಧಿ ಚೈತನ್ಯದ ನಿಯಂತ್ರಕನಾಗಿದ್ದಾನೆ ಇದ್ದವನು ಹೇಗಿದ್ದಾನೆ ಕರಂದು ಎಂಗುಂ ಪರಂದುಳನ್ ಎಲ್ಲ ಕಡೆ ವ್ಯಾಪಕನಾಗಿದ್ದಾನೆ ಪರಿಪೂರ್ಣನಾಗಿದ್ದಾನೆ ಒಂದು ಹನಿ ನೀರಿನಲ್ಲಿ ಆ ನೀರು ಹನಿ ಎಷ್ಟು ಉದ್ದ ಅಗಲ ಇರ್ಬೋದು ನೋಡಿ ಅಳತೆ ಮಾಡೋಕೆ ಬರೋದಿಲ್ಲ ಅಷ್ಟು ಸಣ್ಣ ವಸ್ತುವಿನಲ್ಲಿ ಅದರೊಳಗಡೆಯೇ ಪರಿಪೂರ್ಣವಾಗಿ ವ್ಯಾಪಕನಾಗಿದ್ದಾನೆ ಬ್ರಹ್ಮಾಂಡದಷ್ಟು ದೊಡ್ಡ ವಸ್ತುವಿನಲ್ಲಿ ಅದಕ್ಕೆ ಸಮವಾಗಿ ವ್ಯಾಪಕವಾಗಿದ್ದಾನೆ ಅದರ ಆಚೆಗೂ ಇದ್ದಾನೆ ಅದರ ಒಳಗೂ ಇದ್ದಾನೆ ಎಲ್ಲವನ್ನೂ ನಿಯಂತ್ರಿಸ್ತಾನೆ ಇದೆಲ್ಲವನ್ನು ಬಾಯಿಂದ ಹೊರಗೆ ತೆಗಿತಾನೆ ತನ್ನೊಳಗೆ ಇಟ್ಕೊಳ್ತಾನೆ ನಿಯಂತ್ರಣ ಮಾಡ್ತಾನೆ ಇವು ಯಾವುದು ಅವನನ್ನು ಕಂಟಾಮಿನೇಟ್ ಮಾಡುವುದಿಲ್ಲ ಇದು ಭಗವತ್ ಸ್ವರೂಪ ಅದನ್ನೇ ಪರಂದ ತನ್ ಪರವೆಯುಳ್ ನೀರು ಧೋರುಂ ಪರಂದುಳನ್ ವ್ಯಾಪಕವಾದ ನೀರಿನಲ್ಲಿ ಪ್ರತಿ ಹನಿಯಲ್ಲಿದ್ದಾನೆ ಪರಂದ ಅಂಡಂಬಿಧನ ನಿಲವಿಷಂಬಳಿವರ ವ್ಯಾಪಕವಾದ ಆಕಾಶ ಎಷ್ಟೊಂದು ಭೂಗೋಳ ಎಷ್ಟೊಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳಿವೆಯೋ ಎಲ್ಲದರಲ್ಲಿದ್ದಾನೆ ಕರಂದಶಲ್ ಇಡಂದೊರಂ ಇದು ಸ್ಪೇಸ್ ಅಂಡ್ ಟೈಮ್ ಎಲ್ಲೆಲ್ಲಿರ್ತದೆ ಆ ಸ್ಪೇಸ್ನಲ್ಲಿ ಆ ಟೈಮ್ನಲ್ಲಿ ಸ್ಪೇಸ್ ಅಂಡ್ ಟೈಮ್ ಇಲ್ಲದೇ ಇರೋ ಕಡೆಗಳಲ್ಲಿ ಕೂಡ ಇಡಂತಿಹಳ್ ಪೊರುಳ್ ಡೋರಂ ಅಲ್ಲಲ್ಲಿರುವ ವಸ್ತುಗಳೆಲ್ಲದರಲ್ಲಿದ್ದಾನೆ ಭಗವಂತ ಕರಂದ ಎಂಗುಂ ಪರಂದುಳಂ ವ್ಯಾಪಕವಾಗಿ ಅಷ್ಟೊಂದು ವ್ಯಾಪಕ ವಸ್ತು ಇನ್ನೊಂದಿಲ್ಲ ಅಂತ ಹೇಳೋದಕ್ಕಾಗಿ ಅವನನ್ನ ವಿಶ್ವಂ ವಿಷ್ಣು ಸತ್ಕಾರ ಭೂತ ಭವ್ಯ ಭವತ್ ಪ್ರಭು ಭೂತಕೃದ್ಭೂತ ಭೃದ್ಭಾವೋ ಒಂದ್ಸಲ ಸಹಸ್ರನಾಮ ಹೇಳ್ತೇನೆ ಇಲ್ಲಿ ಒಂದು 10 ದಿವಸ 15 ದಿವಸ ವಿಷ್ಣು ಸಹಸ್ರನಾಮ ಕೇಳಬೇಕು ಕ್ರಿಸ್ತಪೂರ್ವ ಸುಮಾರು 10,000 ವರ್ಷಗಳಷ್ಟಾದ ಹಳೆಯ ಗ್ರಂಥ ಭೀಷ್ಮನಿಗೆ ಬಳಬಳಿಯಾಗಿ ಬಂದದ್ದು ಅದು ಒಂದು ಅದು ಮುಕ್ತಾನಾಮ ಪರಮಾಗತಿಗೆ ಬರೋ ತನಕ ಒಂದು 19 ಶ್ರೀನಾಮ ಕೇಳಿಬಿಟ್ರೆ ಸಾಕು ವೇದ ಅಂತ ಇಂಥ ಪರಿಪೂರ್ಣ ವಸ್ತು ಅದು ಇನ್ನೊಂದಿಲ್ಲ ಅದಕ್ಕೆ ಅತ್ಯಂತ ವಿಲಕ್ಷಣ ಅಂತ ಹೇಳ್ತಾರೆ ಅವನನ್ನು ಆದ್ದರಿಂದ ಭಗವಂತ ಇಲ್ಲಿ ಮೊದಲನೇ ಶ್ಲೋಕದಲ್ಲಿ ಈಗ ಓದಿದ್ರಲ್ಲಿ ಏನು ಹೇಳಿದ ನನ್ನನ್ನು ಬಿಟ್ಟು ಮಯ ತತಮಿದಂ ಸರ್ವಂ ಜಗದ ವ್ಯಕ್ತ ಮೂರ್ತಿನ ಜಗತ್ತಲ್ಲಿ ನೀನಿದ್ರೆ ಯಾಕೆ ಕಾಣಿಸ್ತಾ ಇಲ್ಲ ಕಾಣದೆ ಇರೋ ಹಾಗಿದ್ದೇನೆ ಎಂದ ಭಗವಂತ ಅವ್ಯಕ್ತ ಮೂರ್ತಿ ಮೂರ್ತಿ ಅಂದರೆ ಕಾಣಿಸೋದು ಮೂರ್ತ ಸ್ವರೂಪ ಅಂದರೆ ವ್ಯವಹಾರಕ್ಕೆ ಯೋಗ್ಯವಾದದ್ದು ಅವ್ಯಕ್ತ ಅಂದರೆ ಕಾಣಿಸದೇ ಇರುವುದು ಈ ಎರಡೂ ಇದೆ ಅವನಲ್ಲಿ ಗುಣ ಮೂರ್ತಿಯೂ ಆಗಿದ್ದಾನೆ ಅವ್ಯಕ್ತವೂ ಆಗಿದ್ದಾನೆ ಇದನ್ನೇ ನೇತಿ ಉಪನಿಷದ್ವಾಕ್ಯದಲ್ಲಿ
ಮೂರ್ತಂಚ ಅಮೂರ್ತಂಚ ದೇವಾವ ನೋಡಿ ಉಪನಿಷತ್ ಹೇಳ್ತಾ ಇದ್ದೀರವ ಇಲ್ಲಿ ದೇವಾವ ಬ್ರಹ್ಮಣೋ ರೂಪೇ ಮೂರ್ತಂಚ ಇವ ಅಮೂರ್ತಂಚ ಈ ಎರಡೂ ಪರಮಾತ್ಮನ ರೂಪ ಅಂದರು. ಭೂಮಿ ಕಣ್ಣಿಗೆ ಕಾಣಿಸುತ್ತೆ, ನೀರು ಕಣ್ಣಿಗೆ ಕಾಣಿಸುತ್ತೆ, ಅಗ್ನಿ ಕಣ್ಣಿಗೆ ಕಾಣಿಸುತ್ತೆ, ವಾಯು ಕಾಣಿಸೋದಿಲ್ಲ, ಆಕಾಶ ಕಾಣಿಸೋದಿಲ್ಲ. ಕಾಣಿಸೋ ಮೂರರಲ್ಲಿಯೂ ಕಾಣಿಸದೇ ಇರುವ ಇನ್ನೆರಡರಲ್ಲಿಯೂ ದೇವಾವ ಬ್ರಹ್ಮಣೋ ರೂಪೇ ಮೂರ್ತಂಚೈವ ಅದೆಲ್ಲ ಬರೆದಿದ್ದೇನೆ ಇಂಗ್ಲೀಷ್ ಪುಸ್ತಕದಲ್ಲಿ ನೋಡಿ, ತತ್ವಮಸಿ ಮತ್ತು ನೇತನೈತಿ ಅಂತ ಒಂದು ಪುಸ್ತಕ. ಆದರೆ ವಾಯು ಇದೆ ಅಂತ ಹಾಗೆ ಗೊತ್ತಾಗುತ್ತೆ, ಬೀಸುವಾಗ ಗೊತ್ತಾಗುತ್ತೆ ನಿಮ್ಮ ಮೇಲೆ ಕಾಣಿಸ್ತಿದ್ರೇನು, ಒಂದು ಅನುಭವಕ್ಕೆ ಬರುತ್ತಲ್ಲ, ಚರ್ಮದ ಮೇಲೆ ಗೊತ್ತಾಗುತ್ತಲ್ಲ. ಆದ್ದರಿಂದ ಅವ್ಯಕ್ತ ಮೂರ್ತಿಯಾಗಿ ಈ ಜಗತ್ತಿನಲ್ಲಿ ಪಂಚಭೂತಗಳಿಂದ ಆದದ್ರಲ್ಲೇ ಇದ್ದೇನೆ. ಆದರೆ ಒಂದು ಮತ್ಸ್ಥಾನಿ ಸರ್ವಭೂತಾನಿ, ಇದೆಲ್ಲವೂ ನನ್ನ ವಶದಲ್ಲಿವೆ, ನನ್ನಲ್ಲಿವೆ ಅಂದರೆ ಏನರ್ಥ? ನಿಮ್ಮ ಮಕ್ಕಳು ಹೇಗಿದ್ದಾರೆ? ಎಲ್ಲ ನನ್ನಲ್ಲೇ ಇದ್ದಾರೆ ಎಂದ ಒಬ್ಬ ತಂದೆ. ನಾನು ಹೇಳ್ದಾಗ ಕೇಳ್ತಾರೆ ವಿಧೇಯರು ಅಂತ. ಜಗತ್ತು ಅವನಿಗೆ ವಿಧೇಯವಾಗಿದೆ. ಮತ್ಸ್ಥಾನಿ ಸರ್ವಭೂತಾನಿ, ಯಾಕೆ ನ ಚಾಹಂ ತೇಷು ಅವಸ್ಥಿತ, ಐ ಆಮ್ ನಾಟ್ ಕನ್ಫೈನ್ಡ್ ಟು ದೆಮ್ ಅಂದ. ನಾನು ಪಂಚಭೂತಗಳಲ್ಲಿ ಮಾತ್ರ ಇದ್ದೇನೆ ತಿಳ್ಕೊಬೇಡಿ, ಇವತ್ತು ಈಗ ಇರುವ ಜಗತ್ತಿನಲ್ಲಿ ಅಷ್ಟೇ ನಾನು ಇದ್ದೇನೆ ಅಂತ ತಿಳ್ಕೊಬೇಡಿ, ಆಗಿ ಮುಗಿದು ಹೋದ ಜಗತ್ತಿನಲ್ಲಿಯೂ ಇದ್ದೇನೆ ಇನ್ನು. ಐ ಆಮ್ ಇನ್ ದಿ ಪಾಸ್ಟ್, ಇನ್ನೂ ಉಂಟಾಗದೇ ಇರುವ ಜಗತ್ತಿನಲ್ಲಿ ಐ ಆಮ್ ಇನ್ ದಿ ಫ್ಯೂಚರ್ ಆಲ್ಸೋ. ಅಯ್ಯ ಯಾರು ಎದೆ ತಟ್ಟಿ ಹೇಳ್ತೀರಿ ಹೇಳಿ? ಕೆನ್ ಯು ಸೇ ಐ ಶಲ್ ಬಿ ಹಿಯರ್, ಐ ಶಲ್ ಬಿ ದೇರ್ ಆಸ್ ಪಾರ್ಟ್ ಆಫ್ 2028 2038 ಹೇಳ್ತೀರಾ? ಫ್ಯೂಚರ್ನಲ್ಲಿ ಇರ್ತೀನಿ ಅಂತ ಹೇಳ್ತೀರಾ ಯಾರಾದರೂ? ಭಗವಂತ ಹೇಳ್ತಾನೆ ಭವಿಷ್ಯದಲ್ಲಿದ್ದೇನೆ, ಭೂತದಲ್ಲಿದ್ದೇನೆ, ವರ್ತಮಾನದಲ್ಲಿದ್ದೇನೆ, ಪ್ರತಿ ಒಂದರಲ್ಲಿದ್ದೇನೆ. ನೀ ಇಲ್ಲ ಅಂತ ಹೇಳುವ ವಸ್ತುಗಳಲ್ಲಿದ್ದೇನೆ. ಇಲ್ಲ ಅಂತ ಹೇಳುವವನಿಗೂ ಇದು ಇಲ್ಲ ಅಂತ ಒಂದು ಆಕಾರ ತಲೆಯಲ್ಲಿ ಬರಬೇಕಲ್ಲ. ಉಳನೆನಿಲ್ ಉಳನವನ್ ಅವನ್ ಉರುವಮೆವುರುವುಗಳ್, ಉಳನಲನ್ ಎನಿಲವನ್ ಅವನ್ ಅರುವಮೆವರುವುಗಳ್, ಉಳನೆನ ಇಳನೆನ ಇರುತಹಮಯೋಡು ಒಳಿವಿಲನ್ ಪರಂದೆ. ಇದೆಲ್ಲ 20 ಪದ್ಯಗಳಲ್ಲಿ ನಮ್ಮಾಳ್ವಾರರು ಸಹಸ್ರಗೀತೆ ಪ್ರಬಂಧದಲ್ಲಿ ಫಸ್ಟ್ 20 ವರ್ಸಸ್ ಪೂರ್ತಿ ಋಗ್ವೇದ ಸಾರವನ್ನು ಹೇಳಿದರು. ಅದನ್ನು ಮುಂದೆ ಹೇಳ್ತಾ ಮತ್ಸ್ಥಾನಿ ಸರ್ವಭೂತಾನಿ, ಎಲ್ಲವೂ ನನ್ನಲ್ಲಿದೆ, ಸಂಕಲ್ಪದಿಂದ ನಡೆಸ್ತೇನೆ ಅಂತ ಅಲ್ಲಿ ಹೇಳಿದ. ಮುಂದಿನ ಸಾಲಿನಲ್ಲಿ ನಚ ಮತ್ಸ್ಥಾನಿ ಭೂತಾನಿ, ಎಲ್ಲ ನನ್ನ ವಶದಲ್ಲಿದೆ ಅಂದರೆ ಈ ಚೇತನರಿಗೆ ಸ್ವಾತಂತ್ರ್ಯವನ್ನು ಕೊಡದೆ ಎಲ್ಲ ನಾನೇ ಕೈ ಹಿಡಿದು ಮಾಡಿಸ್ತಾ ಇದ್ದೇನೆ ಅಂತ ಅರ್ಥವಲ್ಲ, ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇನೆ ಅಂದ. ಇದು ಜಗತ್ತಿನ ಲೀಲೆ ಹೇಗಿದೆ ನೋಡಿ. ನಿಮ್ಮ ಹುಡುಗರು ನಿಮ್ಮ ವಶದಲ್ಲಿದ್ದಾರೆಯೇ? ಮಗ, ಸೊಸೆ, ಮಗಳು ಎಲ್ಲರೂ ಇದ್ದಾರೆ. ಹಾಗಂತ ಅವರು ಏನೇನು ಮಾಡಬೇಕಲ್ಲ ನೀವು ಹೇಳ್ಕೊಡ್ತೀರಾ? ಮಕ್ಕಳು ವಿಧೇಯರಾಗಿದ್ದಾರೆ, ದಾರಿ ತೋರಿಸಿದ್ದೀರಿ, ಹೀಗಿರಬೇಕು ಅಂತ ಹೇಳಿದ್ದೀರಿ, ಹೀಗಿದ್ರೆ ಮರ್ಯಾದೆ, ಹೀಗಿದ್ರೆ ಮರ್ಯಾದೆ ಎಲ್ಲ ಹೇಳಿದ್ದೀರಿ. ತಪ್ಪಿದ್ರೆ ಶಿಕ್ಷಿಸುವ ಹಕ್ಕು, ಆ ಪವರ್ ಕೊನೆಯಲ್ಲಿ ನಾ ಎಷ್ಟು ಓಡಿದ್ರು ಚೈನ್ ನಿಮ್ಮ ಕೈಲಿದೆ. ಆದರೆ ಮಕ್ಕಳು ಸ್ವಾತಂತ್ರ್ಯವನ್ನೂ ಇಟ್ಟುಕೊಂಡು ತಮ್ಮ ಸ್ವರೂಪವನ್ನೂ ಬಿಡದೆ ಭಗವಂತನಿಗೆ ವಶವಾಗಿದ್ದು ಅವನಿಗೆ ಲೀಲಾ ಸಾಮಗ್ರಿಗಳಾಗಿದ್ದು ತಾವು ಆಟಿಕೆಯ ವಸ್ತುಗಳಾಗಿದ್ದಾರೆ. ಬ್ರಹ್ಮೇಶಾನಾದತಿವಯೋ ರಕ್ಷಸಾರ ಪ್ರಚಾರಂ ಶ್ರೀಸ್ತುತಿಯಲ್ಲಿ ವೇದಾಂತೇಶಕರು ಮಧ್ಯೆ ಕೃತ್ಯ ತ್ರಿಗುಣ ಫಲಕಂ ನಿರ್ಮಿತ ಸ್ಥಾನ ಭೇದಂ ಪಗಡೆಕಾಯ ಹಾಸಂತೆ ಜಗತ್ತು ಉದಾಹರಣೆ ಕೊಡ್ತಾರೆ. ಪಗಡೆ ಹಾಸು ನೋಡಿದ್ದೀರಾ? ಅದರಲ್ಲಿ ಕೆಂಪು ಮನೆ, ಹಳದಿ ಮನೆ, ಕಪ್ಪು ಮನೆ, ಈ ಕಾಯಿಗಳಿಗೂ ಬಣ್ಣ ಉಂಟು. ಈ ಆಟ ಲಕ್ಷ್ಮೀನಾರಾಯಣರು ಆಟ ಆಡ್ತಿದ್ದಾರಂತೆ. ಈ ಕಾಯಿ ಹಣ್ಣಾಯಿತು, ಹೊಡೆದರು, ಅದು ಒಂದು ಬ್ರಹ್ಮ ಹೋಯಿತು. ಬ್ರಹ್ಮ, ರುದ್ರ, ಇಂದ್ರ ಇವೆಲ್ಲ ಪಗಡೆ ಕಾಯಿಗಳಂತೆ. ಇವರು ಕಾಲಯಾಪನೆ ಮಾಡುವುದಕ್ಕೆ ಉತ್ತರಾಯಣ ದಕ್ಷಿಣಾಯಣಾದಿಗಳನ್ನು ದಾಳವನ್ನಾಗಿ ಉರುಳಿಸಿ ಈ ದೇವತೆಗಳನ್ನು, ಮನುಷ್ಯರನ್ನು, ಯಕ್ಷಗಂಧರ್ವ ಪಿಶಾಚರನ್ನು ಹಣ್ಣು ಮಾಡ್ತಾ ನಮ್ಮನ್ನು ಮೋಕ್ಷದ ಕಡೆಗೆ ತಗೊಂಡು ಹೋಗುವ ಈ ಪಗಡೆ ಕಾಯಾಟವನ್ನು ಲಕ್ಷ್ಮೀನಾರಾಯಣರು ಆಡ್ತಾ ಇದ್ದಾರೆ ಅಂತ ವರ್ಣನೆ ಮಾಡ್ತಾರೆ. ನಮ್ಮನ್ನೆಲ್ಲ ಹಣ್ಣು ಮಾಡ್ತಾ ಇಲ್ವಿ ನೋಡಿ ಭಗವಂತ. ಆದ್ದರಿಂದ ಸ್ವಾತಂತ್ರ್ಯ ಕೊಟ್ಟಿದ್ದ. ನಚಮರ್ಸ್ಥಾನೆ ಭೂತಾನಿ, ಐ ಡೋಂಟ್ ಕಂಟ್ರೋಲ್ ದೆಮ್ ಸೋ ಮಚ್ ದಟ್ ದ ವರ್ಲ್ಡ್ ಬಿಕಮ್ಸ್ ಡಿಟರ್ಮಿನಿಸ್ಟಿಕ್. ಇದು ಭೌತ ವಸ್ತುಗಳಿಗೆ ಇದು ಬಹಳ ಮುಖ್ಯವಾದ ಪ್ರಮೇಯ. ನಾಳೆ ಇನ್ನಷ್ಟು ವಿಸ್ತರಿಸ್ತೇನೆ, ಇವತ್ತು ಟೈಮ್ ಆಗ್ತಾ ಬಂದ್ಬಿಡ್ತು. ಅಷ್ಟು ನೋಡಬಾರ್ದು ಅಂದ್ರೆ ನೋಡಿಕೊಂಡು ಕೂತಿದ್ದೆ, ಎದುರಿಗೆ ಏನು ಮಾಡಲಿ ದೇವರ ಹಾಗೆ. ಜೀವಾತ್ಮನಿಗೆ ಸ್ವಾತಂತ್ರ್ಯವನ್ನು ಕೊಟ್ಟೇ ಭಗವಂತ ಲೀಲೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಹುಡುಗನ ನಾವು ಹೇಗೆ ಬೆಳೆಸ್ತೇವೆ? ಸಿವಿಲೈಸ್ಡ್ ಎಜುಕೇಟೆಡ್ ಪೀಪಲ್ ಇದ್ರೆ ನೋಡಪ್ಪ ಗೀತೆ ಓದಿದ್ರೆ ಭಾಳ ಚೆನ್ನ, ಮಗು ಪ್ರವಚನಕ್ಕೆ ಬಂದರೆ ಭಾಳ ಚೆನ್ನ, ಅಯ್ಯೋ ನನಗೆ ಬೋರ್ ಆಗುತ್ತಲ್ಲ, ಬೋರ್ ಆಗಿದ್ರೆ ಬರಬೇಡ. ಆದರೆ ನನ್ನ ಕೇಳೋದಾದರೆ ಒಂದು ದಿವಸ ಬಂದು ಕೂತ್ಕೋ ಸ್ಟೇಜ್ ಮೇಲೆ ಕೇಳು, ರುಚಿ ಹೇಗಿರುತ್ತೆ ನೋಡು. ದಿ ಫೆಲೋ ಈಸ್ ಏಬಲ್ ಟು ಟಾಲರೇಟ್ ಮೀ ಫಾರ್ 1.5 ಅವರ್ಸ್.
ನನಗೇನು ಆಸೆ ಅಂದರೆ ನಾಳೆಯಿಂದ ಇಷ್ಟು ಹೇಳಿದ ತಾತ ಒಂದು ಶ್ಲೋಕ ತೆಗೆದು ಓದ್ತಾನೆಯೋ. ಅವನು ಓದಿದ ದಿವಸ ಆ ತಾತ ಇವತ್ತಿನ ಹೇಳಿದ್ದು ಇಷ್ಟು ಚೆನ್ನಾಗಿತ್ತು, ಐ ಶಲ್ ಗಿವ್ ಇಮ್ 100 rupees. ನೀವು ಓದ್ ಮಗು, ನೀವು ತಿಳ್ಕೊ. ಎಲ್ಲ ಯು ಹ್ಯಾವ್ ಟು ಮೇಕ್ ಎ ಬಿಗಿನಿಂಗ್ ಸಮ್ವೇರ್ ಅಲ್ಲ. ಯೋಚನೆ ಮಾಡಿ, ನಾವೆಲ್ಲ ಕೇಳಿದ್ದೆ ಹಾಗೆ, ನಾನು 5 ವರ್ಷದ ಮಗು, ನಮ್ಮ ತಂದೆ ವೇದಾಂತ ಹೇಳೋರು, ಯಾರ್ಯಾರೋ ಬರೋರು, ಯಾವ್ಯಾವುದೋ ಜಾತಿಯವರು ಏನೇನೋ ಪ್ರಶ್ನೆ ಕೇಳೋರು, ನಮ್ಮ ಅಮ್ಮನಿಗೆ ಹೇಳೋರು ಅಂದು ಪೈನ ಕೂಬಿಡಿ. ಮಗುನ ಕರಿ, ಪತ್ನಿ ಮಗು, ನಮ್ಮ ತಾಯಿಗೆ ಅವನ ಯಾಕೆ ಪ್ರಾಣ ತೆಗಿತೀರಿ, ಅವನು ಯಾವನೋ ವೇದಾಂತ ಕೇಳ್ತಾನೆ, ನಿಮ್ಮಷ್ಟು ನೀವು ಹೇಳೋದು ಬಿಟ್ಟು ಆ ಮಗು ಪ್ರಾಣ ಯಾಕೆ ತೆಗಿತೀರಿ? ಅವ್ರಿಗೆ ಇಷ್ಟು ಪ್ರೀತಿ, ಅದೇನು ಪರಮಾನುಷ್ಯ. ಬಹಳ ದಿವಸ ನಾನು ಇರಲಿಕ್ಕಿಲ್ಲ, ಈ ಮಗು ಉಪದೇಶ ಬ್ರಹ್ಮೋಪದೇಶ ಮಾಡೋ ಭಾಗ್ಯ ನನಗಿಲ್ಲ, ಚಿಕ್ಕ ವಯಸ್ಸಲ್ಲಿ ಶಿಕ್ಷಣ ಕೊಡೋಣ, ಪಕ್ಕದಲ್ಲಿ ಕೂತಿರ್ಬೇಕು, ತಿಳಿಲಿ ತಿಳಿಲಿ ಅಲ್ಲಿ ಕೈ ತೊಟ್ಟಿ ಪೀಠಕ್ಕಂದ್ರೆ ಅವ್ರು ಹೇಳ್ತಾ ಇರಬೇಕು. ಸೊಂಟ ಕೂತರಿಯ ಕಟ್ಟಿಬಿಡೋರು, ಹೀಗೆ ಕಟ್ತಾ ಹೇಳ್ತಾ ಇದ್ರೆ ಎದುರಿಗೆ ರಾಮಾಯಣ ಇಟ್ಕೊಂಡು ಗೊಳೋ ಅಂತಳೋರು, ಬಿಕ್ಕಿ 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 ಅಳೋರು. ನಮ್ಗೇನು ಟ್ರೈನಿಂಗ್ ಆಯಿತು ಅಂದರೆ ಈ ಪುಸ್ತಕದಲ್ಲಿ ಕಣ್ಣೀರು ತರಿಸೋ ಶಕ್ತಿ ಇದೆ. ಕಲ್ಲನ್ನು ಕರಗಿಸುತ್ತೆ ಈ ಪುಸ್ತಕ. ಹಾಗೆ ಕರಗಿ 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 ಅನ್ನಮಯ ಕೋಶ ತೆಳುವಾಗಬೇಕು, ಮನೋಮಯ ಕೋಶ ಚುರುಕಾಗಬೇಕು, ಪ್ರಾಣಮಯ ಕೋಶ ಹರಿತವಾಗಬೇಕು. ಆಗ ವಿಜ್ಞಾನದಿಂದ ಆನಂದಮಯಕ್ಕೆ ಹೋಗ್ತೀರಿ, ಕಣ್ಣಲ್ಲಿ ನೀರು ಬರ್ತದೆ. ಆ ಟ್ರೈನಿಂಗ್ ಕೊಟ್ಟರು ನಮ್ಮ ತಂದೆ. ಅಟ್ ಅನ್ ಏಜ್ ವೆನ್ ಐ ನ್ಯೂ ನಥಿಂಗ್, ಅಟ್ ಅನ್ ಏಜ್ ವೆನ್ ಐ ಕುಡ್ ನಾಟ್ ಫಾಲೋ ಎನಿಥಿಂಗ್, ಆ ಸುಮ್ಮನೆ ಸುಖೇನ ಬ್ರಹ್ಮ ಪಕ್ಕದಲ್ಲಿ ಕೂತಿದ್ರೆ ಸಾಕು, ಆ ವೈಬ್ರೇಷನ್ಸ್ ಆ ರೀತಿ ಪಿಕಪ್ ಆಗುತ್ತೆ. ಇದಕ್ಕೆ ರೆಗ್ಯುಲರ್ ಸ್ಕೂಲ್ ಕಾಲೇಜ್ ಎಜುಕೇಷನ್ ಅನ್ನೋದಿಲ್ಲ. ದಯವಿಟ್ಟು ಕೇಳಿ. ನೆನ್ನೆ ಒಬ್ಬರು ಇವರು ಬಂದಿದ್ದಾರೆಯಲ್ಲೂ ಗೊತ್ತಿಲ್ಲ, ಅವ್ರು ಹೇಳಿದರು, ಸ್ವಾಮಿ 5 ವರ್ಷ ಈ ಬಿಲ್ಡಿಂಗ್ ಎದುರಿಗೆ ಇದ್ದೇನೆ. ಅವ್ರು ಹೇಳಿದ್ದು, ಇಂತಹ ವಿಷಯಗಳನ್ನು ಒಂದು ಸ್ಕೂಲಲ್ಲಿ ಕಾಲೇಜಲ್ಲಿ ಕಲಿಸೋದಿಲ್ಲ, 58 ವರ್ಷ ನಮ್ಮ ದೌರ್ಭಾಗ್ಯ, ನಾನೂ ಕೇಳ್ತಾ ಇರಲಿಲ್ಲ, ಈ ವರ್ಷ ಕೇಳೋ ಭಾಗ್ಯ ಬಂತು. ಒಬ್ರು ಹೇಳಿದ್ರಿ ಮಾತನ್ನು, ಬಹಳ ದೊಡ್ಡ ಪ್ರಶಸ್ತಿ ಕೊಟ್ಟರು ಹಿಂದೆ ನಾನು. ಇದು ಒಂದನ್ನೇ ಕರ್ತವ್ಯ, ಕೈಗೆ ಕಂಕಣ ಕಟ್ಕೊಂಡು ಮೂಗಿ ಕವಡೆ ಕಟ್ಕೊಂಡು ಮಾಡಬೇಕಾದ ದೇಶದಲ್ಲಿ, ಧರ್ಮಕ್ಕೆ ಅಂತ ಹುಟ್ಟಿದ ಋಷಿಗಳ ದೇಶದಲ್ಲಿ, ಒಂದು ಶಾಲೆ ಒಂದು ಕಾಲೇಜಿನಲ್ಲಿ ಒಂದು ಸ್ಕೂಲ್ನಲ್ಲಿ ಇವತ್ತು ಧಾರ್ಮಿಕ ಎಜುಕೇಷನ್ ನಾವು ಕೊಡ್ತಾ ಇಲ್ಲ. ಎಷ್ಟು ದೊಡ್ಡ ಪಾಪವನ್ನು ಆಳುಗರು ಮಾಡ್ತಾ ಇದ್ದಾರೆ, ಯೋಚನೆ ಮಾಡಿಕೊಳ್ಳಿ. ಸ್ಪಿರಿಚುವಲ್ ಎಜುಕೇಷನ್ ಇಲ್ಲ, ಬಾಕಿ ಇದೆಲ್ಲ ತಗೊಂಡು ಏನು ಮಾಡ್ತೀವಿ? ಸುಡೋದಕ್ಕೆ ಬರೋದಿಲ್ಲ ಮನುಷ್ಯನಿಗೆ, ನೀನೇನಾಗಿದ್ದಿ ಅಂತ ತಿಳ್ಕೊಳ್ಳೋದು ಅಂದರೆ ಬಾಕಿ ಇದೆಲ್ಲ ಕಲ್ತ್ಕೊಂಡು ಏನು ಪ್ರಯೋಜನ? ಆದ್ದರಿಂದ ಇದನ್ನು ಹ್ಯಾಕ್ ಕೊಡ್ತೀರಿ ಅಂದರೆ, ಭಕ್ತಿಯೋಗ ಕಲಿಸೋದು ಹಾಗೆ ಬಹಳ ಕಷ್ಟವೇ, ಏನು ಬಹಳ ಸುಲಭ. ಮೊದಲು ನನ್ನ ಸ್ವರೂಪ ತಿಳ್ಕೊಂಡ ಭಗವಂತ, ಫಸ್ಟ್ ನೋ ಮೀ ಅಂಡ್ ದೆನ್ ಯು ವಿಲ್ ನೋ ಹೌ ಟು ಲವ್ ಮೀ. ನಾನು ಎಲ್ಲದರಲ್ಲಿದ್ದೇನೆ, ಯಾವುದರಲ್ಲಿಯೂ ಇಲ್ಲ, ಎಲ್ಲವೂ ನನ್ನಲ್ಲಿದೆ, ಆದರೆ ಎಲ್ಲಕ್ಕೂ ಸ್ವಾತಂತ್ರ್ಯ ಕೊಟ್ಟಿದ್ದೇನೆ. ನಚಮತ್ಸ್ಥಾನಿ ಭೂತಾನಿ ಪಶ್ಯಮೇ ಯೋಗ ಮೈಶ್ವರಂ. ಜಗದೀಶ್ವರನಾದ ನನಗೆ ಉಚಿತವಾದ ಯೋಗವಪ್ಪ, ಇದು ನನ್ನ ಯೋಗ ಕಾಣೋ ಅರ್ಜುನ ಅಂದ ಭಗವಂತ. ಇದರ ಮೇಲೆ ಅರವಿಂದರು ವ್ಯಾಖ್ಯಾನ ಮಾಡ್ತಾರೆ, ಪಶ್ಯಮೇ ಯೋಗ ಮೈಶ್ವರಂ. ಇಲ್ಲಿ ನೋಡಿ ಅವ್ರು ಹೇಳ್ತಾರೆ, ಐಶ್ವರ ಭಾವ ಇದು ಬೌದ್ಧಿಕ ಕಸರತ್ತಿನಿಂದ ಅರ್ಥ ಆಗೋದಲ್ಲ, ಆಧ್ಯಾತ್ಮಿಕ ಅನುಭವದಿಂದ ಮಾತ್ರ ಸಿಕ್ಕುವುದು ಭಗವಂತನ ಐಶ್ವರ ಭಾವ. ಹೇಳ್ತಾರೆ, ದೇರ್ ಇಸ್ ಎ ಸ್ಪಿರಿಚುವಲ್ ನಾಟ್ ಎ ಸ್ಪೇಷಿಯಲ್ ಆರ್ ಟೆಂಪರಲ್ ಕೋ ಎಕ್ಸಿಸ್ಟೆನ್ಸ್. ನಮ್ಮ ಜೊತೆಯಲ್ಲೇ ಇದ್ದಂಥ ದೇವರು, ಬಟ್ ಹಿ ಡಸ್ ನಾಟ್ ಆಕ್ಯುಪೈ ದಿ ಸ್ಪೇಸ್ ಐ ಆಮ್ ಆಕ್ಯುಪೈಯಿಂಗ್, ನಾಟ್ ಡಸ್ ಇ ಶೇರ್ ದಿ ಟೈಮ್ ಇನ್ ವಿಚ್ ಐ ಆಮ್ ಸ್ಪೀಕಿಂಗ್. ಎ ಸ್ಪಿರಿಚುವಲ್ ಐಡೆಂಟಿಟಿ ಅಂಡ್ ಎ ಕೋಇನ್ಸಿಡೆನ್ಸ್ ಮಸ್ಟ್ ಬಿ ದಿ ಫೌಂಡೇಶನ್. ಈ ಸ್ಪಿರಿಚುವಲ್ ಕೋಇನ್ಸಿಡೆನ್ಸ್, ನಾನಿರುವ ಹೃದಯದಲ್ಲಿಯೇ ಅತ್ಯಂತ ಸೂಕ್ಷ್ಮವಾಗಿದ್ದಾನೆ, ನನಗೆ ಗೊತ್ತಿಲ್ಲದಂತ ಇದ್ದಾನೆ. ಕರಂದೆಂಗಂ ಪರಂದುಳನ್ ದಹರಂ ವಿಪಾಹಾತ್ಮಂ ಪರವೇಶ್ವಭೂತಂ. ದಹರ ವಿದ್ಯೆ ಯತ್ ಪುಂಡರೀಕಂ ಪುರಮಧ್ಯ ಸಗ್ಗಸ್ಥಂ ತತ್ರಾಪಿ ದಹರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಃ ತದುಪಾಸಿತವ್ಯಂ ಯದ್ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೇಜ ಪ್ರತಿಷ್ಠಿತ. ಯೋ ವೇದ ಹೇಳ್ತೀರಿ ಪಾಠವೇದ, ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ಇದು ಭಗವಂತನಿಗೆ, ಯತಿಗಳಿಗೆ ವಿಶೇಷವಾಗಿ ಇದನ್ನು ಹೇಳ್ತಾ. ಹರಂ ವಿಪಾಪ್ಮಂ, ನಿಮ್ಮ ಹೃದಯ ಪ್ರದೇಶ ಫಿಸಿಕಲ್ ಹಾರ್ಟ್ ಅಲ್ಲ. ಡಾಕ್ಟರ್ಗಳು ಹೃದಯ ಕೊಯ್ತಾರೆ, ಎಲ್ರಿ ದೇವರು ಅಂತ ಹೇಳ್ತೀರಿ, ಹಾರ್ಟಲ್ಲಿ ಕಾಣಿಸ್ತಿಲ್ವಲ್ಲ, ಹಾರ್ಟಲ್ಲಿ ಬರೀ ಬ್ಲಡ್ ಕಾಣಿಸುತ್ತೆ ಅವರಿಗೆ. ನಾವು ಹೇಳೋದು ಇಡೀ ಮನುಷ್ಯನ ವ್ಯಕ್ತಿತ್ವವನ್ನು ಕಂಟ್ರೋಲ್ ಮಾಡುವ ಸೀಟ್ ಅಂತ ಒಂದು ಹೇಳ್ಬೋದಿದ್ರೆ, ಇಫ್ ದೇರ್ ಇಸ್ ಎ ಸೆಂಟರ್ ಫಾರ್ ಯುವರ್ ಪರ್ಸನಾಲಿಟಿ, ಐ ಆಮ್ ಶೂರ್ ಯು ನೋ ವಾಟ್ ಐ ಆಮ್ ಸೇಯಿಂಗ್. ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಕೇಂದ್ರ ಇದ್ರೆ ಅದಕ್ಕೆ ಹೃದಯ ಅಂತ ಹೇಳ್ತೇವೆ. ಹೃದಯ ಅಂದ್ರೇನು? ಹೃದಯ ನಮ್ಮನ್ನು ಹರಣ ಮಾಡಿ ಭಗವಂತನಿಗೆ ದಾನ ಮಾಡಿ ನಮ್ಮ ಅವನ ಕಡೆಗೆ ಕರ್ಕೊಂಡು ಹೋಗುವ ಹರಣಾತ್ ದಾನಾತ್ ಯಾನಾತ್ ಹೃದಯಂ.
ಬೃಹದಾರಣ್ಯಕ ಉಪನಿಷತ್ ಹೇಳುತ್ತೆ, ಹೃದಯ ತದ್ವಿಜಾನೀಯ ವಿಶ್ವಸ್ಯಾಯತನ ಮಹತ್, ಅದರಿಂದ ಹರಂ ವಿಪಾಪಂ. ಹೃದಯ ಪ್ರದೇಶ ಅದು ಪಾಪಕ್ಕೆ ಅವಕಾಶವೇ ಇಲ್ಲ, ಅಷ್ಟು ಸೂಕ್ಷ್ಮ ಜಾಗದಲ್ಲಿ ಕೂತಿದ್ದಾನೆ. ಅಲ್ಲಿ ಸಿನ್ ಅನ್ನುವುದು ಸುಳಿಯೋ ಹಾಗಿಲ್ಲ. ಪರವೇಷ್ಮಭೂತಂ, ವೇಷ್ಮ ಅಂದ್ರೆ ಮನೆ, ಪರಮಾತ್ಮನಿಗೆ ಮನೆಯಂತಿದೆ. ಪರವೇ ಏಷ್ಮಭೂತಂ ಯತ್ ಪುಂಡರೀಕಂ, ತಾವರೆ ಪುಷ್ಪದಂತೆ. ಪುರಮಧ್ಯ ಸಗ್ರಸ್ಥಂ, ಪುರ ಅಂದ್ರೆ ಶರೀರ, ಒಂಬತ್ತು ಕೋಟೆ, ಒಂಬತ್ತು ಬಾಗಿಲು. ತತ್ರಾಪಿ ದಹರಂ, ಅದರಿಗಿಂತ ಸೂಕ್ಷ್ಮ ಪ್ರದೇಶ. ಗಗನಂ ವಿಶೋಕ, ಆಕಾಶಷ್ಟು ನಿರ್ಮಲ. ಯಾಕೆ ಆಕಾಶ ಪರಮ ಪವಿತ್ರ, ಯಾಕೆಂದ್ರೆ ಅದಕ್ಕೇನು ಅಂಟೋದೇ ಇಲ್ಲ. ಭೂಮಿಗಾದ್ರೂ ಅಂಟುತ್ತೆ, ನೀರಿಗಂಟುತ್ತೆ, ಅಗ್ನಿಗಂಟುತ್ತೆ, ಆಕಾಶಕ್ಕೇನು ಅಂಟೋದಿಲ್ಲ. ಅದನ್ನೇ ಮೊದಲು ಸೃಷ್ಟಿ ಮಾಡಿದ್ದು ಭಗವಂತ. ಆಕಾಶಾದ್ ವಾಯು, ವಾಯೋರಗ್ನಿ, ಅಗ್ನೇರಾಪಃ ಅದ್ಯ ಪೃಥಿವಿ. ಫಸ್ಟ್ ಸೃಷ್ಟಿ ಮಾಡಿದ್ದು ಭಗವಂತ ಆಕಾಶವನ್ನ. ಪರವೇ ಏಷ್ಮಭೂತಂ ಯತ್ ಪುಂಡರೀಕಂ ಪುರಮಧ್ಯ ಸಗ್ರಸ್ಥಂ ತತ್ರಾಪಿ ದಹರಂ ಗಗನಂ ವಿಶೋಕಃ ತಸ್ಮಿನ್ ಯದಂತಃ, ಅದರೊಳಗೆ ಏನಿದೆಯೋ ತದುಪಾಸಿತವ್ಯಂ, ಅದೆಲ್ಲಿದೆ? ನೀ ಹೇಳ್ತಿಯಲ್ಲ ನಿತ್ಯ ವೇದವನ್ನ, ಮೊದಲನೇ ಓಂಕಾರ ಹೇಳ್ತಿಯಲ್ಲ, ಅಲ್ಲೇ ಇದೆ ನೋಡು. ಯದ್ವೇದಾದೌ ಸ್ವರ ಪ್ರೋಕ್ತ ಓಂಕಾರ, ವೇದಾಂತೇಜ ಪ್ರತಿಷ್ಠಿತ, ಅಲ್ಲೂ ಕೊನೆಯಲ್ಲಿ ಓಂಕಾರ. ತಸ್ಯ ಪ್ರಕೃತಿಲೀನಸ್ಯ, ಪ್ರಕೃತಿ ಅಂದ್ರೆ ಅಕಾರ, ಅಕಾರವನ್ನು ಬಿಟ್ಟು ಓಂಕಾರ ಹೇಳು. ತಸ್ಯ ಪ್ರಕೃತಿಲೀನಸ್ಯ, ಅಕಾರ ವಾಚನಾಗಿದ್ದಾನಲ್ಲ, ಯಃ ಪರಸ್ವ ಮಹೇಶ್ವರ, ಅವನೇ ಪರಮೇಶ್ವರ, ಅಕಾರ ರೂಪಿಯಾಗಿದ್ದಾನೆ ಭಗವಂತ. ಅವನಲ್ಲಿದ್ದಾನೆ, ಹೃದಯ ಪುಂಡರೀಕದಲ್ಲಿದ್ದಾನೆ, ಅತ್ಯಂತ ಸೂಕ್ಷ್ಮ ಪ್ರದೇಶದಲ್ಲಿದ್ದಾನೆ. ಯಾಕೆಂದ್ರೆ ನೀವು ಗೆಟ ಊಟ ಅಂತ ಹೊರಗೆ ಹೋಗೋಕೆ ಆಗೋದಿಲ್ಲ ಅವನ ಕೈಯಲ್ಲಿ. ಯು ಕಾಂಟ್ ಥ್ರೋ ಹಿಮ್ ಅವೇ, ಹೀ ಈಸ್ ಅನ್ ಅಬೈಡಿಂಗ್ ಸ್ಪಿರಿಟ್ ಇನ್ ಯು, ಆ್ಯಂಡ್ ಹಿ ಹ್ಯಾಸ್ ಲೊಕೇಟೆಡ್ ಹಿಮ್ಸೆಲ್ಫ್ ಇನ್ ಸಚ್ ಎ ಪ್ಲೇಸ್ ವೇರ್ ಈವನ್ ಇಫ್ ಯು ಆರ್ ಎ ಅಥೀಯಿಸ್ಟ್ ಯು ಕಾಂಟ್ ಥ್ರೋ ಹಿಮ್ ಅವೇ. ಹೊರಗೆ ಹೋಗುವಂತ ತಳ್ಳೋಕ್ಕಾಗೋದಿಲ್ಲ, ಮುಟ್ಟೋಕ್ಕಾಗೋದಿಲ್ಲ. ಡೇ ಎನ್ನ ಅಡಂಡ ಇದು, ಇದು ನನ್ನ ಜಾಗ, ಇದು ನೀನು ಸೃಷ್ಟಿ ಮಾಡಿದ ಅನ್ಕೋಣ, ನಿಮ್ಮ ಅಪ್ಪನಿಗೆ ಅಪ್ಪ ನಾನು, ಇದು ನನ್ನ ಜಾಗ ಅಂತ ಮೊಳೆ ಬಡ್ಕೊಂಡು ಕೂತಿದ್ದಾನೆ ಅವನು ಭಗವಂತ. ಭೂತಭೃತಿ ನಚಭೂತಸ್ಥ ಮಮಾತ್ಮ ಭೂತ ಭಾವನಃ. ದೇರ್ ಇಸ್ ಎ ಯೋಗ, ಅರವಿಂದರ ವಾಕ್ಯ ಓದಿ ನಿಲ್ಲಿಸ್ಕೊಳ್ತೇನೆ. ದೇರ್ ಇಸ್ ಎ ಯೋಗ ಆಫ್ ಡಿವೈನ್ ಪವರ್, ಮೇ ಯೋಗಂ ಐಶ್ವರಂ ಪಶ್ಯ, ಬೈ ವಿಚ್ ದಿ ಸುಪ್ರೀಂ ಕ್ರಿಯೇಟ್ಸ್ ಫೆನಾಮಿನ ಆಫ್ ಹಿಮ್ಸೆಲ್ಫ್ ಇನ್ ಎ ಸ್ಪಿರಿಚುವಲ್ ನಾಟ್ ಎ ಮೆಟೀರಿಯಲ್ ಸೆಲ್ಫ್ ಫಾರ್ಮುಲೇಷನ್ ಆಫ್ ಹಿಸ್ ಓನ್ ಎಕ್ಸ್ಟೆಂಡೆಡ್ ಇನ್ಫಿನಿಟಿ ಅಂಡ್ ಎಕ್ಸ್ಟೆನ್ಷನ್ ಆಫ್ ವಿಚ್ ದಿ ಮೆಟೀರಿಯಲ್ ಈಸ್ ಓನ್ಲಿ ಅನ್ ಇಮೇಜ್. ಜನ್ಮ ಜನ್ಮ ತಪಸ್ಸು ಮಾಡಬೇಕು ವಾಕ್ಯ ತಿಳಿಬೇಕಾದ್ರೆ. ಭಗವಂತ ಮಾಡಿರೋ ಸೃಷ್ಟಿಯಲ್ಲಿ ಬರೀ ಭೌತ ಸೃಷ್ಟಿ ಮಾಡಿಲ್ಲ, ಬರೀ ಪಂಚಭೂತಗಳಿಂದ ಮಾಡಿಲ್ಲ, ಜೀವಾತ್ಮನನ್ನು ಕೂಡಿಸಿದ್ದಾನೆ. ಈ ಸೃಷ್ಟಿಯಲ್ಲಿ ಒಂದೊಂದು ಜೀವಾತ್ಮ ಶರೀರದಲ್ಲೂ ತಾನೇ ಕೂತು ಪ್ರತಿ ಒಂದು ಕ್ಷಣದ ಪುಣ್ಯ ಪಾಪಗಳನ್ನು ನೋಡ್ತಾ ನೋಡ್ತಾ. ಯಾವ ಆಡಿಟರ್ ಜನರಲ್ ಮಾಡ್ತಾನೆ ಈ ಕೆಲಸ ಹೇಳಿ? ನೀವಂತೀರಿ ನಂದು ಒಂದೇ ಪುಣ್ಯ ಪಾಪ ನೋಡ್ತಾ ಕೂತಿರ್ಬೇಕಾದ್ರೆ ಅವನು ಹಿ ಮಸ್ಟ್ ಬಿ ಕಂಪ್ಲೀಟ್ಲಿ ಲಾಸ್ಟ್ ಇನ್ ಮೀ. ಇಲ್ಲ, ನಿಮ್ಮ ಪಕ್ಕದ ಉಲ್ಲಲ್ಲಿದ್ದಾನೆ. ಹುಳ ಹುಪ್ಪಟೆ ಎಂದು ಹಿಡಿದು ಚತುರ್ಮುಖಬ್ಬಮ್ಮನವರಿಗೆ ಬೇಜಾರಿಲ್ಲದೆ ಬಿಯಾಂಡ್ ಸ್ಪೇಸ್ ಪ್ರತಿ ಒಂದು ಕ್ಷಣದಲ್ಲಿ ಪುಣ್ಯ ಪಾಪಗಳನ್ನು ನೋಡ್ತಾ, ಇದು ಮಾಡು, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಬಿಡು ಅಂತ ಹೇಳ್ತಾ, ಯೋ ಅಸ್ಯಾಧ್ಯಕ್ಷ ಪರಮೇವ್ಯಂ, ಕಣ್ಣಿಟ್ಟು ನೋಡ್ತಾ ಇದ್ದಾನಲ್ಲ ಭಗವಂತ. ಅದು ಭಗವಂತನಿಗೆ ಉಚಿತವಾದ ಯೋಗ, ಅದೇ ಸೃಷ್ಟಿಯ ಮರ್ಮ, ಅದರಲ್ಲಿಯೇ ಕರುಣೆ ಇರುವುದು. ಉಪಶ್ಯಮೇ ಯೋಗ ಮೈಶ್ವರಂ ಭೂತಭೃತಿ ನಚ ಭೂತಸ್ಥ ಮಮ ಆತ್ಮ ಭೂತ ಭಾವನಃ. ಅದು ಹೇಗೆ ಅಂದರೆ ಯಥಾ, ಉದಾಹರಣೆ ಕೊಡ್ತಾನೆ, ಆಕಾಶ ಸ್ಥಿತೋ ನಿತ್ಯಂ ವಾಯು ಸರ್ವತ್ರ ಗೋ ಮಹಾನ್. ಆಕಾಶದಲ್ಲಿ ಗಾಳಿ ಇದೆ, ಗಾಳಿ ಮತ್ತು ಆಕಾಶಕ್ಕೇನು ಸಂಬಂಧ ಅಂದರೆ ಆಕಾಶ ಇರೋದ್ರಿಂದ ಗಾಳಿ ಹರಡ್ತದೆ, ಆದರೆ ಗಾಳಿ ವ್ಯಾಪಕವಾಗುವಾಗ ಆಕಾಶ ಅಡ್ಡಿ ಬರೋದಿಲ್ಲ. ಯೋಚನೆ ಮಾಡಿ, ಎಥೀರಿಯಲ್ ಸ್ಪೇಸ್ ಗಾಳಿ ಎಲ್ಲೆಲ್ಲೆಲ್ಲೋ ಹರಡುತ್ತಲ್ಲ, ಹಾರಾಡ್ತಾ ಇರುತ್ತೆ, ಪ್ರವಹಿಸ್ತಾ ಇರ್ತದೆ. ಗಾಳಿಯ ಪ್ರವಾಹಕ್ಕೆ ಕಿಂಚಿತ್ತು ಅಡೆತಡೆ ಇಲ್ಲದಂತೆ ಭಗವಂತ ಆಕಾಶ ರೂಪದಲ್ಲಿ ಹೇಗಿದ್ದಾನೆಯೋ, ಜೀವಾತ್ಮನ ಪ್ರವೃತ್ತಿ ದುಷ್ಪ್ರವೃತ್ತಿಯಲ್ಲಿ ಸತ್ಪ್ರವೃತ್ತಿಯಲ್ಲಿ ಅವನ ಸ್ವಾತಂತ್ರ್ಯಕ್ಕೆ ಕುಂಠಿತವಾಗದೇ ಇರುವಂತೆ ಹೃದಯದಲ್ಲಿದ್ದಾನೆ. ಆದರೆ ಒಳ್ಳೆಯದು ಕೆಟ್ಟದ್ದು ಹೇಳಿಕೊಟ್ಟಿದ್ದಾನೆ, ಅದನ್ನು ಮಾಡಿದರೆ ಅದಕ್ಕೆ ಅನುಗುಣವಾದ ಫಲಗಳನ್ನು ಕೊಡ್ತಾನೆ, ನಿಷ್ಪಕ್ಷಪಾತವಾಗಿದ್ದಾನೆ. ಇಂತಹ ಭಗವಂತನನ್ನು ಅರ್ಥ ಮಾಡಿಕೊಂಡ್ರೆ ಭಕ್ತಿ ಅವನನ್ನು ಪ್ರೀತಿ ಮಾಡುವ ಸಾಧ್ಯವಾಗುತ್ತದೆ. ನಿಮಗೆ ಎಷ್ಟು ಅರ್ಥವಾಯಿತು? ನಂಗೆ ತಿಳಿದಷ್ಟು ನಾನು ಹೇಳಿದೆ. ಪದೇ ಪದೇ ಹೇಳಿ, ಡೋಂಟ್ ಟ್ರೈ ಟು ಇನ್ಸಲ್ಟ್ ಅಸ್ ಅಂತ ಹೇಳ್ತಾರೆ ಕೆಲವರು. ಇನ್ಸಲ್ಟ್ಗೋಸ್ಕರ ಹೇಳಲಿಲ್ಲ, ಇದು ರಾಜವಿದ್ಯ, ಇದು ರಾಜಗುಹ್ಯ, ತಿಳಿಯೋದು ತುಂಬ ಕಷ್ಟ. ಪಾರಾಶರ್ಯವಜಸ್ಸರೋಜಮವಲಂ ಗೀತಾರ್ಥ ಗಂಧೋತ್ಕಟಂ ನಾನಾಖ್ಯಾನಕ ಕೇಸರಂ ಹರಿಕಥಾ ಸಂಬೋಧನಾಬೋಧಿತಂ ಲೋಕೇ ಸಜ್ಜನ ಷಟ್ಪದೈರಹರ ಪೇಬೀಯಮಾನಂ ಮುದಃ ಭೂಯಾದ್ ಭಾರತ ಪಂಕಜಂ
ಕಲಿಮಲ ಪ್ರಧ್ವಂಸನ ಶ್ರೇಯಸೇ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭವಸ್ತು ನಿತ್ಯಂ ಲೋಕಾ ಸಮಸ್ತಾಃ ಸುಖಿನೋ ಭವಂತು ಮಂಗಳಂ ವಾಸುದೇವಾಯ ಮಂಗಳಂ ನಂದಸೂನಯೇ ಮಂಗಳಂ ಪಾರ್ಥಸೂತಾಯ ಗೀತಾಚಾರ್ಯಾಯ ಮಂಗಳಂ ನಿತ್ಯಶ್ರೀರ್ನಿತ್ಯಮಂಗಳಂ ನಿತ್ಯಶ್ರೀರ್ನಿತ್ಯಮಂಗಳಂ।